ಕರ್ಣ, ಸೋಲಿಲ್ಲದ ಸರದಾರ, ಎಂಟದೆ ಬಂಟ, ಮೈಸೂರು ಹುಲಿ, ಜಗಮೆಚ್ಚಿದ ಗಂಡು, ಮಂಡ್ಯದ ಗಂಡು, ಅಂಬರೀಷ್ ಅನ್ನೋರೇ ನಿಮಗೆ ಈ ಜಡೇಗೌಡ ಮಾಡುವ ನಮಸ್ಕಾರಗಳು. ಅನ್ನೋರೇ, ನನ್ನನ್ನು ನಿಮ್ಮ ಎತ್ತರಕ್ಕಿಂತ ಹೋದ್ರು ನಿಮ್ಮ ಹತ್ತಿರಕ್ಕೆ ಇಟ್ಕೊಂಡು ಬೆಳೆಸಿ. ನಿಮ್ಮ ಮಂಡಿ ಕಡೆ ಬಂದಾಗ ನಿಮಗೆ ಕೈಮಸಾರು ಮಟನ್ ಚಾಪ್ಸ್ ಎಲ್ಲ ಮಾಡಿ ನನ್ನ ಕೈಯಾರೆ ಬಡಿಸ್ತೀನಿ. ನಮಸ್ಕಾರ, ನಿಮ್ಮ ಕಾಲಿಗೊಂದು ನಮಸ್ಕಾರ. ಅಂಬರೀಷ್ ಅನ್ನೋರಿಗೆ ಜೈ. ಕಳ್ಳನ ಮಗನೇ. ಅಲ ಕಲ, ಹಳ್ಳಿ ಕಡೆ ಹೋಗಿ ಆಳುಗಳನ್ನ ಕರ್ಕೊಂಬರೋ ಕಳೆ ಕೆಲ್ಸ್ಬೇಕು ಅಂದ್ರೆ ಟೆನ್ಷನ್ ಮಗ ಹೋಗಿ ಪಿಕ್ಚರ್ ನೋಡ್ಕೊಂಡ್ಕೋತಿದ್ಯಾ? ಯಾಕಂದ್ರೆ ಸೋತ್ ಬಿಡ್ತೀನಿ. ಪಿಕ್ಚರ್ ಹೋಗಿದ್ದೀನಿ ಕಣ್ಣು. ಆಳುಗಳು ಕರ್ಕ ಬರ್ಮ ಅಂತ ಹೋಯ್ತಾ ಇದ್ನ, ರೋಡ್ ಅಲ್ಲಿ ಬೆಕ್ಕಡ್ಡ ಬಂದ್ಬಿಡ್ತು. ಯಾಕೆ ಬಂತು ನಂಗೇನ್ ಗೊತ್ತು? ಆಪ್ಸಕ್ಕೂ ಹೋಗೋದ್ ಬೇಡ ಅಂತ ಒಂದ್ ಎರಡು ನಿಮಿಷ ಅಲ್ಲೇ ನಿಂತ್ಕೊಂಡೆ. ನೀನೇ ಬೆಕ್ಕಿಗಿಂತ ದೊಡ್ಡ ಅಪಶಕ. ಆಮೇಲೆ ಖ್ಯಾತ ಇದ್ನಲ್ಲ ಬಡಿ ಮಗ, ಬಂದ್ಬಿಟ್ಟು ಎಲ್ಲೋಯ್ತಾ ಇದ್ದಲ್ಲ ಅಂದ. ಹೋದ್ರಿ ಯಾವ ಕೆಲ್ಸನೂ ಆಯ್ಕಿಲ್ಲ ಅಂದ್ಬಿಟ್ಟು ಅರ್ಧ ಗಂಟೆ ಅಲ್ಲೇ ನಿಂತ್ಕಂದಿ. ಆಮೇಲೆ ಇನ್ನೇನ್ ಮಾಡಕ್ಕಾದದು? ಓದೆ ಅಟ್ಟಿತ್ತು, ಆಳುಗಳೆಲ್ಲ ಹೋಗ್ಬಿಟ್ಟಿದ್ರು. ಆಳುಗಳೆಲ್ಲ ಹೋಗ್ಬಿಟ್ಟಿದ್ರು ಅಂತ ನೀನು ಟೆಂಟ್ ಅಲ್ಲಿ ಸಿನಿಮಾ ನೋಡ್ಕೊಂಡ್ ಕೂತ್ಕೊಂಡೆ? ಲೇ ನಡಿಯಲೇ, ಇವತ್ತಾರು ಒಲ್ತಕ ನಡಿಯ. ಏನ್ ಊರ್ ಮುಖಂಡ್ರೆಲ್ಲ ಒಟ್ಟೊಟ್ಟಿಗೆ ಬಂದ್ಬಿಟ್ಟಿದಿರಿ? ಅದೇ ಗೌಡ್ರೆ, ಈ ಸಲ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಗೆ ನಮ್ ಪಕ್ಷದಿಂದ ನಿಮ್ಗೆ ಸೀಟ್ ಕೊಟ್ಟು ನಿಲ್ಸವ ಅಂತ ನಮ್ ಊರ್ ಮುಖಂಡ್ರೆಲ್ಲ ತೀರ್ಮಾನ ಮಾಡ್ಕೊಂಡಿವೆ. ಈ ವಿಷಯ ನಿಮ್ ಕಿವಿಗೆ ಹಾಕ್ಬಿಟ್ಟು ನಿಮ್ ಒಪ್ಪಿಗೆ ತಗೊಂಡೋಗವ ಅಂತ ಬಂದ್ವಿ ಗೌಡ್ರೆ. ಎಲೆಕ್ಷನ್ ಗೆ ನನ್ನ ಮುಖಂಡನಾಗಿ? ಅಯ್ಯೋ ಸುಮ್ಕರಿ ಸಮೇ, ಎಲೆಕ್ಷನ್ ಪಲೆಕ್ಷನ್ ಎಲ್ಲ ನಮ್ಗಾಗಲ್ಲ, ಭಯ ಆಗ್ತದೆ, ಓಟ್ ಬನ್ನಿ. ಗೌಡ್ರೆ ನೀವ್ ಹಿಂಗ್ ಅಂದ್ಬಿಟ್ರೆ ಹೆಂಗೆ? ಅಲ್ಲ, ಊರಲ್ಲಿ ಇರೋರ್ನೆಲ್ಲ ಬಿಟ್ಬಿಟ್ಟು ನಮ್ ಗೌಡ್ರನ್ನೇ ಸೆಲೆಕ್ಟ್ ಮಾಡಿದಿರಲ್ಲ, ಇದ್ರಲ್ಲೇನು ಮರ್ಮ ಇಲ್ಲ ತಾನೆ ಗೌಡ್ರೆ? ಈ ಸಲ ಎಲೆಕ್ಷನ್ ಅಲ್ಲಿ ಆ ಬೋರೆಗೌಡನ ಸೋಲ್ಸಿ ಮಣ್ಣು ಮುಖ. ಅದೇ ಗೌಡ್ರೆ, ಅವನು ಒಂದ್ ನಯಾ ಪೈಸದಷ್ಟು ಒಳ್ಳೆ ಕೆಲಸ ಮಾಡಿಲ್ಲ. ನಮ್ ಸುತ್ತಮುತ್ತಲಲ್ಲಿ ಎಲ್ಲುವೆ ಅವನ ಬಗ್ಗೆ ಒಳ್ಳೆ ಮಾತಿಲ್ಲ. ಈ ಟೈಮಲ್ಲಿ ನೀವು ನಿಂತ್ಕೊಂಡ್ರೆ ಖಂಡಿತ ಅಲ್ಲಿ ಗೆದ್ದೇ ಗೆಲ್ತೀರ ನಂಬಿಕೆ ವಿಶ್ವಾಸ ನಮ್ಗೈತೆ. ಗೌಡ್ರೆ, ಅದೃಷ್ಟಲಕ್ಷ್ಮಿ ಅಟ್ಟಿತಕ್ಕೆ ಬಂದು ಕದ ತಡ್ತಾವಳೆ, ಆಟ ಆಡ್ತಾವಳೆ, ನೀವೇ ಗೆಲ್ತೀರ ಅಂತ ಹೇಳ್ತಾವಳೆ, ಸುಮ್ನೆ ಬಸವಂತರ ತಲೆ ಸುಮ್ಮನಿ. ಗೌಡ್ರೆ ಬೇಡ ಬೇಡ, ಏನ್ ಯೋಚನೆ ಮಾಡ್ತಿದ್ದೀರಾ? ಒಪ್ಕೊಳ್ಳಿ, ಇಲ್ಲ ಅನ್ಬೇಡಿ. ಅಲ್ಲ, ಅದ್ ಹೆಂಗೆ ಅಂತ ಏನ್ ಯೋಚನೆ ಮಾಡ್ತಿದ್ರು? ಸುಮ್ನೆ ಹೂ ಅನ್ನೋಣ, ಇಂಥ ಚಾನ್ಸ್ ಬಿಟ್ರೆ ಸಿಗಿಕ್ಕಿಲ್ಲ. ಈಗ ಜಿಲ್ಲಾ ಪಂಚಾಯತಿ, ಆಮೇಲೆ MLA, ನೆಕ್ಸ್ಟ್ ಅಂಬರೀಷ್ ಅಣ್ಣನ್ ಬಿಟ್ರೆ ಇಡೀ ಮಂಡ್ಯ ಜಿಲ್ಲೆಗ್ ನೀನೇ ಮಂಡ್ಯದ ಗಂಡು. ನೀವು ಒಪ್ಕೊಳ್ಳಿ, ಒಂಟ್ಕಿಂಟ್ ಹೋದರು. ಆಯ್ತು ಬಿಡ್ರಪ್ಪ, ನೀವೆಲ್ಲ ಇಷ್ಟು ಕೇಳ್ಕೊಂಡ ಮೇಲೆ ನಾನು ಎಲೆಕ್ಷನ್ ನಿಂತ್ಕೋತೀನಿ. ನನ್ನಿಂದ ನಮ್ಮ ಊರಿಗೆ ಒಳ್ಳೇದಾಗತ್ತೆ ಅಂದ್ರೆ ಆಗ್ಲಿ ಅಲ್ವೇ? ನಿನಗೂ ರಾಜಯೋಗ ಶುರು ಆಗ್ಬಿಡ್ತು. ಲೇ, ನಾನು ಎಲೆಕ್ಷನ್ ಇಲ್ಲಿ ಏನಾರ ಗೆದ್ಬಿಟ್ರೆ ಮುಂದೆ MLA ಕಲ, ಆಮೇಲೆ MP ಕಲ, ಏ ಅಂಬರೀಷ್ ಅಣ್ಣಗಿಂತ ದೊಡ್ಡವನಾಗಿ ಬೆಳೆದ್ ಬಿಡ್ತೀನಿ ಬಿಡ. ಬೆಂಗಳೂರು ಜೆಪಿ ನಗರದಲ್ಲಿ ಅವ್ರ ಮನೆ ಪಕ್ಕದಲ್ಲಿ ಒಂದು ಮನೆ ತಗೊಂಡ್ಬಿಡಕಲ್ಲ. ಮೇಲ್ಗಡೆ ಹಂಗೊಂದು ರೂಮ್ ಮೇಲ್ಗಡೆ ಬೇಡ ಸುಮ್ಮನೆ, ಅಂದ್ಕೊಂಡು ಕೊಡಿಸ್ತೀನಿ. ನಾನು ಇಂಪೋರ್ಟೆಡ್ ಕಾರ್ ತಗೊಂಡಿರ್ತೀನಲ್ಲ, ಅದನ್ನ ತೊಳ್ಕೊಂಡಿರಿ ಅಂತೆ. ಬನ್ನಿ ಜಮೀನು ತಗೋಗವ. ಏ, ಮುಂದಕ್ಕೆ MLA ಆದ್ಮೇಲೆ ಬೆಂಗಳೂರಿನ ಎಂದುಗಳಲ್ಲೇ. ಗೌಡ್ರೆ, ಯಾಕ್ಲ ಮೈ ಮೇಲೆ ಬೆಂಕಿ ಬಿದ್ದಿರೋಂತರ ಓಡ್ ಬರ್ತಾ ಇದೆಯಲ್ಲ, ಏನಾಯ್ತು? ಎಲ್ಲ ಎಕ್ಕುಟಾಯ್ತು. ಅದೇನು ಅಂತ ಅರ್ಥ ಆಗಂಗೆ ಬಿಡ್ಸ್ ಹೇಳು. ಎಲ್ರು ಸೇರ್ಕೊಂಡು ನಿಮ್ಗೆ ಮೋಸ ಮಾಡ್ತಾವ್ರೆ. ಏಯ್ ಜಾಟ್ಸ್ ಒತ್ತರೆ ಮಗನೇ, ತಿಂದಿರೋದೆಲ್ಲ ಈಚೆ ಬಂದ್ಬಿಡ್ಬೇಕು. ಅದೇನ್ ಬಗಳು? ಅಯ್ಯೋ, ಏನಂತ ಹೇಳಣ, ಈಕಿತ ಯಾವ ಗೊಂತು ನನ್ ಮುಂದೆ ಎಲೆಕ್ಷನ್ ನಿಂತ್ಕೊಳಕಿಲ್ಲ ಅಂತ ಹೇಳಿದ್ರಿ. ಈಗೇನಾಯ್ತ, ಈಕಿತ ನಿಮ್ ಮುಂದೆ ಎಲೆಕ್ಷನ್ ಆಗಿ ಆ ಜಡೇಗೌಡ ನಿಲ್ಸ್ತಾರಂತೆ. ನಿಲ್ಲಿಸ್ಲಿ ಬಿಟ್ಲ. ಏಯ್, ಆ ಜಡೇಗೌಡನ್ಗೆ ಗ್ರಹಚಾರ ಕೆಟ್ಟಿದೆ ಅಂತ ಕಾಣಿಸುತ್ತೆ. ರಾಜಕೀಯ ಅಂದ್ರೆ ಗಾಣದಲ್ಲಿ ತೆಗೆಯೋ ಹಾಲು ಅಂತ ತಿಳ್ಕೊಂಡ್ಬಿಟ್ಟಿದ್ದಾನೆ. ಏಯ್, ರಾಜಕೀಯ ಅನ್ನೋದು ನನ್ನಂತವ್ರಿಗೆ ಮಾತ್ರ. ನನ್ನ ಮುಂದೆ ಎಲೆಕ್ಷನ್ ನಿಂತ್ಕೊಂಡು ಅದಂಗೆ ಎದ್ದು ಬಿಡ್ತಾನೋ ನಾನು ನೋಡ್ತೀನಿ. ಏ ಹಂಗಲ್ಲ ಗೌಡ್ರೆ, ನಮ್ ಗ್ರಾಮ ಪಂಚಾಯತಿ ಮುಖಂಡ್ರಲ್ಲ, ಅವನಿಂದನೆ ಬಿದ್ದವ್ರೆ. ಇರ್ಲಿ ಬಿಡ್ಲ, ನಂತವೇನು ಸಿಕ್ಲಿಲ್ಲ ಅಂತ ಜಡೇಗೌಡನ್ನ ಅಳ್ಳು ಕೆಡುತ್ತಾ ಇದ್ದಾರೆ. ಅವನು ಕುರಿ ತರ ತಲೆ ಅಳ್ಳಾಡಿಸ್ಕೊಂಡು ಮಾರಿ ಹಬ್ಬಕ್ಕೆ ರೆಡಿ ಆಗ್ತಾ. Thank you.
ದಾನ ಪಡೆದಂಗ್ ಬಡಿತಾ ಇದ್ಯಾ, ಅದೇನ್ಲ ತಪ್ಪು ಮಾಡಿದ್ರು? ಯಾಕ್ಲಾ ಮೂದೇವೆ, ಆ ಸಾಕಮ್ಮನ ಮನೆಗೆ ಹಬ್ಬಕ್ಕೆ ಅಂತ ಐಕ್ಲು ಬಂದಿದ್ರೆ ಅವ್ರನ್ನ ಹಿಡ್ಕೊಂಡು ಯಾಕ್ಲಾ ಬಡಿತಾ ಇದೆಯೇ? ಅವ್ನೇನ್ ಮಾಡ್ದಂತ ಗೊತ್ತಾದ್ರೆ ನೀವೇ ಹಿಡ್ಕೊಂಡು ಬಡಿತಾ ಇದ್ರಿ. ಅದೇನಂತ ಬಗುಳ್ಳ, ಏ ಅದೇನಂತ ಹೇಳ, ನಿಮ್ ಮಗಳು ರುಕ್ಮಿಣಿ ಕೇಳಿ ಗೊತ್ತಾಯ್ತ. ಸಾಕ್ ಸಾಕ್ ರಮಣ, ಈಗಾರ ಗೊತ್ತಾಯ್ತಲ್ಲ ಈ ಮೂದೇವಿಗೆ ಯಾಕೆ ಹೊಡೆದೆ ಅಂತ. ಏ ಅಲ್ಕಾ ನನ್ ಮಕ್ಕಳ, ಪ್ಯಾಟೆ ಹೆಣ್ಮಕ್ಳು ಸೆರಗ್ ನೋಡಿ ಜಲ್ಸುಸೋ ನನ್ ಮಕ್ಕಳ, ಹಳ್ಳಿ ಬಂದು ಹಳ್ಳಿ ಹೆಣ್ಮಕ್ಳ ಮೇಲೆ ಕೈ ಮಾಡಿದ್ರೆ ಕೈ ಕತ್ತ ಸಾಕ್ಬಿಡ್ತೀನಿ ನನ್ ಮಕ್ಕಳ. ತೂ ನಿನ್ ಯೋಗ್ಯತೆಗೆ. ಹಾ ಸಾಕ್ ಸಾಕ್ ರಮಣ, ಈಗಾರ ಗೊತ್ತಾಯ್ತಲ್ಲ ಈ ಮೂದೇವಿಗೆ ಯಾಕೆ ಹೊಡೆದೆ ಅಂತ. ತೂ ಸೀಮೆ ಬದ್ನೆಕಾಯಿ ಮಕ್ತವನೆ, ತಾಕತ್ತಿದ್ರು ಪೌರುಷ ಬೇರೆ ಬಡ್ಡಿ ಇದೆ ನಿನ್ಗೆ. ಬಂದ್ವಾ ತಿನ್ವಾ ಓದ್ವಾ ಅಂತ ಇರ್ಬೇಕು. ಇನ್ನೊಂದ್ ಸರಿ ತರ ಕಮ್ಮಂಗಿ ಆಟ ಆಡಕ್ ಬಂದ್ರೆ ನಿಮ್ ಮಮ್ಮಿ ಡ್ಯಾಡಿ ಬಂದ್ರು ನಿನ್ ಬಾಡಿ ಗುರುತಿಡಿಬಾರ್ದು. ಹುಷಾರ್, ಇನ್ನೊಂದ್ಸಲ ಈ ತರ ಕೆಲಸ ಮಾಡಿದ್ರೆ ಉಟ್ಲಿಲ್ಲ ಅನ್ಸ್ಬಿಡ್ತೀನಿ. ಅತ್ಗೆ ಅತ್ಗೆ, ಏನು ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ, ಊಟ ಪಡಿಸ್ ಬನ್ನಿ. ಬಂದೇ ಇರೋ, ಒತ್ತು ಹುಟ್ಟಕ್ ಮುಂಚೆ ಆಚೆ ಹೋಗ್ತೀಯ, ಒತ್ ಮುಳುಗದ್ ಮೇಲೆ ಮನೆಗ್ ಬರ್ತೀಯ. ಶಂಕರ, ಏನಿದು ಕೈಯಲ್ಲೆಲ್ಲ ಗಾಯ? ಅಯ್ಯೋ ಅದ್ ಬಿಡಿ, ಅದ್ಕೆ ವಲ್ತ ಹೋಯ್ದೆ, ಯಾವ್ದೋ ಮುಳ್ಳಿನ ಗಿಡ ತರ್ಸ್ಕೊಂಡಿದ್ದೆ ಅಷ್ಟೇ. ಹುಷಾರಾಗ್ ತಿರ್ಗಾಡ್ಬೇಕು ತಾನೆ. ಸರಿ ಸರಿ ಊಟ ಮಾಡಿ. ಹಾಕು ಹಾಕು, ಇನ್ನೂ 4 ಸ್ಪೂನ್ ತುಪ್ಪ ಹಾಕು, ಚೆನ್ನಾಗಿ ತಿಂದು ಗೂಳಿ ಹಂಗಾಗಿ ಊರವ್ರ ಮೇಲೆಲ್ಲ ಜಗಳಕ್ಕೆ ಹೋಗ್ಲಿ. ಊಟ ಮಾಡ್ಬೇಕಾದ್ರೇನು ಬೈಬೇಕಾ? ಅದ್ಕೆ ನೀವ್ ಸುಮ್ನೆ ರೀ, ನನ್ ಕಂಡ್ರೆ ಅಣ್ಣಂಗ್ ಅಷ್ಟಕ್ ಅಷ್ಟೇ ಎಲ್ಲ ನನ್ನ ಹಣೆ ಬರ. ಏಯ್ ಸಾಕ್ ಸುಮ್ನೆ ಇರೋ. ಅಲ್ಲೋ ಆ ಸಾಕಮ್ಮ ಅವ್ರ ಮನೆಗೆ ಬಂದವ್ರಲ್ಲ ನೆಂಟ್ರು, ಅವ್ರ ಮೇಲೆ ಯಾಕೋ ಜಗಳಕ್ಕೆ ಹೋದೆ? ಮತ್ತಿನ್ನೇನ್ ಮಾಡ್ಲೆ, ನಮ್ಮೂರ್ ಹುಡ್ಗಿ ಸೆರ್ ಮೇಲೆ ಕೈಯಾಗ್ರೆ ಸುಮ್ನೆ ಬಿಡಕಾಯ್ತದ? ನನ್ಗೂ ರೋಷ ಬರ್ತದೆ, ಅದ್ಕೆ ಇಟ್ಕೊಂಡು 4 ತದಗ್ದೆ. ಅಷ್ಟರಲ್ಲಿ ಆ ಪಾಪಣ್ಣ ಬಂದ, ಇಲ್ಲ ಅಂದಿದ್ರೆ ಏನ್ ಮಾಡ್ತಿದ್ದೆ? ಹೂತಾಕ್ ಬಿಡ್ತಿದ್ದೆ. ಮುಚ್ಚ ಬಾಯಿ, ಕಂಡಿದ್ದೀನಿ. ನಮ್ ಶಂಕರ ಏನ್ ತಪ್ಪು ಮಾಡವನೇ ಅಂತ ಯಾವಾಗ್ಲೂ ಬೈತಾ ಇರ್ತೀರ? ನಿನ್ಗೇನು ಆಗ್ಲಿಲ್ಲ ತಾನೆ? ಇಲ್ಲ ಅದ್ಕೆ, ಒಂದ್ ಸಣ್ಣ ಗಾಯ ಆಗಿದೆ ಅಷ್ಟೇ. ಮನೆಗ್ ಮಾರಿ ಊರಿಗೆ ಉಪಕಾರಿ ಅನ್ನೋ ಗಾದೆನ ನಿನ್ನಂಥವ್ರು ನೋಡೇ ಮಾಡಿರ್ಬೇಕು. ಥೂ, ಮಾನ ಮರ್ಯಾದೆ ಇಲ್ದಿರೋನು. ಹಾ ಚೆನ್ನಾಗ್ ತಿನ್ನು ತಿನ್ನು. ಅನ್ನು ಅನ್ನು, ಬಾಯಿ ಬಂದಾಗ ಅನ್ನು, ನೋಡ್ತಾ ಇರು, ಒಂದಲ್ಲ ಒಂದಿನ ನಾನು ಯಾರು ಅನ್ನೋ ತೋರಿಸ್ತೀನಿ. ಶಂಕರ, ನಿಮ್ಮ ಅಣ್ಣ ಯಾವಾಗ್ಲೂ ಹಿಂಗೆ, ನೀನ್ ಊಟ ಮಾಡಪ್ಪ. ಅದಕ್ಕೆ ಇನ್ನ ಸ್ವಲ್ಪ ತುಪ್ಪ ಹಾಕಿ. ನಮಸ್ಕಾರ. ತಗೊಳ್ಳಿ ಸ್ವಾಮಿ, ನಾಮಿನೇಷನ್. ಇಲ್ಲೊಂದು ಸೈನ್ ಮಾಡಿ. ಯಾರು ಬೇಕಾದ್ರೆ ಮಾಡ್ಬೇಕು. ನಾನಾ? ಇದು ಇಟ್ಕೊಳ್ಳಿ, ನಮ್ದು ಥಮ್ಸ್ ಅಪ್. ತಗೊಳ್ಳಿ, ಉದ್ದಾರ ಆದಂಗೆ. ತಮಾಷೆ ನಮ್ ಗೌಡ್ರದು, ಒತ್ತದ ನಿಜ. ಆಯ್ತು ಹೋಗ್ ಬನ್ನಿ, ನಿಮ್ ಮೋಟು ನಮ್ಗೆ. ಎಮೋಷನ್ ಆಗ್ಬಿಟ್ಟು ಹುಡುಗರು, ತಪ್ಪು ತಿಳ್ಕೊಬೇಡಿ. ಪೆಟ್ಟಿ ಹಳೇದು ಅನ್ಸತ್ತೆ. ಹಾರ್ಮೋನಿಯಂ ಪೆಟ್ಟಿಗೆ ಹಳೇದಾದ್ರೂ ಗಟ್ಟಿಯಾಗಿದೆ. ನೋಡ್ರಪ್ಪ, ಇಷ್ಟು ದಿವಸ ಕಲ್ತಿದ್ದೆ ಸಾಕು,
ಊರ ಹಬ್ಬ ಬಂತು, ಅದೇನ್ ಹಾಡಿ ಕಿಸಿತಿರೋ ಕಿಸಿರಿ ನೋಡೇ ಬಿಡವ. ಏನ್ ಮಶೇ ಫುಲ್ ಪ್ರಾಕ್ಟೀಸ್? ಪದ ಹಾಡು ಅಂತಂದ್ರೆ ಈ ಅಂತ ತಿಣುಕಾಡ್ತೀಯ? ಇಂಥ ಮಾತ್ಗೇನ್ ಕಮ್ಮಿ ಇಲ್ಲ, ಹೋಗಿ ಮೇನ್ ಕೆಟ್ರ ಸಾಕೊಂಬಾರ ಹೋಗ. ಸರಿ ಮಶೇ, ಯಾವಾಗಲೂ ಬೈತಾ. ಏನ ತಗೊಳ್ಳಿ, ಎಷ್ಟೈತೆ? 300 ರೂಪಾಯಿ ಐತೆ ಮಿಸ್ಟರ್. ಈ 300 ರೂಪಾಯಿ ನಿನ್ ಕರಿ ಮುಖಕ್ಕೆ ಬಣ್ಣ ಹಾಕಕ್ಕೆ ಸಾಲಕ್ಕಿಲ್ವಲ್ಲೋ? ಹೆಂಗ ಅಡ್ಜಸ್ಟ್ ಮಾಡ್ಕೊಳ್ಳಿ ಮಿಸ್ಟರ್. ಹೂ ಕಣಪ್ಪ, ಹಿಂಗೆ ಎಲ್ರಿಗೂ ಅಡ್ಜಸ್ಟ್ ಮಾಡಿ ಅಡ್ಜಸ್ಟ್ ಮಾಡಿ 70 mm ಆಗ್ಬಿಟ್ಟೈತೆ. ಶಂಕರ, ಇನ್ ಎರಡ್ ಮೂರು ದಿನದಾಗೇನ ನಾಣ ತಂದು ಮಡಗ್ಬಿಡ್ಬೇಕು. ಕೊಟ್ರಾಯ್ತು ಬಿಡಿ ಮಿಸ್ಟರ್. ಹಿಂಗ ಅನ್ಕಂಡೆ ಅನ್ಕಂಡೆ ಈಗ 4ನೇ ನಾಟಕ ಆಡ್ತಾ ಇದ್ಯಾ. ಈ ಸರಿ ಖಂಡಿತ ಕೊಟ್ಬಿಡ್ತೇನೆ ಮಿಸ್ಟರ್. ಹ್ಞೂ ಕೊಡ್ತೀಯಾ ಕೊಡ್ತೀಯಾ? ಲೈ, ಆ ಮೇನ್ಕೆ ಸೀರೆ ಉಟ್ಕೊಂಡ್ಲೇನ್ಲ? ಇನ್ನು ಇಲ್ಲ ಮೇಸ್ಟ್ರೆ, ಚಿಪ್ಪಡುತ್ತಾ ಇದೀನಿ. ಸರಿ ಬೇಗ ಬಾ ಬೇಗ ಬಾ. ಆಯ್ತು ಮೇಸ್ಟ್ರೆ. ಅಗ್ನಿ ಪರ್ವತ ಸಿಡಿಯಲಿ, ಆಕಾಶವೇ ಕಳಚಿ ಮೇಲ್ ಬೀಳಲಿ, ಬೆಂಕಿಯ ಮಳೆಯೇ ಸುರಿಯಲಿ, ಸಾಗರ ತಳದಿಂದ ಸುನಾಮಿಯೇ ಬಂದ ಅಪ್ಪಳಿಸಲಿ. ಅದು ಸುನಾಮಿ ಅಲ್ಲ ಕಣೋ, ಚಂಡಮಾರುತ. ಅದೇ ಮೇಸ್ಟ್ರೆ, ಬಾಯ್ ತಪ್ಪಿ ಸುನಾಮಿ ಅಂದ್ಬಿಟ್ಟೆ. ನೀನ್ ಬಾಯ್ ತಪ್ಪಿ ಅನ್ಬಿಡು, ಜನ ಕೈ ತಪ್ಪಿ ಕೆರ ತಕೊಂಡು ನನ್ನ ರಪ್ಪರ್ ರಪ್ಪರ್ ರಪ್ಪ ಅಂತ ಬಡಿತಾರೆ. ಇವ್ನ್ ಯಾವ ಸೀಮೆ ಮೇಸ್ಟ್ರಯ್ಯ ಅಂತ? ಇಲ್ಲ ಮೇಸ್ಟ್ರೆ, ಸರಿಯಾಗಿ ಹೇಳ್ತೀನಿ, ನಿಮ್ ಹೆಸರು ಉಳಿಸ್ತೀನಿ. ಲೇ, ಮೊದ್ಲು ನಿನ್ನ ಹೆಸರು ಉಳಿಸ್ಕೊಳು. ನನ್ನ ಹೆಸರು ಉಳಿಸ್ತಾನಂತೆ, ನನ್ನ ಹೆಸರು ಉಳಿಸ್ತಾನಂತೆ ಮೇಸ್ಟ್ರೆ. ಏನಪ್ಪ ವಿಶ್ವಾಮಿತ್ರನ್ ಪಾರ್ಟ್ ನಾನೇ ಮಾಡ್ಬಿಡೋಣ. ನಿನ್ ಮೈನಾಗೆ ನರನೇ ಗಟ್ಟಿ ಇಲ್ಲ, ನಿನ್ ಗಂಟ್ಲಾಗ ಸ್ವರ ಹೆಂಗ್ ಬರ್ತೈತೆ? ಹೋಗಿ ಮೇನ್ಕೆ ರೆಡಿ ಆದ್ಲ ನೋಡು. ಮೇಸ್ಟ್ರೆ, ತೆಂಗಿನಕಾಯಿ ಚಿಪ್ ಒಂದೇ ಒಂದೈತೆ, ಇನ್ನೊಂದಿಲ್ಲ. ಲೇ, ಅಲ್ಲೇ ಇರ್ಬೇಕು ಹುಡುಕ್ಲಾ. ಎಲ್ಲ ಮೊದ್ಲು ಸೆರಕ್ ಸರಿ ಮಾಡ. ಅಯ್ಯೋ ಮೇಸ್ಟ್ರ, ಒಂದೇ ಇರ್ಲಿ ಬಿಡಿ ಈಗ ಸದ್ಯಕ್ಕೆ. ಯಾಕ್ರೋ ಯಾಕ್ರೋ, ಎಲ್ಲ ಒಳ್ಳೆ ಅಡ್ಕಸ್ಪಿಗಳ ತರ ಆಡ್ತಿರಲ್ಲ, ಅವಳು ಮೇನ್ಕೆ ಮೇನ್ಕೆ. ಮೇಸ್ಟ್ರೆ, ಅವಳಲ್ಲ ಅವನು, ನಮ್ ಪರ್ಮಿ ಪಾವು ಗೊತ್ತಾ? ನೋಡು, ಅವನೇ ಅವಳು, ಅವಳೇ ಅವನು, ಅದನ್ ಗೊತ್ತಿಲ್ವಾ? ಹಿಂಗಲ್ಲಾಸ್ಕೊಂಡು ಒಂಟಿ ಚಿಪ್ಪಿಟ್ಕೊಂಡ್ ಬಂದ್ರೆ ಹೆಂಗೋ? ನೋಡು, ರಾಮಾಯಣದಲ್ಲಿ ಬರೋ ಸೂರ್ಪನಿಕಿ ಪಾತ್ರ ಅಲ್ಲ ಮೇನಕೆ. ಮೇನಕೆ, ಆ ಮೇನಕೆ ರೂಪು ಲಾವಣ್ಯ ಹೆಂಗಿತ್ತು ಗೊತ್ತಿಲ್ಲ, ತೋರಿಸ್ತೀನಿ. ಕಾಮನ ಬಿಲ್ಲಿನಂತಹ ಹುಬ್ಬು, ಕಮಲದಂತಹ ಕಣ್ಣುಗಳು, ಸೇಬಿನ ಹಣ್ಣಿನಂತಹ ಕಪೋಲಗಳು, ತೊಂಡೆ ಹಣ್ಣಿನಂತಹ ತುಟಿಗಳು, ದಾಳಿಂಬೆರೆಯ ಹಣ್ಣಿನಂತಹ ದಂತ ಪಂಕ್ತಿಗಳು, ಅವಳ ಹಂಸದ ನಡಿಗೆ, ಅವಳು ಕಾಲಿಗೆ ಗೆಜ್ಜೆ ಹಾಕೊಂಡು ಹೆಜ್ಜೆ ಇಡ್ತಾ ಇದ್ರೆ ಚಣಕ್ಕಿ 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 ಹೀಗೆ ಕಡೆಯ ಕೇಳ್ರಲ್ಲ. ಅವಳ ಅದ್ಭುತ ಸೌಂದರ್ಯಕ್ಕೆ ಬರೀ ವಿಶ್ವಾಮಿತ್ರ ಮಾತ್ರ ಸೋಲಿಲ್ಲ. ಎಲ್ಲೋದ್ನಲ್ಲ ಶಂಕರ, ಅಷ್ಟೊಂದು ಕೂಗ್ತಾ ಇದ್ರು ಜಿಂಕಿ ಹಂಗ್ ಓಡ್ ಬಂದಿಲ್ಲ. ನೀನ್ ನನ್ ಹಿಂದೆ ಓಡ್ ಬರ್ತಿರೋದ್ಯಾರ ನೋಡಿ, ನಮ್ಮ ಅಪ್ಪ ಹಂಗ್ ಹೇಳಿದ್ರೆ? ಹೇಳಲಿ ಬಿಡು, ನಾನ್ ನಿಮ್ ಮಗಳು ರಾಧನ ಪ್ರೀತಿಸ್ತಾ ಇದ್ದೇನೆ, ಚಕಾರ ಎದ್ದ ಲಗ್ನ ಮಾಡ್ಕೊಟ್ರೆ ಸರಿ, ಇಲ್ಲ ಅಂದ್ರೆ ಆರ್ಸ್ಕೊಂಡ್ ಹೋಯ್ತೀನಿ ಅಂತ ಹೇಳು. ಗುಂಡ್ಗೆ ನೋಡು, ನಿನ್ನ ಹೋದ್ ಬಂದ್ವರ ಅಮ್ಮನವ್ರ ಗುಡಿಲ್ ನೋಡಿದ್ದು. ಏನ್ ಮಾಡ್ಲಿ, ಸಿಕ್ಕಾಪಟ್ಟೆ ಕೆಲ್ಸ. ಏನಪ್ಪ ಅಂತಗನಂದಾರಿ ಕೆಲ್ಸ? ಲೈ ಬಾಯ್ ಬಡ್ಕಿ, ಗಂಡ್ಸು ಅಂದ್ಮೇಲೆ ಸಾವಿರಾರು ಕೆಲ್ಸ ಇರುತ್ತೆ, ಯಾವಾಗ್ಲೂ ನಿನ್ ಜೊತೆ ಇರಕ್ಕಾಗತ್ತಾ? ಅಂತ ಗಂಡ್ಸು ನಮ್ಮ ಅಪ್ಪಾಯನ ಹತ್ರ ಬಂದು ಹೆಣ್ ಕೇಳ್ಬೇಕು ತಾನೆ? ಆ ಟೈಮ್ ಬರತ್ತೆ, ಬರ್ತೀನಿ ಬಿಡು. ಈಗ್ಲೇ ಯಾಕೆ ಮದ್ವೆಗೆ ಅವಸರ? ನಮ್ಮವ್ವ ಬೆಳ್ದಿರೋ ಹೆಣ್ಮಗಳನ್ನ ಎಷ್ಟು ದಿನ ಮೇಲೆ ಇಟ್ಕೊಳ್ಳೋದು, ಬೇಗ ಮದ್ವೆ ಮಾಡ್ಬೇಡ ಅಂತಿದ್ಲು. ಈ ಮಾತನ್ನ ನಿಮ್ಮ ಅಪ್ಪಯ್ಯ 3 ವರ್ಷದಿಂದ ಹೇಳ್ತಾನೆ ಬಂದಿದ್ದಾರೆ, ನಾನು ಕೇಳ್ತಾನೆ ಇದ್ದೀನಿ. ನಿನ್ ಕಣ್ಣು ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸತ್ತೆ. ಯಾಕೆ? ಯಾಕೆ ಅಂದ್ರೆ ನಿನ್ ಕಣ್ಣಲ್ಲಿ ನಾನು ಕಾಣ್ತಾ ಇದ್ದೀನಿ.
ನಿಮ್ ನಿಮ್ ಮಾರೆ ನಿಮ್ತವ ಇಟ್ಕೋಬೇಕು, ಆಮೇಲೆ ಅಲ್ಲಿ ಚುತ್ತಿ ಇಲ್ಲಿ ಚುತ್ತಿ ನಂದಿಲ್ಲ ಅವಂದಿಲ್ಲ ಅಂತ ಕಿತ್ತಾಡ್ಕೋಬಾರ್ದು. ಆಯ್ತಾ? ಮನೆ ಮಗನ್ ಕೊಡ್ರಬೋ ಗೌಡ್ರಣ್ಣ. ಇವತ್ ಯಾಕೋ ನನ್ ಬಲ್ಗಣ್ ಹೊಡ್ಕತೈತೆ, ಬಲ್ಗಣ್ ಹೊಡ್ಕತೈತೆನ್ಲಾ. ಆ ಮಂಡ್ಯ ಜಿಲ್ಲೆಯಲ್ಲಿ ಮೋದಿ ಹಾಸ್ಪಿಟಲ್ ಅವರು ಏನೋ ಕಣ್ಣು ಪ್ರೀ ಚೆಕ್ ಮಾಡದಂತ ಮಾಡ್ಕೊಳ್ಳಿ. ಅದಕ್ಕೆಲ್ಲ ಬಲ್ಗಣ್ ಹೊಡ್ಕೊಂಡ್ರೆ ಏನಾದ್ರು ಒಳ್ಳೇದಾಯ್ತದೆ, ನೀನ್ ಎಲೆಕ್ಷನ್ ಅಲ್ಲಿ ಗೆಲ್ಲೋದಂತೂ ಗ್ಯಾರಂಟಿ. ಅದೇ ಹೇಳ್ತೀಯ? ಯಾವತ್ತು ನನ್ ಬಲ್ಚೌಕ್ ಎದ್ದೇಳ್ದವನು ಇವತ್ ಬಲ್ಮೊಗ್ಲಲ್ಲಿ ಒತ್ತರೆ ಎದ್ದು ಕೈ ಮುಗಿತಿದ್ದೆ. ಯಾವತ್ತೂ ಬಿದ್ದಿರ್ಲಿಲ್ಲ, ಇವತ್ ಬಿದ್ಬಿಡ್ತು. ಬೆಳಗ್ಗೆಯಿಂದ ಒಳ್ಳೆ ಸ್ವಪ್ನಾನೆ, ನೀನ್ ಗೆಲ್ಲದಂತೂ ಗ್ಯಾರಂಟಿ ಕಣ. ಜಡಗೌಡ್ರಿಗೆ ನಮಸ್ಕಾರ. ಅಜೇ ನಮಸ್ಕಾರ. ಇರ್ಲಿ ಬಿಡಪ್ಪ, ನಮ್ದು ಬೆಲೆ ಒಂದು ಗುರ್ತು, ನಿಮ್ಮ ವೋಟ್ ನಾ ನಮಗೆ ಹಾಕ್ಬೇಕು. ಅಜ್ಜೇ ನಮ್ ಗೌಡ್ರು ಗುರ್ತು ಬಲೂನು ಬಲೂನು. ಗೌಡ್ರ ಹತ್ತು ವರ್ಷ. ಗೌಡ್ರೆ ನೀವೇನು ಯೋಚನೆ ಮಾಡ್ಬಿಡಿ, ಅಜ್ಜಿಗೆ ಕಿವಿ ಕೆಲ್ಸಲ್ಲ, ನಾನೇ ಕರ್ಕೊಂಡು ಬಂದು ವೋಟ್ ಹಾಕ್ಸ್ತೀನಿ. ಸರಿ ಆಯ್ತಪ್ಪ, ಅಷ್ಟ್ ಮಾಡಿ ಪುಣ್ಯ ಕಟ್ಕೊಳ್ಳಿ, ನಾವಿನ್ ಬರ್ತೀವಿ. ನಂಗೆ ಅನ್ಸುತ್ತೆ ಅಜ್ಜಿಗೆ ಇದೇ ಕಡೆ ಓಟು ಅಂತ. ಸುಮ್ಕಿಲ್ಲ, ಕೇಳಿ ಇಳಿಸ್ಕೊಂಡ್ಬಿಟ್ಟವ್ರು. ಗೌಡ್ರೆ ನಿಮ್ ಗೊತ್ತಿಲ್ವಾ, ಅಜ್ಜಿಗೆ ಎರಡ್ ಕಿವಿನು ಡಮ. ಹಂಗೆಲ್ಲ ಅನ್ಬಾರ್ದು ಕಣ್ಣ, ಅವರು ನಮ್ಗೆ ಓಟ್ ಹಾಕೋ ದೇವ್ರಿದ್ದಂಗೆ, ದೇವ್ರಿಗೆ ಹಂಗೆಲ್ಲ ಅನ್ಬಾರ್ದು. ನೋಡು ನಡಿ. ನಮಸ್ಕಾರ. ನಮಸ್ಕಾರ. ದಯವಿಟ್ಟು ನೀನ್ ಓಟ್ ನನ್ ಹಾಕ್ಬಿಡ. ಆರೇ ಗುರ್ತು ಮರಿಬಾರ್ದು ಚಪ್ಪ. ಆರೇ ಗುರ್ತ ಯಾವನ ತಲೆ ಕೆಟ್ಟ ನನ್ ಮಗ ಸೀರೆ ಗುರ್ತು ನಿಮ್ದು. ನೌ ನೀನೇನ್ ಅವ್ರ ತರ ಕಚಡ ಕಂತ್ರಿ ಕಜ್ಜಿನ, ನಿಂಗ್ ಆರೇ ಯಾವ್ದು ಸೀರೆ ಯಾವ್ದು ಅಂತ ಗೊತ್ತಾಗಲ್ವಾ? ಮರಿದೆ ಆರೇ ಗುರ್ತ್ ಹಾಕು, ನಮ್ ಗೌಡ್ರದು ಆರೇ ಗುರ್ತೆ ಅಲ್ವಾ ಗೌಡ್ರೆ? ನೀನ್ ಅವನ್ಗೆ ಹೇಳ್ದು ಅವನ್ಗೆ ಗೌಡ್ರೆ ಜನ ತಪ್ಪಿಸ್ಕೊಳ್ಳಿ. ನನ್ಗೆ ಹಾಕೊಡಪ್ಪ ಮರಿ ಮನೆ. ನಮಸ್ಕಾರ ಕರಿಯಪ್ಪನವ್ರೆ,
ಬನ್ನಿ ಗೌಡ್ರೆ, ನಮಸ್ಕಾರ. ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀವಿ. ಈ ಸಲ ಎಲೆಕ್ಷನ್ಗೆ ನಿಂತ್ಕೊಂಡಿದ್ದೀನಿ, ತಮ್ಮ ವೋಟ್ನ ನನಗೆ ಹಾಕ್ಬೇಕು. ಹಾಕುವ ನೆಂಚ್ಗಳಕ್ಕೆ ಏನಾರ ವ್ಯವಸ್ಥೆ ಮಾಡಿ ಗೌಡ್ರೆ. ಉಪ್ಪಿನಕಾಯಿ ಹೇಳಿದ್ದೀನಿ, ಬರ್ತಾ ಇದೆ. ಓದ್ ಎಲೆಕ್ಷನ್ ಅಲ್ಲಿ ಬಂದಿದ್ದವರು ಗೌಡ್ರೆ, ಮತ್ತೆ ಈ ಎಲೆಕ್ಷನ್ ಬಂದಿದ್ದೀರಲ್ಲ, ಏನಪ್ಪ ಮಾಡೋದು? ನೀವ್ ಗೆಲ್ಸಿ ಕಳಿಸಿದ ಮೇಲೆ ಸರ್ಕಾರದ ಕೆಲ್ಸ, ಪಂಚಾಯತಿ ಕೆಲ್ಸ, ತುಂಬಾ ಬಿಜಿ ಆಗ್ಬಿಟ್ಟಿದ್ದೀನಿ. ಮನೆಗೆ ಹೋಗೋದಕ್ಕೆ ಟೈಮ್ ಸಿಗೋದಿಲ್ಲ ಅಂತೀನಿ. ಹಂಗ ಗೌಡ್ರೆ, ಓ ಕಲಕರಿಯ, ಈ ಸರಿನೂ ನಮ್ ಗೌಡ್ರನ್ನ ಎಲೆಕ್ಷನ್ ಆಗಿ ವೋಟ್ ಹಾಕಿ ಗೆಲ್ಸ್ಬಿಟ್ರೆ. ಗೆಲ್ಸುವ ಬಿಡಿ ಗೌಡ್ರೆ, ಸಂಜೆ ಸ್ವಲ್ಪ ವ್ಯವಸ್ಥೆ ಮಾಡ್ಬಿಟ್ರೆ. ಆಯ್ತು ಆಯ್ತು, ಸಂಜೆ ತೋಟದ ಮನೆ ಹತ್ರ ಬಂದ್ಬಿಡಿ, ಎಲ್ಲ ವ್ಯವಸ್ಥೆ ಮಾಡ್ತೀನಿ. ಎಲ್ಲ ಕಡೆ ಸಿಕ್ಕಾಪಟ್ಟೆ ಪ್ರಚಾರ ಮಾಡ್ಬೇಕು, ನಮ್ ಗೌಡ್ರ ಗುರ್ತು ಬರೂನು. ಸರಿಯಾಗಿ ನಾನು ಒತ್ತಿ. ಸರಿ, ನಾವಿನ್ ಬರ್ತೀವಿ. ನಿನ್ ಪಾದ ನನ್ ತಲೆ ಮೇಲೆ, ನನಗೆ ಓಟ್ ಹಾಕು. ಅಭಿಮಾನಿಗಳೇ, ಯಾರು ತಾಳ್ಮೆ ಕಳ್ಕೊಬೇಡಿ, ಉದ್ರಕ್ಕೆ ಕೊಳಗಾಗ್ಬೇಡಿ, ಸುಮ್ನೆ ನನಗೆ ಎಲ್ಲ ವಾಪಸ್ ಹೋಗ್ಬಿಡ್ತಾರೆ. ನನಗೆ ಎದುರಾಳಿನ ಏನ್ಲ ಬೋರೇಗೌಡ ನನ್ನ ನೋಡಿ ಭಾರಿ ಗುರಾಯಿಸ್ತಾವನೆ. ಗುರಾಯಿಸ್ಲಿ ಬಿಡೋಣ, ತನ್ ಮುಂದೆ ನಿಂತ್ಕೊಳಕ್ ಗಂಡ್ಸ್ ಯಾರು ಇಲ್ಲ ಅಂತ ಮೆರಿತಾ ಇದ್ದ. ಈಗ ನಮ್ ಹಿಂದೆ ಇರೋ ಜನ ನೋಡ್ಬಿಟ್ಟು ಉಪ್ಪುಕ್ಕ ತರ್ಕೋಳಿಯಾಗುತ್ತವನೆ. ಆಡಿದ್ದ ಆಟ ಮಾಡಿದ್ದ ಊಟ ಅಂತ ನಮ್ ಜನ ಎಷ್ಟ್ ದಿನ ನೋಡ್ತಾರೆ. ಇಲ್ಲಿ ನೋಡು, ನಮ್ ಇದೆ ಎಷ್ಟ್ ಜನ ಅವ್ರೆ. ಅದು ಈ ಜನರನ್ನೆಲ್ಲ ನೋಡಿ ಈ ಸಲ ಎಲೆಕ್ಷನ್ ಅಲ್ಲಿ ಎಲೆಕ್ಷನ್ ಮುಗಿಲಿ, ಒಳಗಾಲಕ್ಕೆ ಹೋಗಿ ತಾಯ್ತ ಕಳ್ಸ್ಕೊಂಡ್ಬಂದೆ. ತಡೆ ಓಡಿಸ್ಕೊಂಡ್ ಬಂದ್ರೆ ನನ್ನ ಅಲ್ಲಾಡ್ಸಕ್ ಆಗಲ್ವಲ್ಲಿ. ಬೆಟರ್ ಎಲೆಕ್ಷನ್ ಮುಗಿದ್ಮೇಲೆ ಕಾಶಿಗೊ ಇಲ್ಲ ಅಯ್ಯಪ್ಪನ ಮಾಲೆನೋ ಹಾಕೊಂಡು ಬೆಟ್ಟಿದ್ಮೇಲೆ ಮಲ್ಕೊಂಡ್ಬಿಡದ್ ಬೆಟ್ರು. ಏನಂದ್ರೆ ಮಕ್ಳು ಬಾಯಿ ಬಂದಂಗ್ ಮಾತಾಡ್ತಾವ್ರೆ. ಅಯ್ಯಾ ಮಾತಾಡ್ಕೊಳ್ಳಿ ಬಿಡೋಣ, ಆನೆ ಮುಂದೆ ಆಳು ಮರೀನ. ಇವನ್ ಹಿಂದಕ್ ನಾಲ್ಕು ಜನ ಇದ್ಮ್ಯಾಕೆ ಇವನೇನ್ ಗೆದ್ಬಿಟ್ನ? ನಮ್ ಕಡೆ ಕಡೆ ಅಸ್ತ್ರ ಇದೆಯಲ್ಲ, ಬಿಟ್ಮ್ಯಾಕೆ ಅವನ್ ಕಡೆಯವರೆಲ್ಲ ನಮ್ ಕಡೆಗೆ. ಏನು ಚಿಕ್ಕ ಇವಿ ಮಾತಾಡ್ತಾವನೆ. ಚಿಕ್ಕ ಚಿಕ್ಕ, ಹುಲಿ ಯಾರು, ಕತ್ತೆ ಯಾರು, ಕತ್ತೆ ಕಿರುಬ ಯಾರು ಅಂತ ಜನಕ್ ಗೊತ್ತು. ರಿಸಲ್ಟ್ ಬರ್ಲಿ, ಕಾಶಿಗೆ ಯಾರು ಹೋಗ್ತಾರೆ, ಅಯ್ಯಪ್ಪ ಸ್ವಾಮಿ ಬೆಟ್ಟದ ಮೇಲೆ ಯಾರು ಕೂತ್ಕೊಂತಾರೆ ಅಂತ ಅವಾಗ ಗೊತ್ತಾಗುತ್ತೆ. ನಡಿ. ಮೈ ಮೇಲೆ ಮುನ್ನಮ್ಮ ಬಂದಂಗೈತೆ. ಎಷ್ಟೊತ್ತಾಯ್ತೋ ಬಂದು? ಅರ್ಧ ಗಂಟೆ ಆಯ್ತು. ನಿನ್ನೆಲ್ಲ ಕೇಳಿದ್ದು ಮೈ ಮೇಲೆ ಮುನಿಯಮ್ಮ ಬಂದು ಎಷ್ಟೊತ್ತಾಯ್ತು ಅಂತ. ನಿನ್ಗೆ ಯಾವಾಗ್ಲೂ ತಮಾಷೆನೆ ಆಗೋಯ್ತಲ್ವಾ? ಅರೆ ಯಾಕಿಂಗ್ ಕೋಪ ಮಾಡ್ಕೊಂಡೆ? ಅಂತದ್ ಏನಾಯ್ತೀಗ? ಈಗೇನು ಆಗಿಲ್ಲ, ಮುಂದಾಗತ್ತೆ ಅಂತ ಭಯ. ಮೊದ್ಲು ನಿನ್ ಸೋಮಾರಿ ತರ ತಿರ್ಗೋದ್ ಬಿಟ್ಟು ಏನಾದ್ರೂ ಕೆಲ್ಸ ಮಾಡು. ನಾನೇನ್ ಸೋಮಾರಿ ಅಲ್ಲ, ಹೊಲ್ತಾಕ್ ಹೋಯ್ತೀನಿ ಬರ್ತೀನಿ, ಅದ್ ನಿಂಗ್ ಗೊತ್ತಾ? ಹ್ಮ್, ಹೊಲ್ತಾ ಹೋಯ್ತಿಯಾ ಬರ್ತೀಯಾ ಅಷ್ಟೇ, ಕೆಲ್ಸ ಮಾಡಲ್ಲ. ಇನ್ನು ಎಷ್ಟ್ ದಿನ ಅಂತ ನಿಮ್ ಅಣ್ಣ ನಿನ್ ಸಾಕ್ಬೇಕು? ಏ ರಾಧಾ, ನಾ ಚಿಕ್ಕನಿರುವಾಗ್ಲೇ ನಮ್ಮ ಅಪ್ಪ ಅಮ್ಮ ತೀರ್ಕೊಂಡ್ರು, ಅಣ್ಣ ಅದ್ಕೇನೆ ಎಲ್ಲ. ನನಗೂ ಆಸೆ ಇದೆ ಅಣ್ಣ ಅದ್ಕೇನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು ಅಂತ, ಜೊತೆಗೆ ನಿನ್ನೂ ಚೆನ್ನಾಗಿ ನೋಡ್ಕೋಬೇಕು ಅಂತ ಆಸೆ ಇದೆ. ಹಂಗಲ್ಲ ಶಂಕರು, ನಮ್ಮಪ್ಪ ನನ್ನ ಸಂಬಳ ತರೋ ಹುಡುಗನ್ಗೆ ಮದ್ವೆ ಮಾಡ್ಬೇಕು ಅಂತಿದ್ರು. ಛೇ, ಹೆಣ್ಣೆ ತಪ್ಪ ಅಮ್ಮ ತಮ್ಮ ಮಗಳನ್ನ ಸಂಬಳ ತರೋನ್ಗೆ ಮದ್ವೆ ಮಾಡ್ಬೇಕು ಅನ್ನೋದಾದ್ರೆ ನಮ್ಮ ತರಿಗೆ ಮದ್ವೆ ಆಗೋ ಯೋಗ್ಯತೆನೇ ಇಲ್ವಾ? ನೋಡ್ರದ, ಸಂಬಳ ತರೋರು ಚೆನ್ನಾಗಿರ್ತಾರೆ, ವ್ಯವಸಾಯ ಕೂಲಿ ಮಾಡ್ಕೊಂಡಿರೋರು ಹಾಳಾಗ್ತಾರೆ ಅನ್ನೋದು ಅವ್ರ ಭ್ರಾಂತು. ಇವತ್ತು ವ್ಯವಸಾಯ ಕೂಲಿ ಮಾಡ್ಕೊಂಡಿರೋರೆ ನೆಮ್ಮದಿ ಜೀವನ ಸಾಗಿಸ್ತಾ ಇದ್ದಾರೆ. ರಾಧಾ, ನಿನ್ ಮನ್ಸಲ್ಲಿ ಏನಿದೆ ಅನ್ನೋದು ನನ್ಗೆ ಅರ್ಥ ಆಯ್ತು, ನಾನಿನ್ ಬರ್ತೀನಿ. ಶಂಕರು ಶಂಕರು, ಶಿವಪುರ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಮತ ಎಣಿಕೆ ಕಾರ್ಯ ಇದೀಗ ಪ್ರಾರಂಭವಾಗಿದೆ. ಅಲೇ, ನಮ್ ಕಡೆ ಹವಾ ಆಯ್ತು ತಾನೆ?
ಸೋತ್ಕಿ ತಗೋಬರ್ತೀವಿ ಗೆದ್ಮೇಕೆ ಚಿಕ್ಕ ಮನೆಗಳನ್ನೆಲ್ಲ ಅದ್ದೊಡ್ದು ಮಾಡ್ಬಿಡ. ಮೊದಲನೇ ಸುತ್ತಿನ ಮತ ಎಣಿಕೆಯಲ್ಲಿ ಜಮೀನ್ದಾರ್ ಜಡೇಗೌಡರು ತಮ್ಮ ಪ್ರತಿಸ್ಪರ್ಧಿ ಬೆಟ್ಟದ ಬೋರೇಗೌಡರಿಗಿಂತ 1401 ಮತಗಳ ಅಂತರದಿಂದ ಮುಂದಿದ್ದಾರೆ. ಎರಡನೇ ಹಂತದ ಮತ ಎಣಿಕೆ ಕಾರ್ಯ ಮುಗಿದಿದ್ದು ಜಡೇಗೌಡರು ಬೋರೇಗೌಡರಿಗಿಂತ 3012 ಮತಗಳಿಂದ ಮುಂದಿದ್ದಾರೆ. ಮೂರನೇ ಹಂತದ ಮತ ಎಣಿಕೆ ಕಾರ್ಯ ಮುಗಿದಿದ್ದು ಬೋರೇಗೌಡರು ಜಡೇಗೌಡರಿಗಿಂತ 6 ಮತಗಳಿಂದ ಮುಂದಿದ್ದಾರೆ. ಒಂದ್ ನಿಮಿಷ ಇರ್ಲಿ, ಅಟ್ಟಿ ತಕ್ಕ ಹೋಗಿ ಬರ್ತೀನಿ. ಇದೇನ್ ಹೆಂಗಾಗೋಯ್ತು? ನನ್ನ ಹತ್ರ ದುಡ್ಡ ಕಿತ್ಕೊಂಡು ಎಲ್ಲ ಅವನ್ ಓಟ ಬಿಟ್ಟವ್ರಲ್ಲ. ಮೇಗಲ್ ಕೆರಿ ಓಟವೆ ಅವೆಲ್ಲ ನಮ್ಗೆ. ಮೇಗಲ್ ಕೆರಿ ಓಟವೆ, ಕೆಳಗ್ ನೀರು ಸುರಿತೈತೆ, ಮೇಗಲ್ ಕೆರಿ ಅಂತೆ. ಕೂತ್ಕಣ. ಇದೀಗ ಶಿವಪುರ ಕ್ಷೇತ್ರದ ಮತ ಎಣಿಕೆ ಕಾರ್ಯ ಪೂರ್ಣಗೊಂಡಿದ್ದು ಜಮೀನ್ದಾರ್ ಜವರೇಗೌಡರು ವಿರುದ್ಧ ಬೆಟ್ಟದ ಬೋರೇಗೌಡರು 1 ಮತದ ಅಂತರದಲ್ಲಿ ಜಯ ಗಳಿಸಿದ್ದಾರೆ. ಎಲೆಕ್ಷನ್ಗೋಸ್ಕರ ಬರೀ ಕಾಲಲ್ಲಿ ಓಡಾಡಿ ಓಡಾಡಿ ಕಾಲಲ್ಲಿ ಎಪ್ಪು ಕಟ್ಕೊಂಬಿಟ್ಟಿತ್ ಕಣೋ, ಎಪ್ಪು ಕಟ್ಕೊಂಬಿಟ್ಟಿತ್ತು. ನನ್ ಮಕ್ಕಳು ನಮ್ಮ ಮೂರ್ನವ್ರು ಒಂದೇ ಒಂದು ಓಟ್ರಲ್ಲಿ ನನ್ ಸೋಲ್ಸ್ಬಿಟ್ರು, ನನ್ ಮನೇನ ಹಾಳ್ ಮಾಡ್ಬಿಟ್ರಲ್ಲೋ. ಚೆನ್ನಾಗ್ ಗೊತ್ತು, ಬಾರಿ ಘನಧಾರಿ ಕೆಲ್ಸ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಬಡವ ನಿನ್ ಮಡಗ್ದಂಗ ಇರುವಂತ ಸಾರ್ ಸಾರಿ ಬಡ್ಕೊಂಡೆ. ನನ್ ಮಾತ್ ಎಲ್ ಕೇಳ್ತೀರಾ? ರಾಜಕೀಯ ಕೈ ಹಾಕಿ ಈಗ ತಲೆ ಮೇಲೆ ಟವಲ್ ಹಾಕೊಂಡ್ ಕೂತಿದ್ದೀರಾ. ಆ ಕಾಳಮ್ಮ ದೇವರು ಮೈ ಮೇಲೆ ಬಂದು ಹೇಳಿದ್ಲು ಇದೆಲ್ಲ ಆಗ್ ಬರಲ್ಲ ಅಂತ. ಎಲ್ ಕೇಳ್ತೀರಾ ನನ್ ಮಾತು? ನನ್ ಹೊಟ್ಟೆ ಉರಿಸ್ತಿದ್ದೀರಾ? ಅವಾಗಿಂದ ನೋಡ್ತಾ ಇದ್ದೇನೆ, ಒಂದೇ ಸಮಯ ಮಣ್ಣು ಸೋಲಕ್ಕೆ ನಮ್ಮಪ್ಪ ಕತ್ತೆ ಸಿದ್ದಪ್ಪ ತಂದಾಕಿರೋದು. ಅವನ್ ದುಡ್ಡು ಸೋತಿದ್ದೀನ ಏನೋ ಬಾಯ್ದಂತ ವಟ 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 ಅಂತ ಹೊಡ್ಕೊಂತಾಳೆ. ಹೋಗಿ ಒಡ್ ಸಾಯಿಸ್ಬಿಡ್ತೇನೆ. ನೀನ್ ಏನ್ ನಿಮ್ ಅಪ್ಪನ ಮನೆ ತಂದ ಹಾಕಿದ್ಯಾ ಸೋಲಕ್ಕೆ? ನಮ್ಮ ಅಪ್ಪನ ಮನೆ ನಾನ್ ಸೋತಿದ್ರಿ, ಏನಂತ ನೋಡೋಣ. ಹೆಂಗಸ್ರು ಮುಂದೆ ಏನು, ಉತ್ರ ಪೋರ್ಸ ಒಲೆ ಮುಂದೆ ಕೂತ್ಕೊಳ್ಳೋಣ. ಇದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕತ್ತೀಯ? ದೊಡ್ಡವ್ರು ಹೇಳಿಲ್ವಾ ಸೋಲೆ ಗೆಲುವಿನ ಮೆಟ್ಟಿಲ್ಲು ಅಂತ? ಆಗೋದಿಲ್ಲ ಒಳ್ಳೇದಕ್ಕೆಪ್ಪ. ಏನಪ್ಪ ಒಳ್ಳೇದಾಯ್ತು? ಏನ ಒಳ್ಳೇದಾಯ್ತು? ಲಕ್ಷಾಂತರ ರೂಪಾಯಿ ದುಡ್ಡು ತಂದು ನೀರು ಸುರಿದಂಗೆ ಸುರಿದ್ನಲ್ಲ, ಎಲ್ಲ ಹಾಳಾಗೋಯ್ತು. ಅದೇನು ಗೆದ್ಬಿಟ್ರೆ ಅದಾಗುತ್ತೆ ಇದಾಗುತ್ತೆ ಅಂತ ದೊಡ್ಡದಾಗಿ ಭಾಷಣ ಬಿಗಿದೆ, ಏನಾಯ್ತು? ನನ್ನ ಮನೆ ಹಾಳಾಗೋಯ್ತು ಅಷ್ಟೇ. ನಾನು ಹೇಳಿದ್ದು ಗೆದ್ರೆ ಹಂಗಾಯ್ತದೆ ಹಿಂಗಾಯ್ತದೆ ಅಂತ, ನಿಂಗೆ ಗೆಲ್ಲೇಲ್ಲ. ಆ ಬೋರೇಗೌಡ ಅವನಲ್ಲಣ್ಣ, ಆ ಕಳ್ಳನ ಮಗ ಎಲ್ರು ಎಂಡದಲ್ಲಿ ಮುಳುಗಿಸ್ಬಿಟ್ಟವನೆ. ಎಂಡದಲ್ಲಿ ಮುಳುಗಿಸ್ದವನು ಹೆಸರು ಉಳಿತು, ನನ್ನ ಹೆಸರು ಮಣ್ಣಾಯ್ತು ಅಷ್ಟೇ. ಅಯ್ಯ, ಈಗ ಅದೆಲ್ಲ ಹೋಗ್ಲಿ ಬಿಡು. ಈಗ ಅಂಬರೀಷ್ ಅಣ್ಣ ಯಾರು? ಅಂಬರೀಷ್ ಅಣ್ಣ ಯಾರು ಅಂತ ಕೇಳಿಯ? ಜನ ಊತ ಹಾಕ್ಬಿಟ್ಟಾರೋ ಕೇಳಿಸ್ಕೊಂಡ್ರೆ. ನಾನು ಹಂಗಲ್ಲಣ್ಣ ಕೇಳುದು, ಅಂಬರೀಷ್ ಅಣ್ಣ ಬಂದದ್ದು, ಹೆಸರು ಮಾಡದ್ದು, ಜನ ಸಂಪಾದನೆ ಮಾಡದ್ದು, ಎಲ್ಲ ಪಿಕ್ಚರ್ ಲ್ಯಾಕ್ ಮಾಡದ್ಮೇಲೆ ತಾನೆ ಆಮೇಲೆ ರಾಜಕೀಯಕ್ಕೆ ಬಂದದ್ದು. ಅದಕ್ಕೇನೀಗ ನೀವು ಯಾಕೊಂದ್ ಪಿಕ್ಚರ್ ಮಾಡಬಾರ್ದು? ನಿಮ್ ಮನೇಲೇನೋ ಒಂದ್ ಎರಡು ತನ್ನ ತಿಂದೀವಿ, ಆ ಋಣ ತೀರ್ಸ ಕೇಳ್ತಾ ಇರೋದು. ಪಿಕ್ಚರ್ ಮಾಡಿದ್ರೆ ಹೆಸರು ಬರ್ತದ ಕಣ? ಏನೋ ಉಳ ಬಿಡ್ತವನಲ್ಲ, ಸಿನಿಮಾ ಮಾಡಿದ್ರೆ ಹೆಸರಾಯ್ತದ? ಈಗ ಎಷ್ಟೋ ಜನ ಹೆಸರು ಮಾಡಕ್ಕೆ ಪಿಕ್ಚರ್ ತೆಗಿತಾವ್ರೆ. ಅದೆಂಗ್ಲಾ, ನೀನು ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಅಲ್ಲಿ ಗೆದ್ದಿದ್ರೆ ಬರೀ 20 ಮಾತ್ರ ಹೆಸರಾಯ್ತಿದ್ದೆ, ಅದೇ ಒಂದ್ ಪಿಕ್ಚರ್ ಮಾಡ್ಬಿಟ್ಟಿದ್ರೆ ಕರ್ನಾಟಕದ ಮೂಲ ಮೂಲೆ ಮನೆ ಮನೆಯಲ್ಲೂ ನಿನ್ನ ಹೆಸರು ಹರಿದಾಡೋಯ್ತದೆ. ಆಮೇಲೆ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಏನು, MLA MP ಯಾವ್ದು ಬೇಕ ರಾಜರಸೋ ನಿಂತ್ಕ ಗೆಲ್ಬೋದು. ಬೇಡ ಸುಮ್ನಿರ್ಲ, ಈ ಸಿನಿಮಾದ ಗಂಧ ಗಾದಿ ಗಾಳಿ ನಮ್ಗೇನು ಗೊತ್ತಿಲ್ಲ. ಅದ್ಯಾಕೆ ಏನು ಗೊತ್ತಿಲ್ದವ್ರ ಪಿಕ್ಚರ್ ಈಗ ಕಿತ್ಕ ಹೋಯ್ತಿರೋದು. ಹ್ಞೂ ಕಾಣ, ನನ್ ಮಾತ್ ನಿಜ, ನೀನೇನ್ ತಲೆ ಕೆಡ್ಸ್ಕೊಬೇಡ. ನೀನ್ ಹೂ ಅನ್ನೋ ಮಿಕ್ಕಿದೆಲ್ಲ ನಾನ್ ನೋಡ್ಕತ್ತೀನಿ. ಇಷ್ಟೆಲ್ಲ ಹೇಳ್ಬಿಟ್ಟು ತಲೆ ಕೆಡ್ಸ್ಕೊಬೇಡ ಅಂದ್ರಿಂಗ್ಲಾ? ಲೇ, ಅಂಬರೀಷ್ ಅಣ್ಣನ ಮೇಲೆ ಬಾರ್ ಹಾಕ್ಬಿಟ್ಟು ಒಂದು ಸಿನಿಮಾನ ತೆಗ್ದ ಬಿಡುವ ಅಂತ. ಅತ್ಲಾ ಬಸ್ಸ ಪ್ರಿಯ ಪ್ರಶಾಂತ ಹೃದಯ ಹಾನಿ ಪೊಂದಿದೆಯ, ಪ್ರಿಯ ಹಾನಿ ಪೊಂದಿದೆಯ. ಅರಸಿ ಕಲಿಸ್ತಾರ ಮರಸಿ ಪೋ ಪ್ರಿಯ
ಫ್ರೀಯಾ? ಅಲ್ಲಪ್ಪ ವಿಶ್ವಾಮಿತ್ರ, ಹೋದ್ ಬೇಸ್ತ ವಾರ ನಾನು ಮೇನಕೆನ ಹೊಗಳುತ್ತಿದ್ದಾಗ ನೀನು ಮಾಯವಾದವನು, ಇವತ್ ಬರ್ತಿದ್ಯಲ್ಲ, ಇಲ್ಲಿ ತನಕ ಎಲ್ಲೋಗಿದ್ಯಪ್ಪ? ಇನ್ ಮೂರ್ನಾಲ್ಕು ದಿನದ ದುಡ್ಡು ಹಂಚ್ಕೋ ಬಂದಿದ್ರಲ್ಲ, ಅದಕ್ಕೆ ತರಕ್ ಹೋಗಿದ್ದೆ. ದುಡ್ಡು ತಂದಿದ್ಯಾ? ಹಾ ತಂದಿದ್ದೀನಿ. ಸರಿ ಕೊಡು, ತಗೊಳ್ಳಿ. ಎಷ್ಟಿದೆ ಲೆಕ್ಕ ಹಾಕಿ ಮೇಷ್ಟ್ರೆ, ನಿಮ್ಗೆ ಗೊತ್ತಾಯ್ತದೆ. ಅಲ್ಲಯ್ಯ, ಹೋದ್ ಸತಿ ಆಡ್ಸಿದ್ ದಾಟಕದೇ ಬ್ಯಾಲೆನ್ಸ್ ಇದೆ, ಈ ಕೊಟ್ಟಿದ್ರಲ್ಲೂ ಸ್ವಲ್ಪ ಕಮ್ಮಿ ಇದೆಯಲ್ಲಯ್ಯ. ಮುಂದಿನ ಆಟದಲ್ಲಿ ಚುಕ್ತಾ ಮಾಡ್ತೀನಿ ಬಿಡಿ ಮೇಷ್ಟ್ರೆ. ಚುಕ್ತಾ ಮಾಡ್ತೀಯಾ ಮಾಡ್ತೀಯಾ ಮೇಷ್ಟ್ರ? ಎಲ್ಲಿ ಯಾರು ಕಾಣ್ತಾ ಇಲ್ಲ? ನಾನು ಕಾಯ್ತಾ ಇದ್ದೀನಪ್ಪ, ಯಾರು ಕಾಣ್ತಾ ಇಲ್ಲ. ಇನ್ನು ಹತ್ತು ನಿಮಿಷಲ್ಲಿ ಕರ್ಕೊ ಬರ್ತೀನಿ ಮೇಷ್ಟ್ರ. ಹೌದಾ? ಹಣವಿದ್ದರೆ ಈ ಲೋಕ, ಪರಿಗುಣವಾದರೆ ನರಕ, ಜಣ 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 ಜಗವೆಲ್ಲ ಜಣ ಜಣ. ಅವನಿಂದರಿಗೆ ಕೊಂಚಂ ಮೇಲೆತ್ತಿ ನಡೆಯೋಳು, ಬತ್ತಾವಳೆ ಮಗ ನೋಡಲ ಏನ್ ಸಂದ ಕಾಡ, ನಮ್ಮ ಹಳ್ಳಿಯ ಕಳು ಹೋಗುತ್ತಿದ್ರೆ ಸಾಲು ಸಾಲು ನೋಡಿ ತಂಪು ಜೋಡಿ ಕಂಗಳು, ನಮ್ಮ ಹಳ್ಳಿಯಲ್ಲೇ ಹುಡ್ದಂಗೈತೆ ತಿಂಗಳು. ನೋಡಿ ತಂಪು ಜೋಡಿ ಕಂಗಳು, ನಮ್ಮ ಹಳ್ಳಿಯಲ್ಲೇ ಹುಡ್ದಂಗೈತೆ ತಿಂಗಳು. ಹಳ್ಳಿಯ ಹೈಕ್ಗಳೆಲ್ಲ ಸ್ಟೆಪ್ ಒಂದ ಹಾಕೊಂಡ್ವಾ, ತಪ್ಪಿದ್ರು ತೊಂದ್ರಿಲ್ಲ ಹೆಂಗಾದ್ರು ಕುಣಿಯುಂಡ್ಬಾಂಬಾಂಬಾಂಬಣ್ಣಿಂದರಿಗೆ ಕೊಂಚ ಮೇಲೆತ್ತಿ ನಡೆಯೋಳು, ಬರ್ತಾವಳೆ ಮಗ ನೋಡಲ್ಲ ಏನ್ ಸೊಂದ ಕಾಣೋ, ನಮ್ಮ ಹಳ್ಳಿಯ ಕಳು ಹೋಗುತ್ತಿದ್ರೆ ಸಾಲು ಸಾಲು. ಸಾಲು ಕನಸಿನ ಮಾರುಕಟ್ಟೆ, ಬುಟ್ಟಿ ಬುಟ್ಟಿ ಕನಸು ಐತೆ ಸಿಗುವುದು ಪುಗಸಟ್ಟೆ. ಪಡ್ಡೆ ಹೈ ಕಳಸವಾಸ ಎಲ್ಲವೂ ಲಳಲಟ್ಟೆ, ರೌಂಡ್ ಸೇಪು ನಮ್ಮ ಲೈಫ್, ಕೋಳಿ ಇಟ್ಟ ಬಿಳಿ ಮೊಟ್ಟೆ. ನಮ್ಮ ಬದುಕು ತುಟ್ಟಿಯುವಾದರೆ ಆಸೆ ಹಿಂದೆ ನಾವೆಲ್ಲ ಬಿದ್ದರೆ, ನಮ್ಮ ಬದುಕು ಆದರೆ ಆಸೆ ಹಿಂದೆ ನಾವೆಲ್ಲ ಬಿದ್ದರೆ ಆಗುತ್ತೀವಿ ಚಪ್ಪಟ್ಟೆ. ಟಪ್ಪಂಗುಜಿ ಆಡಿ ನಂಗೆ ನಮ್ಗೊಂದು ಜೀವನ, ಶಿವನು ಹೇಳಿಕೊಟ್ಟ ಹಾಗೆ ಕುಣಿಯಲೇ ಬೇಕಣ್ಣ. ಏಳು ಬೀಳು ಇದ್ದಿದ್ದೆ ಮಾಮೂಲು, ಹಚ್ಚಿಕೊಂಡು ಮುಂದೆ ಬಾಳು. ನಾನು ನನ್ನದು ಎನ್ನುತ್ತ ಹೋದರೆ ಮುಂದಿದ್ದು ಎಲ್ಲ ಹಾಳು. ಸಂಸಾರ ಜೀವನದ ಮೇಲೆ ಉಂಡು ಕಷ್ಟವನ್ನು ಸಾವಿರ,
ದಾವಣಿನರಿಗೆ ಒಟ್ಟು ಕನಕಾಂಬ್ರ ಮಲ್ಲ ಜುಟ್ಟು ಕಾಣುವಂತ ಹಳ್ಳಿ ನಮ್ದ. ಏನ್ ಸಂದ ಕಂಡ್ರ ನಮ್ಮ ಹಳ್ಳಿಯ ಗಮ್ಮತ್ತಿಲ್ಲಿ ಸೊಬಗೆಲ್ಲ ನಮ್ಮ ಸತ್ತ ನೋಡಿ ತಂಪು ಆಗುತ್ತೈತೆ ಕಂಗಳು, ನಮ್ಮ ಹಳ್ಳಿಯಲ್ಲೇ ಹೊಡೆದಂಗೈತೆ ತಿಂಗಳು. ನೋಡಿ ತಂಪು ಆಗುತ್ತೈತೆ ಕಂಗಳು, ನಮ್ಮ ಹಳ್ಳಿಯಲ್ಲೇ ಹೊಡೆದಂಗೈತೆ ತಿಂಗಳು. ಹಳ್ಳಿಯ ಹೈಕ್ಲೆಲ್ಲ ಹೆಜ್ಜೆ ಹಾಕಣ್ಣ ಅಣ್ಣ ಅಣ್ಣ, ಅಲ್ಲೆಲ್ಲೆಲ್ಲ ತಪ್ಪಿದ್ರು ತೊಂದ್ರೆ ಇಲ್ಲ ಹೆಂಗಾದ್ರು ಕುಣಿ ಅಣ್ಣ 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 ಅಣ್ಣ. ಸಾವಿತ್ರಿ ಏನ್ರಿ? ಏ ಸಾವಿತ್ರಿ, ಸಾವಿತ್ರಿ ಏನ್ರಿ? ಸಾವಿತ್ರಿ ಇಲ್ಲ, 5,000 ರೂಪಾಯಿ ಇಟ್ಟಿದ್ದೆ ಕಡೆ ಕಾಣಿಸ್ತಾ ಇಲ್ಲ. ಹೌದಾ, ನನ್ಗೇನ್ರಿ ಗೊತ್ತು? ನೀವೇ ಎಲ್ಲೋ ಇಟ್ಟಿದ್ದೀರಾ, ನೆನಪ್ ಮಾಡ್ಕೊಂಡು ಹುಡುಕಿ. ನಿನ್ನೆ ರಾತ್ರಿ ಇಲ್ಲೇ ಇಟ್ಟಿದ್ದೆ ಕಣೆ. ಹೌದಾ? ಬ್ಯಾಂಕ್ ಇಂದ ನೋಟಿಸ್ ಬಂದೈತೆ, ಒಡವೆನೆಲ್ಲ ಹರಾಜಾಗ್ತಾರಂತೆ, ಬಡ್ಡಿನಾರ ಕಟ್ಟವ ಅಂತ. ಪಕ್ಕದ ಮನೆ ಕರಿಯಪ್ಪನವರಿಂದ ನಿನ್ನೆ ಸಾಲ ಇಸ್ಕೊಂಡ್ಬಂದು ಇಲ್ಲೇ ಮಡಗಿದ್ದೆ ಕಣೆ. ರೀ ಸರಿಯಾಗಿ ಹುಡುಕ್ರಿ, ರಾತ್ರಿ ಇಟ್ಟಿದ್ ದುಡ್ಡು ಬೆಳಗ್ಗೆ ಇಲ್ಲಾಂದ್ರಿ ಹೆಂಗ್ರಿ? ಏ ಸಾಕ್ ಮಾಡೆ ನೀನ್ ರಾಘವ, ನಾನು ಹೇಳ್ತಾನೆ ಇದೀನಿ ಇಲ್ಲೇ ಮಡಗಿದ್ದೆ ಇಲ್ಲೇ ಮಡಗಿದ್ದೆ ಅಂತ. ಸರಿಯಾಗಿ ಹುಡುಕಿ ಅಂತ ಹೇಳ್ತಿದ್ಯಲ್ಲ. ಎಲ್ಲೋದಾ ನವರಂಗಿ? ಯಾರ್ರಿ? ಇನ್ಯಾರು ನಿನ್ನ ಮೈದ್ನ? ಅವಂದೇ ಈ ಕೈ ಚಳಕ. ಸುಮ್ನೆ ರೀ, ಒಡ ಹುಟ್ಟ ತಮ್ಮನ ಮೇಲೇನೆ ಹಿಂಗೆಲ್ಲ ಅನ್ಬೇಡಿ. ಇನ್ನೇನೆ ಅನ್ಬೇಕು, ಮನೇಲಿ ಇರೋದು 3 ಜನ, ನಿನ್ನನ್ ಕೇಳಿದ್ರೆ ಗೊತ್ತಿಲ್ಲ ಅಂತಿದೀಯ, ಇನ್ನೇನು ದುಡ್ಡು ಹಂಗೆ ಮಾಯ ಆಗ್ಬಿಡ್ತಾ? ಬಾರೋ ಶಂಕರ, ನಿನಗೆ ಕಾಯ್ತಾ ಇದ್ದೆ. ಬೀರುಲ್ ಮಡ್ಗಿ ದುಡ್ಡೇನಾದ್ರೂ ತಗೊಂಡ? ನಿನ್ನೆ ಕೇಳ್ತಾ ಇರೋದು ಬೀರುಳ್ಳಿ 5,000 ರೂಪಾಯಿ ಮಡ್ಗಿದ್ದೆ, ನೀನೇನಾದ್ರೂ ತಗೊಂಡ? ಬಾಯಿ ಬಿಟ್ಟು ಮಾತಾಡು. ಅದು ಅದು ನಾಟಕ ಮಷಿ ದುಡ್ಡು ಕೊಡ್ಬೇಕಾಯ್ತು, ಅದಕ್ಕೆ ತಗೊಂಡೋಗಿ ಕೊಟ್ಬಿಟ್ಟೆ. ಯಾರನ್ ಕೇಳಿ ತಗೊಂಡ? ಮೈ ಬಗ್ಸಿ ದುಡಿಯಕ್ಕಾಗಲ್ಲ, ಇಂಥ ಶೋಕಿಗೇನು ಕಡಿಮೆ ಇಲ್ಲ. ನಿನ್ನ ಮುಖಕ್ಕೆ ನಾಟಕ ಬೇರೆ ಕೇಳು. ಸ್ವಲ್ಪ ಸುಮ್ನೆ ಇರ್ತೀರಾ, ಅವ್ನಿಗೆ ಯಾವಾಗ್ಲೂ ಬೈಯೋದೇ ಕೆಲ್ಸನ. ಏಯ್ ನೀನ್ ಬಾಯಿ ಮುಚ್ಕೊಂಡು ಸುಮ್ನೆ ಇರೆ, ನೀನ್ ಸದ್ರ ಕೊಟ್ಟು ಕೊಟ್ಟೆ ಅವ್ನ ಕೆಟ್ಟ ಕೆರ ಹಿಡ್ದೋಗಿರೋದು. ಶಂಕರ ಅವ್ರ ಏನಾರ ಅನ್ಕೊಂಡೋಗ್ಲಿ, ನಡಿ ನಿನ್ ಕೈಕಲ್ಲಿ ತೊಳ್ಕೊಂಡು ಊಟ ಮಾಡು. ಮಡ್ಗು ಮಡ್ಗು, ಚೆನ್ನಾಗ್ ಉಣ್ಣಕ್ ಮಡ್ಗು, ಉಂಡು ಬಿಟ್ಟು ಆನಂದ ಮಲಗ್ಲಿ. ಜೀವನದಲ್ಲಿ ಉದ್ಧಾರ ಆಗೋ ಮುಂದಕ್ ಬಾರು ಅಂತ ಬಡ್ಕತೀನಿ, ನನ್ನ ಮಾತಿಗೆ ಬೆಲೆನೆ ಕೊಡಕಿಲ್ಲ. ಏನು ಉದ್ಧಾರ ಆಗ್ತಾನೋ ಆ ದೇವ್ರೇ ಬಲ್ಲ. ಹೋಗಪ್ಪ ಹೋಗು, ಉಂಡು ಹೋಗು. ಯಾವ ಕಾಲಕ್ಕೆ ಉದ್ಧಾರ ಆಗ್ತಾನೋ ಏನೋ. ಏನಾಯ್ತು? ಏನೂ ಇಲ್ಲ. ಇವಾಗ ಏನಾಯ್ತು ಅಂತ ಹೇಳಿಲ್ಲ ಅಂದ್ರೆ ಯಾವತ್ತೂ ನಿನ್ ಜೊತೆ ಮಾತಾಡಲ್ಲ. ರಾಧಾ, ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೋ. ಏನು ಏನ್ ಅರ್ಥ ಮಾಡ್ಕೋಬೇಕು? ಬಾ ಹೇಳ್ತೀನಿ. ಈಗ್ಲಾದ್ರೂ ಹೇಳಪ್ಪ, ಏನಾಯ್ತು ಅಂತ. ರಾಧಾ, ನಮ್ಮ ಅಣ್ಣ ಯಾವತ್ತೂ ಇಷ್ಟೊಂದು ಓದನಲ್ಲ. ಪಾಪ ನಮ್ಮದಕ್ಕೆ, ನನ್ನಿಂದ ಅವ್ರ ಕಣ್ಣಲ್ಲಿ ನೀರ್ ಬರಂಗ್ ಆಗೋಯ್ತು. ಯಾಕೆ? ನೀನೇನ್ ತಪ್ಪು ಮಾಡ್ದೆ? ಅಣ್ಣಯ್ಯ ಬ್ಯಾಂಕಿಗೆ ಕಟ್ಬೇಕಾಗಿರೋ ದುಡ್ಡನ್ನ ನಾಟಕದ ಮೇಷ್ಟಿಗೆ ಕೊಟ್ಬಿಟ್ಟೆ. ವಿಷಯ ಗೊತ್ತಾಗಿ ತುಂಬಾ ಬೋದ್ಬಿಟ್ಟ. ತಪ್ಪಲ್ವಾ, ಕೇಳ್ಬಿಟ್ಟು ತಗೋಬೇಕಿತ್ತು. ಆ ಕೃಷ್ಣ 3 ದಿನ ಬಿಟ್ಟು ಕೊಡ್ತೀನಿ ಅಂದಿದ್ದ, ಇಸ್ಕೊಂಡಾಗ ಅಲ್ಲೇ ಇಟ್ಬಿಡುವ ಅಂತಿದ್ದೆ. ಹೌದಾ? ಒಂದ್ ಮಾತು ಹೇಳ, ನೀನು 4 ಲಕ್ಷ ಸಂಪಾದನೆ ಮಾಡಿದ್ರೆ ಎಲ್ಲಾರ್ಗೂ ಖುಷಿ. ಯಾವ್ದಾದ್ರೂ ಕೆಲ್ಸಕ್ಕೆ ಸೇರ್ಕೊಂಡು ಮನೆ ಜವಾಬ್ದಾರಿ ತಗೊಂಡ್ರೆ ಎಷ್ಟ್ ಚೆನ್ನಾಗಿರುತ್ತಲ್ವಾ. ನಿನ್ಗೇನ್ ಕೆಲ್ಸ ಇಷ್ಟನೋ ಅದನ್ನೇ ಮಾಡು. ಗಂಡ್ಸು ಮನೇಲಿ ಕೂತ್ ಕೆಟ್ಟ, ಹೆಂಗ್ಸು ಹೊಸಲ್ ದಾಟ್ ಕೆಟ್ಲು ಅಂತಾರೆ. ನೋಡು ಗಂಡ್ಸ ಅದನ್ನು 4 ಕಾಸು ದುಡಿದ್ರೇನೆ ಜನ ಮರ್ಯಾದೆ ಕೊಡುದು. ನೋಡು ಯೋಚನೆ ಮಾಡು. ನೀನ್ ಹೇಳಿದ್ರು ಸತ್ಯ ಇದೆ. ಯಾವ್ದಾದ್ರೂ ಕೆಲ್ಸಕ್ಕೆ ಸೇರ್ಕೊಂಡು ನಮ್ಮ ಅಣ್ಣಕ್ಕೆ ಸಹಾಯ ಮಾಡಿ 3 ಜನ ತವ ಬೇಷಿಸ್ಕೊಂತೀನಿ. ಇದಪ್ಪ ಮಾತಂದ್ರೆ ಇನ್ನೂ ಯಾಕೆ ಮುಖ ಗಂಟಿಟ್ಕೊಂಡು ಕೂತಿದ್ಯಾ? ಸ್ವಲ್ಪ ನಗ್ಬಾರ್ದ? ನೀನ್ ಯಾವಾಗ್ಲೂ ಹಿಂಗೆ ನಗ್ತಿರ್ಬೇಕು, ಅದೇ ನನ್ನ ಆಸೆ. ಸರಿ ಹೊತ್ತಾಯ್ತು, ಮನೆಗೆ ಹೋಗೋಣ್ವಾ? ಓಹೋ, ಇದೇನ್ಲ ಇಷ್ಟು ದೊಡ್ಡ ರೂಮ್ ಮಾಡಿಯೇ ಲೇ ತಿರುಪತಿ, ಅದೇನ್ಲ ಅಷ್ಟೊಂದ್ ಜನ ಕೇಳಕ್ಕೆ ಪಿತ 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 ಅಂತ ಮಾತಾಡ್ಕೊಂಡು ನಿಂತವ್ರೆ. ಅಯ್ಯೋ ಗಾಂಧಿನಗರದಲ್ಲಿ ಹಂಗೆಯ ಪಿಕ್ಚರ್ ಕಾಲ್ ಕಾಲ್ಗೆ ಸಿಕ್ತಿರ್ತವೆ. ಹಂಗತ್ಯ ಗೌಡ್ರೆ, ನಮ್ ಚಿಕ್ಕಪ್ಪನ ಬಾಮ್ಮಯ್ಯನ ತಮ್ಮನ ತಂಗಿ ಕಡೆ ಮಗ ಇಲ್ಲೇ ಇರೋದು, ಪಿಕ್ಚರ್ ಡೈರೆಕ್ಟರ್ ಅವನು. ಅದ್ಯಾವ್ದು ಅದ್ದೂರಿಂತ ಪಿಕ್ಚರ್ ಮಾಡ್ದಲ್ಲ ಅರ್ಜುನ್ ಅಂತ ಮಂಡ್ಯದವ್ನು ಅವನಿಲ್ಲ. ಏ ಅವನಲ್ಲ, ಇನ್ನು ಕನ್ನಡ ಪಿಕ್ಚರ್ ಒಂದು ಮಾಡೇ ಇಲ್ಲ ಇವನು. ಇನ್ನೇನ್ ತೆರ್ಕೊಂಡ್ ಕೂತಿದ್ನ? ಹಂಗಂದ್ರೆ ಡೈರೆಕ್ಟರ್ ಅಂದ್ರೆ ಡೈರೆಕ್ಟರ್ ಅಲ್ಲ, ಅಷ್ಟೇ ಡೈರೆಕ್ಟರ್ ಇವನು. ಅಂದ್ರೆ ಈಗ ನಾನ್ ನಿಮ್ ಜೊತೆಗಿಲ್ವಾ? ಹಂಗೆ
ಹಂಗಂತೀಯ ಲೇ ತಿರುಪತಿ, ಈ ಹೋಟ್ಲ್ನಾಗೆ ಮಂಡ್ಯದ ಅಚ್ಚಿಪಲ್ ಹಾಕಿ ಒಳ್ಳೆ ಕಾಫಿ ಮಾಡ್ಕೊಡಕ್ಕೆಲ್ಲ ವಾಣ. ಬೆಂಗಳೂರಲ್ಲಿ ಬೆಲ್ಲವೇ ಸಿಗಲ್ಲ, ಇನ್ ಬೆಲ್ಲದ ಕಾಫಿ ಸಿಕ್ಕದ ಯಾಕ್ಲ? ಅವನ್ನೇ ಬರ ಕೇಳಿವ್ನಿ. ಯಾರನ್ನ? ಡೈರೆಕ್ಟ್ರು. ಬಂದ್ಬಿಟ್ಟು ಹೆಂಗ್ ಮಾಡ್ಬೇಕು, ಎಲ್ಲಿ ಮಾಡ್ಬೇಕು, ಎಷ್ಟೊತ್ತಿಗೆ ಮಾಡ್ಬೇಕು ಎಲ್ಲ ಡೀಟೇಲ್ ಆಗಿ ಬಂದ ದಿವ್ಸ ಹೆಂಗೆಲ್ಲ ಮಾಡೋದು. ಎಲ್ಲೋದ್ರು ಕಬ್ಬನ್ ಕದವಳಿಕೆ ಬನ್ನಿ ನೀವು, ಪಿಕ್ಚರ್ ಕೊಡ್ರೆ ಹಂಗ. ಇಡೀ ಕರ್ನಾಟಕದ ಮೂಲ ಮೂಲಲ್ಲಿ ಉಳ್ಳಿ ಕಲ್ ಚೆಲ್ದಂಗ್ ಚೆಲ್ಬಿಡ್ಬೇಕು. ಏನೆಲ್ಲ ಚೆಲ್ಲದು? ನಿಮ್ ಹೆಸರು? ಲೇ, ನಾನ್ ಈ ಸಿನಿಮಾ ಮಾಡಕ್ ಬಂದಿರೋ ಉದ್ದೇಶ ಅದೇ ಅಲ್ವೇನ್ಲ. ಲೇ, ಮಂಡ್ಯದ ಗಂಡು ಅಂಬರೀಷ್ ಅಣ್ಣ, ಅವ್ರದ್ದು ಒಂದೇ ಒಂದು ತುಂಡು ನಾನ್ ಕಣ್ಣ. ಅವ್ರಾದ್ಮೇಲೆ ನಾನೇ ಕಲ ಎಂ ಎಲ್ ಎ. ಲೇ, ನಾನ್ ಏನಾದ್ರು ಎಂ ಎಲ್ ಎ ಆದ್ರೆ ಹಿಮಾಲಯದ ಗಂಗಾ ನದಿನ ಪಾತಿ ಕಟ್ಟಿ ಮಂಡ್ಯ ಒಳಗ್ ಬಿಡ್ಕೋತೀನಿ ಕಣ್ಣಲೆ. ನಾನು ಹೇಳಿದ್ನಲ್ಲ, ನಿಂತ್ಕೊಬಿಡಿ, ಕುತ್ಕೊಳ್ಳಿ ಕುತ್ಕೊಳ್ಳಿ ಕುತ್ಕೊಳ್ಳಿ. ನೀವೇನಾದ್ರು ನಮ್ ಸಿನಿಮಾನ ಗೆಲ್ಸ್ಬಿಟ್ರೆ ಮಂಡ್ಯದಲ್ಲಿ ನನ್ನ ಹೆಸರಲ್ಲಿ ಐದು ಎಕರೆ ಜಮೀನು, ಬಾಪುರೇನ್ ಕೊಪ್ಪಳಲ್ಲಿ ಮಿಲಿಟರಿ ಹೋಟ್ಲು, ಬಾಲಾಜಿ ರಾಜ್ಯದಲ್ಲಿ ಹಳೆ ಮ್ಯೂಸಿಯಂ ಎಲ್ಲ. ಡೈರೆಕ್ಟರ್ ಅಲ್ಲ, ಅಸ್ಟೆಂಟ್ ಡೈರೆಕ್ಟರ್ ಬಿಲ್ಲೇ ಬಿರ್ಲ. ಇದಳ್ ಮಕ್ಕೆ ಬಾಯಿ ಕಡೆಗೆ ನಡಿ, ಆಕಡೆ ಮೊದ್ಲೇ ಹೇಳ್ಬಾರ್ದು. ನಿನ್ ಬಾ ಕೂತ್ಕೋ. ಏ, ಮತ್ತೆ ಏನ್ ಕೆಲ್ಸ ಇರೋದ್? ಇವ್ ತಬೇಕ ಏನು? ಲೇ, ಯಾರ ಇವರು? ಯಾವ ನಾಟಕದ ಕಂಪನಿಯಿಂದ ಕರ್ಕೊಂಬಲ್ಲ ಹೇಳಿದ್ನಲ್ಲ ಗೌಡ್ರು. ಒಂದು ಹೋಟೆಲ್ ಸೋತವರು. ನೀವೇನ್ ವರಿ ಮಾಡ್ಕೋಬೇಡಿ ಗೌಡ್ರೆ, ತಿರುಪತಿ ಫೋನ್ ಮಾಡಿ ಎಲ್ಲ ಹೇಳಿದ್ದಾನೆ. ನಿಮ್ಮ ಹೆಸರನ್ನ ಫೇಮಸ್ ಮಾಡಿಸ್ಬಿಡ್ತೀನಿ, ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ನೀವೇ ಎಂ ಎಲ್ ಎ ಕಂಡಕ್ಟರ್. ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ, ನಿಮ್ಮನ್ನೇ ನಂಬ್ಕೊಂಡಿವ್ನಿ ಬಿಲ್ಲೆ ಅವರೇ. ನೋಡ್ರೆ, ನಿಮ್ಮಂತ ಪ್ರೊಡ್ಯೂಸರ್ ಏನಾದ್ರು ಗಾಂಧಿನಗರದಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ಉಳ್ದಾರ ಹಾಕಿತ್ತು ಲಂಗೋಟೆ. ಅಯ್ಯೋ ಮಂಗ, ಏನ ಹಿಂಗ ಹೇಳ್ತಾವನೆ? ನಾನು ಹಂಗಲ್ಲ ಬಿಡಿ ಅಪ್ಪ, ಉಳ್ಕೊಂಡು ಇದ್ದಿದ್ದನ್ನ ಇದ್ದಂಗೆ ಹೇಳ್ತೀನಿ. ಏನೋ ನಿಮ್ಮಂತವ್ರು ಇರೋದಿಂದಲೇ ನಿಮ್ಮನ್ನೇ ನಂಬಿದ್ದೀವಿ ಸ್ವಾಮಿ. ಈಗ ಡೈರೆಕ್ಟರ್ ಬರ ಕೇಳಿದ್ದೀನಿ, ಬರ ಕೇಳಿ, ಮುಂಚೆ ಕತೆ ಕೇಳಿ, ಆಮೇಲೆ ಮುಂದಿಂದು ನಾನು ನೋಡ್ಕೋತೀನಿ. ಹೌದೌದೌದು, ಎಲ್ಲ ಕಳ್ಕೊಂಡಿರೋರು ಇಂಥವ್ರು ಇರೋದ್ಲಿಂದಲೇ ಅಲ್ಲೋ ಇಲ್ಲೋ ಒಂದೋ ಎರಡೋ ಕನ್ನಡ ಸಿನಿಮಾಗಳು ಇಟ್ಟಾಗ್ತವೆ. ಅಲ್ಲ ಕಲ್ಲ ಬಿರ್ಲಾ, ನೀನಮ್ಮ ಹುಡುಗ ಪಿಕ್ಚರ್ ತಗಿ. ಕಣ್ಣವ್ರ ಮಕ್ಕಳನ್ನ ಬಾವಿ ತಳ್ಬಿಟ್ಟು ಆಳ ನೋಡೋ ವ್ಯಕ್ತಿ ನಾನಲ್ಲ ನೋಡು. ಪ್ರೊಡ್ಯೂಸರ್ ಆಗಿದ್ದೀನಿ, ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದೀನಿ, ಪ್ರೊಡಕ್ಷನ್ ಮ್ಯಾನೇಜರ್ ಆಗಿದ್ದೀನಿ, ಪ್ರೊಡಕ್ಷನ್ ಇನ್ಚಾರ್ಜ್ ಆಗಿದ್ದೀನಿ. ಇಷ್ಟೆಲ್ಲ ಮಾಡೋ ಹೊತ್ತಿಗೆ ನನಗೆ ಈ ವಯಸ್ಸಾಗೋಯ್ತು. ಇಷ್ಟೆಲ್ಲ ಆದ್ರೂ ನನಗೆ ಇನ್ನೂ ಅನುಭವ ಕಮ್ಮಿ ಅನ್ಕೋತೀನಿ. ಇದಕ್ಕೆಲ್ಲ ನಿಮ್ಗೆ ಸ್ಫೂರ್ತಿ ಯಾರು? ಮಹೇಂದ್ರ ವರ್ಮ. ಎಲ್ಲ ನಿಮ್ ಕರ್ಮ. ಏನೋ ನಮ್ ಜೊತೆ ಇದ್ಕೊಂಡು ಎಲ್ಲ ಕೆಲ್ಸಗಳನ್ನ ನೀವು ಮಾಡ್ಕೊಂಡು ಹೋಗ್ಬಿಟ್ರೆ ಮುಂದಕ್ಕೆ ನಾನು ಸಿನಿಮಾ ತೆಗಿತೀನಲ್ಲ, ಅದ್ರಲ್ಲಿ ಡೈರೆಕ್ಟರ್ ನಿಮ್ಮನ್ನ ಮಾಡಕ್ಕೆ. ನಮ್ ಗೌಡ್ರ ಹೇಳ್ದಲ್ಲಿ ಮುಗೀತು, ಪಿಕ್ಚರ್ ನೀನೇ ಡೈರೆಕ್ಟರ್. ಈಗ ಡೈರೆಕ್ಟರ್ ಬರ್ತಾ ಇದ್ದಾರೆ, ತಕ್ಷಣ ಮುಂದಿನ ಕೆಲಸ ನೋಡೋಣ. ಮೊದ್ಲು ಈ ಲಂಗೋಟಿ ತೆಗೆದು ಕಾಕ ಮೊಗ್ಲು ವಾಸನ ಹೊಡಿತಾ ಇದೆ. ನಾನು ಹೇಳ್ತೀನಲ್ಲ ಡೈರೆಕ್ಟರ್ ತುಂಬಾ ಟ್ಯಾಲೆಂಟೆಡ್. ನಮಸ್ಕಾರ. ತಮ್ಮ ಹೆಸರು? ಗೇಮ್ಸ್. ಗೇಮ್ಸ್? ನಮ್ಮೂರ್ ಪಕ್ಕದಲ್ಲಿ ಯಾವ್ದು ಊರು? ಬೆಸಗ್ರಹಳ್ಳಿ. ಅಲ್ಲೊಬ್ಬ ಪ್ರೇಮ್ಸ್ ಅಂತ ಇದ್ನಲ್ಲ, ಅವನ್ ಜೋಗಿ ಸಿನಿಮಾನ ಮೂರ್ ಕಿತ ನೋಡಿದೀನಿ. ನಿಂದ ಯಾವ್ದು ಜೇಮ್ಸ್? ಸಾ, ನಾನು ಮಂಡ್ಯದವನೇ ಸಾ. ನಾವ್ ಮಂಡ್ಯದವ್ರು ಯಾವಾಗ್ಲೂ ಡಿಫ್ರೆನ್ಸ್ ಬಿಡಿ ಸರ್, ನನ್ ಟಾಪ್ ಟು ಬಾಟಮ್ ಫುಲ್ ಡಿಫ್ರೆನ್ಸ್ ಸರ್. ನಾನು ನನ್ ಕತೆ ಹೇಳಪ್ಪ ಹೇಳಪ್ಪ. ಇದೇನು ಸ್ಟೋರಿ ಬೋರ್ಡ್ ಸರ್? ಹೈಟೆಕ್, ನಾನು ಹೇಳಿಲ್ವಾ? ಓಪನ್ ಮಾಡ್ದಟ್ಟಿಗಯ್ಯ. ಏನ ಸಿನಿಮಾನ ಸರ್? ಓಪನ್ ಮಾಡ್ದಟ್ಟಿಗೆಯ ಫುಲ್ಲು ಮಳೆ ಸರ್, ಉದು ಅಂತ ಸುರಿತಾ ಇರುತ್ತೆ. ಆ ಮಳೆನಾಗ ಹೀರೋಯಿನ್ ಅಳ್ತಾ ನಿಂತವಳೆ ಸರ್. ಅಯ್ಯೋ ಪಾಪ, ಹೀರೋಯಿನ್ ನ ಮೊಳೆ ಮೇಲೆ ನಿಲ್ಸಿ ರಕ್ತ ಬರ್ಸಿ ಕಾಲೇಟಾಗಿ ಇನ್ನೊಂದ್ ಕಿತ ನಾವ್ ಕರೆದ್ರೆ ಬತ್ತಾಳೆ. ಮೊಳೆ ಅಲ್ಲ ಸಾ, ಮಳೆ ರೈನು. ಮಳೆಯ ಹೇಳಪ್ಪ. ಹುಣ್ಣು ಮಳೆನ ಗೊಳೋ ಅಂತ ಅಳ್ತಾ ನಿಂತವಳು ಸರ್, ಗೊಳೋ ಅಂತ ಅಳ್ತಾ. ನನ್ ಗಂಡ ಎಲ್ಲಿ, ನನ್ ಗಂಡ ಎಲ್ಲಿ, ನನ್ ಗಂಡ ಎಲ್ಲಿ ಅಂತ ಕೇಳ್ತಾಳೆ ಸರ್. ಆದ್ರೆ ಅಲ್ಲಿ ಯಾರು ಇರಲ್ಲ. ಮತ್ತಾರು ಕೇಳ್ತಾವಳು? ಥಿಯೇಟರ್ ಅಲ್ಲಿ ಕೂತಿರೋ ಜನರನ್ನ ಕೇಳ್ತಾವಳೆ. ಹೀರೋ ಹಂಗೆ ಜನರ ಮಧ್ಯದಿಂದ ಎದ್ದು ಬಂದು ಸ್ಕ್ರೀನ್ ಹತ್ರ ಹೋಗಿ ಪರ್ದೆ ಅರ್ಧ ಹಂಗೆ ಹೀರೋಯಿನ್ ಹತ್ರ ನಿಂತ್ಕಂತ ಕಟ್ ಮಾಡ್ದಟ್ಟಿಗೆಯ. ಕಟ್ ಮಾಡ್ದಟ್ಟಿಗೆ ಇನ್ನೇನು ಉಳಿತದೆ? ಸ್ಕ್ರೀನ್ ಹರಿದು ಹೋಯ್ತಲ್ಲ, ಬಿಳಿ ಪಂಚ ಆದಾದ್ಮೇಲೆ ಇನ್ನೇನು ಥಿಯೇಟರ್ ಮುಚ್ಚಬೇಕಷ್ಟೇ. ಆ ಕಟ್ ಬೇರೆ, ಈ ಕಟ್ ಬೇರೆ ಸರ್. ಈಗ ಶುರು ಸರ್ ಸಿನಿಮಾ, ಈಗ ಶುರು. ಪೂರ ಕೇಳ್ಬಿಡಿ, ಇನ್ನೇನು ಕ್ಲೈಮ್ಯಾಕ್ಸ್ ಬಂತು. ಅಯ್ಯಯ್ಯೋ, ಆಗ್ಲೇ ಮುಗಿದೋಯ್ತೇನಪ್ಪ ಸರ್. ಹೀರಾ ಮುಂಚೆನೆ ಸತ್ತೋಗಿರ್ತಾನ ಸರ್. ಲೇ, ಮುಂಚೆದು ಸತ್ತೋದ ಅಂತ್ಯ, ಸ್ಕ್ರೀನ್ ಹರ್ಕೊಂಡ್ ಬಂದ ಅಂತ್ಯ, ಏನೋ ನಿನ್ ಕತೆ ಸರ್. ಇದು ಆತ್ಮದ ಕತೆ ಸರ್, ಡಿಫ್ರೆನ್ಸು.
ಆತ್ಮಕ್ಕೆ ಸಾವಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ, ಆತ್ಮಕ್ಕೂ ಸಾವ್ ಐತೆ ಅಂತ ಪ್ರೂವ್ ಮಾಡೋದೇ ನನ್ನ ಸಬ್ಜೆಕ್ಟ್. ಹಿಂಗೆ ಆತ್ಮಕ್ಕೂ ಸಾವಿದೆ. ಚೆನ್ನಾಗೈತಣ್ಣ, ಚೆನ್ನಾಗದ. ಮೊದ್ಲು ಇವನ್ನ ಕರ್ಕೊಂಡು ಹೋಗಿ ಕೊಳ್ಳೆಗಾಲದಲ್ಲಿ ತಡೆ ಹೊಡ್ಸ್ಕೊಂಡ್ಬರು. ಯಾವ್ದೋ ಬೂತ್ ಪ್ರೇತ ಕಥೆಲ್ಲಿ ಹೇಳ್ಕೊಂಡು ಇವ್ನು ಯಾರು? ಅದೇ ನಾನು ಹೇಳ್ತಾಳ ನೋಡ್ರೆ, ಡಿಫ್ರೆಂಟ್ ಡೈರೆಕ್ಟ್ರು. ಇವನು ಡೈರೆಕ್ಟ್ರಾ? 3D ಡೈರೆಕ್ಟ್ರು. ಅವನು ಗೇಮು, ನೀನೇನು ಡಬಲ್ ಗೇಮ್ ಅಪ್ಪ? ಇಲ್ಲ ಸರ್. ಏನ್ ನಿನ್ನ ಹೆಸರು ಸರ್? ಹೆಸರು ಗಿಸ್ರು ಎಲ್ಲ ಕಟ್ಕೊಂಡು ಏನ್ ಸರ್ ಮಾಡ್ತೀರಾ? ಪಿಕ್ಚರ್ ಮಾಡಕ್ ಬಂದಿದ್ದೀರಾ, ಪಿಕ್ಚರ್ ಮಾಡಿ ಅಷ್ಟೇ. ಯಾವ್ದು ನಿಮ್ಮ ಊರು ಸರ್? ಊರು ಕೇರಿ ಎಲ್ಲ ನಿಮ್ಗೆ ಯಾಕೆ ಸರ್? ನಿಮ್ಮ ಅಪ್ಪನ ಹೆಸರು ಏನಪ್ಪ? ಯಾಕೆ ಸರ್? ನಮ್ಮಪ್ಪ ಏನಾದ್ರು ನಿಮ್ ಮನೆ ಕಡೆ ಬಂದಿದ್ರ? ಹೋಗ್ಲಿ, ಕತೆ ಅಲ್ಲಪ್ಪ ಸರ್. ನಾನು ಆಗ್ಲಿ ಹೇಳಿಲ್ವ ಸರ್, ಕತೆ ಗೀತೆ ಎಲ್ಲ ಕೇಳ್ಬೇಡಿ ಅಂತ. ಇವ್ನ್ ಯಾವನ? ಇವನು ಕತೆ ಇಲ್ದೆ ಹಂಗೆ ಯಾವ ಪಿಕ್ಚರ್ ಮಾಡೋದು ಸರ್? ಅಷ್ಟು ಕತೆ ಕೇಳಿ ಆಮೇಲೆ ಪಿಕ್ಚರ್ ಮಾಡಿ. ನಾನ್ ನಂಬಿ ಸರ್. ನಿನ್ನ ನಂಬಿದೀವಪ್ಪ, ಮೊದ್ಲು ಕತೆ ಹಳೆಯ. ಶಂಕ್ರಪ್ಪ ಕಳ್ಳೆಯನ ಹಟ್ಟಿ. ಇದೇನ್ ಪಿಕ್ಚರ್ ಹೆಸರ? ಅಲ್ಲ ಸರ್, ನನ್ನ ಹೆಸರು. ನಿನ್ನ ಹೆಸರು ನಾಯಿ ನನ್ ಮಗ ಕೇಳ್ದವನು, ಪಿಕ್ಚರ್ ಹೆಸರು ಹೇಳು. ನನ್ ಪಿಕ್ಚರ್ ಹೆಸರಿಲ್ಲ ಅಂತ ಅವಾಗ್ಲೇ ಹೇಳಿ. ಹೋಗ್ಲಿ, ಕತೆ ಯಾರು ಹೇಳಲ್ಲ ಸರ್? ನನ್ ಪಿಕ್ಚರ್ ಕತೆನೇ ಇಲ್ಲ ಸರ್. ಎಂಡ ಕುಡ್ದು ದೇವ ಅಂತಾರ ಆಡ್ತವನಲ್ಲೋ, ಇವನ ನಮ್ಮ ಮಟ್ಟಿ ಒಳಗ್ ಬಿಟ್ಕೊಂಡಿರದೇ ಮೊದ್ಲ ತಪ್ಪು. ಇವನ ಕಳಿಸ್ತೀರಾ ಇಲ್ಲ ನನ್ ಮಕ್ಕಳ, ನಾನ್ ಏನ್ ಮಾಡ್ತೀನಿ ನನ್ಗೆ ಗೊತ್ತಿಲ್ಲ. ಇಂಥವ್ ಇಟ್ಕೊಂಡಿರೋದನ್ನ ನೀ ನಾಳೆ ಹೋಗಿರೋದು ಸ್ವಾಮಿ. ಸಮುದ್ರದಲ್ಲಿ ಮುತ್ತು ಹುಡುಕ್ಬೇಕಾದ್ರೆ ಕಲ್ಲು ಮುಳ್ಳು ಸಿಗೋದು ಸಹಜ ತಾನೇ. ನನ್ನ ಹತ್ರ ಇನ್ನೊಂದು ಕತೆ ಇದೆ. ಅಯ್ಯೋ, ಈ ಕತೆ ಕೇಳಿಸ್ಕೊಂಡೆ ಅರ್ಗಿಸ್ಕೊಳ್ಳೋಕೆ 3 ತಿಂಗಳು ಬೇಕು. ನಾನು ಬಿಟ್ಬಿಡಪ್ಪ. ಅವರು ದೊಡ್ಡ ಡೈರೆಕ್ಟರ್ ನೋಡ್ರೆ, ಅವ್ರ ಕತೆಯನ್ನ ಏನಾದ್ರು ಕೇಳ್ಬಿಟ್ರೆ ಕೇಳ್ಬಿಟ್ರೆ ಸೂಪರ್ ಆಗಿರ್ತದೆ. ಅವ್ರಿಬ್ರು ಲೂಸ್ ಡೈರೆಕ್ಟರ್ ಹೇಳ್ತೈತೆ. ಸರಿ, ನೀನು ಲೂಸ್ ಆಗ್ಬಿಟ್ಟು ಅಲ್ಲ ಗೌಡ್ರೆ, ಅವ್ರು ತುಂಬಾ ದೊಡ್ಡ ಡೈರೆಕ್ಟ್ರು, ಎಷ್ಟೋ ಜನಕ್ಕೆ ಮುಂದಕ್ಕೆ ತಂದವ್ರೆ. ಮುಂದಕ್ಕೆ ತಂದವ್ರ? ಅವ್ರ ಹೆಸರು? ಅದೇ ಸಸ್ಪೆನ್ಸ್. ಅದು ಸಸ್ಪೆನ್ಸ್ ಅಣ್ಣ. ಮಂಗಳಿ ಮಗಳ ಅವಳಲ್ಲ ಸಿಕ್ಕಿಟ್ಟಲ್ಲ. ಏ ಶಂಕ್ರ, ಶಂಕ್ರ, ನಮ್ ಕೇಶ್ವ ಇದ್ದಂಗಿದ್ದಾನಲ್ಲ. ನಾನೇ ಕಣ್ಲ ಕೇಶ್ವ. ಇದೇನ ಕೇಶ್ವ, ಇಷ್ಟೊಂದ್ ಬದ್ಲಾಗಿದ್ಯಾ? ಇನ್ಸಲ್ಟು, ಟೈ, ಗಾಡಿ ಬೇರೆ ಐತೆ. ಎಲ್ಲ ಕಂಪ್ನಿಗ್ ಸೇರಿದ ಮೇಲೆ. ಕಂಪ್ನಿನಾ? ಅದ್ಯಾವ್ದ ಕಂಪ್ನಿ? ಮನಿ ಸಿಂಗ್ ಕಂಪ್ನಿ ಕಣ್ಲ. ಮನಿ ಸಿಂಗ್ ಕಾ? ಹಂಗಂದ್ರೆ ದುಡ್ಡನ್ನ ಡಬಲ್ ಮಾಡ್ಕೊಡ್ತೀವಿ. ಅದ್ಯಂಗ್ಲ ಡಬಲ್ ಮಾಡ್ಕೊಡ್ತಾರ? ಸರಿಯಾದ ಪ್ರಶ್ನೆ ಕೇಳ್ದೆ ನೋಡ್ ಶಂಕ್ರ. ನಿನ್ನ ಕಂಪ್ನಿಗೆ ಮೆಂಬರ್ಶಿಪ್ ಮಾಡ್ಕೋತೀವಿ, ಜೊತೆಗೆ ನಿನ್ ಕಡೆಯಿಂದ ಕಟ್ಸಿದ ದುಡ್ಡಿಗೆ ಒಂದ್ ಬಾಂಡ್ ಪೇಪರ್ ಕೊಡ್ತೀವಿ, ಜೊತೆಗೆ ಆ ದುಡ್ಡನ್ನ ರಿಯಲ್ ಎಸ್ಟೇಟ್ ಶೇರ್ ಮಾರ್ಕೆಟ್ಗೆ ಬಿಟ್ಟು 2 ತಿಂಗಳಿಗೆ, 3 ತಿಂಗಳಿಗೆ, 6 ತಿಂಗಳಿಗೆ ಆ ದುಡ್ಡನ್ನ ಡಬಲ್ ಮಾಡ್ಕೊಡ್ತೀವಿ. ಹಂಗಾರೆ ಈ ಕಂಪ್ನಿಯಿಂದ ಏನೋ ಮೋಸ ಇಲ್ಲ ತಾನೇ? ಯಾಕೆ ಇಷ್ಟೊಂದು ಅನುಮಾನ ಪಡ್ತೀಯ ಶಂಕ್ರ? ನಾನಿಲ್ವಾ, ಕಂಪ್ನಿ ಇಲ್ವಾ, ನಾನು ಈ ಕಂಪ್ನಿಗೆ ಎಷ್ಟೊಂದು ಜನನ ಸೇರಿಸಿದ್ದೀನಿ, ನಿನಗೆ ಯಾಕೆ ಇಷ್ಟೊಂದು ಡೌಟು? ಏನೋ, ನೀನು ನಂಬಿದ್ದೀನಿ ನೋಡುವ. ನೀನೇನು ತೊಂದರೆ ತಗೋಬೇಡ, ನಾನಿದ್ದೀನಿ, ಬಾ ಕೂತ್ಕೋ. ನಿಮ್ಮ ಅಂತವ್ ನಡಿ, ನಾನು ಬರ್ತೀನಿ. ಬಾ, ಪರವಾಗಿಲ್ಲ, ನಡೇ. ಶಂಕ್ರ, ನಿನಗೆ ನಂಬಿಕೆ ಇದ್ದು ಒಳ್ಳೇದಾಗುತ್ತೆ ಅನ್ನೋದಾದ್ರೆ ಈ ಕೆಲಸ ಮಾಡು. ಒಟ್ನಲ್ಲಿ ನೀನು ದುಡಿದ್ರೆ ನಮಗೆ ಸಂತೋಷ ತಾನೆ. ಏಯ್, ಸ್ವಲ್ಪ ಸುಮ್ಮನೆ ಇರ್ತೀಯಾ? ಇಂಥ ವಿಸಿದಾಗೆ ನಿನಗೇನು ಗೊತ್ತಾಗಕ್ಕಿಲ್ಲ ಶಂಕ್ರ. ಇವತ್ತು ಹಿಂದೆ ಮುಂದೆ ಇಲ್ಲದೆ ಇರೋ ಕಂಪ್ನಿಗಳು 100 ಉಟ್ಕೊಂಡವೆ. ನೀನು ಜನಗಳ ಹತ್ರ ದುಡ್ಡು ಕಟ್ಸೋದು, ಆಮೇಲೆ ಆ ಕಂಪ್ನಿಯವರು 3 ಹಾಕೋದು, ಜನಗಳು ನಮ್ಮನೆ ಮುಂದೆ ಬಂದು ಗಲಾಟೆ ಮಾಡೋದು, ಇದೆಲ್ಲ ಬೇಕೇನಪ್ಪ ನಮಗೆ? ಹಂಗೆಲ್ಲ ಏನಿಲ್ಲ ಅಣ್ಣ, ಪಕ್ಕದೂರ್ ಕೇಶವನೇ ಸೇರಿಸಿರೋದು. ದೊಡ್ಡ ಕಂಪ್ನಿ, ಕಂಪ್ಯೂಟರು, ಲ್ಯಾಪ್ಟಾಪು ಎಲ್ಲ ಮಡ್ಗವ್ರೆ. ಅದು ಅಲ್ಲದೆ ನನಗೆ ಕಂಪ್ನಿ ಎಂಪ್ಲಾಯ್ ಅಂತ ಕತ್ತಿಗೆ ನೇತಾಕೊಳ್ಳೋಕೆ ಐಡೆಂಟಿ ಕಾರ್ಡ್ ಕೊಡ್ತಾವ್ರೆ. ಹಾ, ಕೊಡ್ತಾರೆ ಕೊಡ್ತಾರೆ, ನೇತಾಕೊಳ್ಳಕ್ಕಲ್ಲ, ನೇಣಾಕೊಳ್ಳಕ್ಕೆ. ಅಲ್ಲ ಕಣ್ಲ, ಕೊಟ್ಟಿದ್ದ ದುಡ್ಡಿಗೆ ಅಷ್ಟೊಂದು ಲಾಭಾಂಶ ಹೆಂಗ್ಲ ಕೊಡಕ್ಕೆ ಸಾಧ್ಯ? ಅದೆಲ್ಲ ನಂಗೆ ಗೊತ್ತಿಲ್ಲ ಅಣ್ಣ, ಈಗ ತಾನೇ ಸೇರಿದ್ದೀನಿ, ಮುಂದೆ ನಿಮಗೆ ಗೊತ್ತಾಯ್ತದೆ. ಅದಿರಲೇ ಬಿಡಿ, ಈಗ ನನಗೆ ಸದ್ಯಕ್ಕೆ ಓಡಕ್ಕೆ ಬೈಕ್ ಬೇಕು, ಕೀ ಕೊಡಿ. ಹಾ, ನಮ್ಮನೇಲಿ ಸದ್ಯಕ್ಕೆ ಏನೂ ಆಗದೆ ಚೆನ್ನಾಗಿ ಉಳಿದಿರೋದು ಅದೊಂದೇಯ, ಅದನ್ನು ಕೊಟ್ಬಿಟ್ರೆ ಮುಗಿದೋಯ್ತು ಅಷ್ಟೇ. ಹಂಗಾರೆ ಕೊಡಲ್ಲ ಅನ್ನು. ಕೊಡಲ್ಲ ಅಂತ ಹೇಳಿದ್ನಲ್ಲ, ಇದೇ ಕಡೆ ಮಾತಾ? ಯಾಕ್ರಿ ಹಿಂಗಾಡ್ತೀರ, ಕೊಡ್ರಿ ಕೀನ. ನೋಡು, ನಿನಗ್ ಬೇಕೇ ಬೇಕು ಅಂದ್ರೆ ಅಪ್ಪಯ್ಯನ ಸೈಕಲ್ ಐತಲ್ಲ ಅದನ್ನ ತಗೊಂಡೋಗು ಅಷ್ಟೇ. ಕೊಡಲ್ಲ ಅಂದ್ರೆ ಕೊಡಲ್ಲ ಅನ್ಕೊಂಡೆ ನಾನು, ಕಡೆಗೂ ಅಪ್ಪಯ್ಯನ ಸೈಕಲೇ ಗತಿ ಅಂತ.
ಹಂಗೆ ಮಾಡ್ಬಿಟ್ರಲ್ಲ ನೀವು. ರೀ, ಅವ್ನ್ ಸೈಕಲ್ ಅಲ್ಲಿ ಹೋದ್ರೆ ಮರ್ಯಾದೆ ಇರುತ್ತಾ? ಓಹೋ, ಏನ್ ಗೌಡ್ರದು ಈಗ ಹಳ್ಳಿಲಿ ಮರ್ಯಾದೆ ತುಂಬಿ ತುಳುಕ್ತಾ ಐತೆ. ಏಯ್, ಕೊಡಲ್ಲ ಅಂತ ಹೇಳಿದ್ನಲ್ಲ. ಬೇಡ ಬಿಡಿ, ಅಪ್ಪನ ಸೈಕಲ್ ತಗೊಂಡೋಯ್ತೇನೆ. ಯಾಕ್ರಿ ಹಿಂಗ ಆಡ್ತೀರಾ? ಏಯ್, ಬಾಯಿ ಮುಚ್ಕೊಂಡು ಒಳಗಡೆ ಕೆಲ್ಸ ನೋಡೋಗೆ. ಬಂದ್ಬಿಟ್ಲೋ ನನಗೆ ಬುಧವಾರ ಹೇಳಕ್ಕೆ. ಶಂಕ್ರು, ಶಂಕ್ರು. ನೀನಾ? ಏನ್ ಯೋಚನೆ ಮಾಡ್ತಿದ್ಯಾ? ಏನು ಇಲ್ಲ ಕಣೆ, ಎಲ್ಲ ನನ್ನ ಹಣೆ ಬರ. ಏನಾಯ್ತೋ, ಬಿಡ್ಸ ಹೇಳು. ನೀನ್ ನಿಂಗೆ ಹೇಳಿದ್ರೆ ನನ್ಗೆ ಏನ್ ಅರ್ಥ ಆಗತ್ತೆ? ಮನಿಸಿಂಗ್ ಕಂಪ್ನಿಲಿ ಕೆಲ್ಸ ಸಿಕ್ಕೈತೆ, ಒಳ್ಳೆ ಸಂಪಾದನೆ. ಹೌದಾ? ಅಂತೂ ನನ್ ಶಂಕ್ರಿಗೆ ಒಳ್ಳೆ ಆಫೀಸಲ್ಲಿ ಕೆಲಸ ಸಿಕ್ತು, ಇನ್ಮೇಲೆಲ್ಲ ಒಳ್ಳೇದಾಗತ್ತೆ. ಮತ್ತೆ ಖುಷಿ ಪಡೆದ್ಬಿಟ್ಟು ಯಾಕೆ ಹಿಂಗೆ ಸಪ್ಪು ಕೂತಿದ್ಯಾ? ಅಯ್ಯೋ, ಪೂರ್ತಿ ಹೇಳೋದು ಕೇಳೋ. ಕೆಲಸ ಏನೋ ಸಿಕ್ತು, ಆದರೆ ಓಡಾಡೋಕ್ಕೊಂದು ಬೈಕ್ ಬೇಡ್ವಾ? ಅದಕ್ಕೆ ನಮ್ಮ ಅಣ್ಣನ ಬೈಕ್ ಕೇಳಿದೆ, ಚೆನ್ನಾಗಿ ಬೈದ್ಬಿಟ್ಟು ನಮ್ಮಪ್ಪನ ಹಳೆ ಸೈಕಲ್ ಕೊಡ್ಸಿದ್ದಾನೆ ನೋಡು. ಅಯ್ಯೋ, ಇಷ್ಟು ಚಿಕ್ಕ ವಿಷಯಕ್ಕೆ ಯಾಕೆ ಹಿಂಗೆ ಮಗ ಗಂಟು ಹಾಕೊಂಡು ಕೂತಿದ್ಯಾ? ಚೆನ್ನಾಗಿ ಸಂಪಾದನೆ ಮಾಡ್ತೀನಿ ಅಂತ ನೀನೇ ಹೇಳ್ತಿದ್ಯಾ. ಒಂದು ಎರಡು ತಿಂಗಳು ಅಡ್ಜಸ್ಟ್ ಮಾಡ್ಕೋ, ಆಮೇಲೆ ಬ್ಯಾಂಕ್ನಲ್ಲಿ ಲೋನ್ ತಗೊಂಡು ನೀನೇ ಬೈಕ್ ತಗೋ. ಕಷ್ಟಪಟ್ಟೇನೆ ಸುಖ ಅನುಭವಿಸೋಕ್ಕಾಗೋದು. ನಿನ್ನ ಗುರಿ ನಿನ್ನ ಕಣ್ಮುಂದೆ ಇದೆ, ಅದ್ರ ಬಗ್ಗೆ ಯೋಚನೆ ಮಾಡು. ಇದ್ಯಾವುದಕ್ಕೂ ನೀನು ತಲೆ ಕೆಡಿಸ್ಕೋಬೇಡ. ಕೆಲಸ ಸಿಗಕಂಟ ಮನ್ಸಿಗೆ ಒಂಥರ ಆಗ್ತಾ ಇತ್ತು, ಈಗ ಸ್ವಲ್ಪ ಆರಾಮಾಗಿದ್ದೀನಿ ಕಣೆ. ಎಲ್ಲ ಒಳ್ಳೇದಾಗತ್ತೆ, ಏನು ಯೋಚನೆ ಮಾಡಬೇಡ. ಲೋ ಶಂಕ್ರು, ನನಗೊಂದು ಆಸೆ ಕಣೋ. ಅದೇನು ಹೇಳೆ? ನೀನ್ ಟಿಪ್ ಟಾಪ್ ಆಗಿ ಡ್ರೆಸ್ ಮಾಡಿಕೊಂಡು ಬಣ್ಣದ ಕನ್ನಡಕ ಹಾಕೊಂಡು ನಮ್ಮೂರಿಗೆ ದೊಡ್ಡ ಕಾಲ್ ಬಂದಿಳಿಬೇಕು. ಆ ಗೂರ್ ಜನ ಎಲ್ಲ ಶಂಕರಣ್ಣ ಶಂಕರಣ್ಣ ಅಂತ ಹೊತ್ಕೊಂಡು ಮೆರೆಸ್ಬೇಕು. ನಿನ್ನ ಆಸೆ ಈಡೇರ್ಬೇಕು ಅಂದ್ರೆ ನಾ ಸಿನಿಮಾ ಹೀರೋ ಆಗ್ಬೇಕಷ್ಟೇ. ನೀನ್ ಏನಾದ್ರೂ ಆಗಪ್ಪ, ನಮ್ಮ ಊರಿಗೆ ನಿನ್ ಕಾರಲ್ ಬರ್ಬೇಕಷ್ಟೇ. ಆಸೆ ನೋಡು, ಸರಿ ಬಾ. ಎಲ್ಲಿಗೆ? ನನ್ ಸೈಕಲ್ ನಾಗೆ ಒಂದ್ ಸುತ್ತ ಹಾಕ್ತೇನೆ. ಬೇಡಪ್ಪ, ಯಾರಾದ್ರೂ ನೋಡಿ ನಾ ಅಪ್ಪಂಗ್ ಹೇಳಿ ಅಷ್ಟೇ. ಅಯ್ಯೋ, ಕಂಡಿದೀನ್ ಬಾರೆ. ಅಯ್ಯೋ ಕತ್ಯೆ, ಏನಪ್ಪ ಬರ್ಲ? ಅವನೇನು ಬತ್ತಾನೆ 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 ಅಂತ ಇನ್ನೂ ಬರ್ಲೇ ಇಲ್ಲ. ನಾವ್ ಈ ಕಡೆಗೆ ಉಣ್ಣಕ್ಕೂ ಹೋಗ್ಲಿಲ್ಲ. ಅರೆ ಸುಮ್ನೆ ಕೊಟ್ರೆ ಬರ್ತಾರೆ. ಅವ್ನೇನ್ ಡಬ್ಬಾ ಡೈರೆಕ್ಟರ್ ಅನ್ಕೊಂಡ್ಬಿಟ್ರ? ಲೇಟ್ ಆಗಿ ಬಂದ್ರೆ ಲೇಟೆಸ್ಟ್ ಆಗಿ ಬರ್ತಾರೆ. ಏನ್ ಮಾಡೋದು, ಗಾಂಧಿನಗರ ಸಿಕ್ಕಾಪಟ್ಟೆ ಕಮಿಟ್ಮೆಂಟ್. ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಮೂರ್ ಜನ ಹೀರೋಗಳ ಕತೆ ಹೇಳ್ಬಿಟ್ಟು ಈಗ ಲ್ಯಾಂಡ್ ಆಗ್ತಾ ಇದೀನಿ, ಸ್ವಲ್ಪ ಲೇಟ್ ಆಗುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡಿ. ಮಂಡ್ಯ ಗೌಡ, ಏನ್ ಗೌಡ್ರಿ ಅಯ್ಯ ಬತ್ತಾನೆ ಸಾರಿ ಸಾರಿ ಅಂತ? ಅದು ಸಾರಿ ಅಲ್ವೋ, ಸಾರಿ. ಓ ಹಂಗ, ಯಾರು ಇವನು? ಹೇಳ್ತೀನಿ ಹೇಳ್ತೀನಿ ಗೌಡ್ರೆ, ಇವರೇ ಮುರಳಿ ಮೋಹನ್ ಅಂತ, ಬಹಳ ದೊಡ್ಡ ಡೈರೆಕ್ಟರ್. ಏನೇ ಮಾಡಿದ್ರು ಲೇಟೆಸ್ಟ್ ಆಗಿ ಮಾಡ್ತಾರೆ. ಮಿಸ್ಟರ್ ಮುರಳಿ ಮೋಹನ್ ಅವರೇ, ನಿಮ್ಮಂಥವ್ರೆ ನನಗೆ ಬೇಕಾಗಿರೋ. ಹೆಂಗಾರ ಮಾಡಿ ನಮ್ಮ ಸಿನಿಮಾನ ಜನಕ್ಕೆ ತೋರಿಸಿ, ನನ್ನನ್ನು ಎಮ್ ಎಲ್ ಎ ಸೀಟಿಗೆ ಕೂರಿಸಿ, ನನ್ನ ಗೆಲ್ಲಿಸಿ, ಆಮೇಲೆ ನಮ್ಮ ಊರ ಕಡೆ ಬನ್ನಿ, ಗದ್ದೆ ಒಳಗೆ ನಿಮ್ಗೈತೆ. ನೀವು ಎಮ್ ಎಲ್ ಎ ಆಗೋಗ್ಬಿಟ್ರೆ ಇಡೀ ಕನ್ನಡ ಚಿತ್ರರಂಗನೇ ಹಿಂಗೆ ತಿರುಗಿ ನೋಡ್ಬೇಕು. ನಿಮ್ಮನ್ನು ಹಂಗೆ ಮಾಡ್ಬಿಡ್ತೀನಿ. ತಿರುಗಿಕೊಂಡು ಯಾಕೆ ನೋಡ್ಬೇಕು, ಸೀದನೇ ನೋಡ್ಲಿ ಬಿಡಿ. ಅದಲ್ಲೇ ಸ್ವಲ್ಪ ಸುಮ್ಕಿರಲ್ಲ ಗೌಡ್ರೆ, ಫಸ್ಟ್ ನೀವು ಕತೆ ಕೇಳಿ. ಅಯ್ಯೋ ಅದಕ್ಕೆ ಅಲ್ವೇ ಬೆಳಗಿಂದ ಕಾಯ್ತಾ ಇರೋದು, ಆಶೀರ್ವಾದಿಸ್ಕೊಳ್ಳಿ. ಸಿಕ್ಕಪಟ್ಟೆ ಕುಯ್ದು ಕುಯ್ದು ಊರಿನ ಹಳ್ಳ ಕೇಳಿಸ್ತಾರೆ. ಆದ್ರೂ ಸರಿ, ಆವಾಗಲ್ಲಿಂದ ಹೀರೋ ಬರ್ತಾನೆ ಸರ್. ಕತ್ತೆ ಮ್ಯಾಕೆ? ಅಯ್ಯೋ ಕುದುರೆ ಸರ್, ಕುದುರೆ ಮೇಲೆ ಬರ್ತಾನೆ. ಏ ನಮ್ಮೂರ್ಲಿ ಕತ್ತೆ ಜಾಸ್ತಿ ಕೊಳವೆ, ಒಂದ್ ಐದು ಹಾಕೊಳ್ಳಿ. ಅವು ಯಾರು ಹೀರೋ ಸರ್? ಹೀರೋ ಕತ್ತೆ ಮೇಲೆಲ್ಲ ಬರೋದು, ಕುದುರೆ ಮೇಲೆ ಬರೋದು. ಏ ಡಾಕ್ಟರ್ ರಾಜ್ಕುಮಾರ್ ಎಮ್ಎ ಮೇಲೆ ಬಂದವ್ರೆ ಸರ್. ಅವ್ರು ದೊಡ್ಡವರು, ಅವ್ರ ಎಮ್ಎ ಮೇಲೆ ಬಂದ್ರು, ಇವ್ರ ಕತ್ತೆ ಮೇಲೆ ಬರಲ್ಲ ಸರ್. ಇವ್ರು ಚಿಕ್ಕವ್ರು ನಡ್ಕೊಂಡೆ ಬರ್ಲಿ ಬಿಡಿ. ಬರ್ಲಿ ಅಲ್ಲ, ಈಗ ಹುಡುಗೋಸ ಬರ್ಲಿ ಬಿಡು. ಬೇಡ ಬಿಡಿ, ಒಂದ್ ಸೈಕಲ್ ಕೊಟ್ರೆ ಆಯ್ತು. ಸಿನಿಮಾ ಹಂಗೆ
ಪ್ರಪಾತದಲ್ಲಿ ಧಮಕ್. ಅಯ್ಯೋ ಅಯ್ಯೋ ಕಾಪಾಡ್ರಿ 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 ಅಂತ ಜನ ಬಡ್ಕೋತಾರೆ. ಪಿಕ್ಚರ್ ಫಿನಿಶ್. ಪಿಕ್ಚರ್ ಫಿನಿಶ್. ಏನ್ ಕಥೆ ಹೇಳಿದ್ರಲ್ಲಿ, ನನ್ನ ಎದೆ ಗುಣಿಗೆನೆ ನಿಂತೋಗಿದ್ದೆ. ನೀರ್ ಕೊಡ್ರಿ, ನೀರ್ ಕೊಡ್ರಿ, ನಾಲ್ಗೆ ಹೋಗೋದೆ. ಈಗಲೇ ನೀರ್ ಕುಡಿಸ್ತವ್ರೆ. ಈಗ ನೀರು ಪಿಕ್ಚರ್ ಮುಗ್ದಲ್ಲಿ ಫುಲ್ ಬೀರು. ಡೈರೆಕ್ಟ್ರೆ, ಕ್ಯಾಮ್ರಾಮನ್ ಯಾರು? ರೆಡಿ ಫಾರ್ ಲೈಟ್ ಪ್ರಕಾಶ. ಹಲೋ ಹಲೋ ಸರ್. ನಿರ್ದೇಶಕ ಮುರಳಿ ಮೋಹನ್ ಅವರೇ, ನಿಮ್ಮ ಚಿತ್ರದ ಹೆಸರೇನು? ಪ್ರಪಾತದಲ್ಲಿ ಬಿದ್ದಾಗ. ಹೇಗಿದೆ ಹೆಸರೇನೋ ಚೆನ್ನಾಗೈತೆ, ಅದ್ರೊಳಗೆ ನಮ್ ಗೌಡ. ಈ ಸಿನಿಮಾಗೆ ಪ್ರೊಡ್ಯೂಸರ್ ಯಾರು? ನೀವೇ? ಅವಾಗಿಂದ ಬಾಯಿ ಮುಚ್ಕೊಂಡ್ ಕೂತಿದ್ಯಾ? ನಾನೇ ಅಂತ ಹೇಳ್ಬಾರ್ದು. ನೀವೇ ಅಂತ ಗೊತ್ತಿಲ್ಲ. ಗೌಡ್ರೆ, ಈಗ ಸ್ಕ್ರಿಪ್ಟ್ ಎಲ್ಲ ಟೋಟಲ್ ಆರ್ಟಿಸ್ಟ್ಗಳಿಗೆ ಹೇಳ್ಬಿಟ್ಟಿದ್ದೀನಿ. ಕ್ಯಾಮ್ರಾಮನ್ನೇನಿದ್ರು ನೀವು ಟಿಂಗ್ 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 ಅಂತ ಇದೇ ರೀತಿ ಎಳಿಸ್ತಾ ಇದ್ರೆ ನಾವು ಡಂಗ್ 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 ಅಂತ ಲೈಟಿಂಗ್ ಮಾಡಿ ಶೂಟಿಂಗ್ ಶುರು ಮಾಡಿ. ಓಕೆನಾ? ವಾಪಸ್ ಟಿಂಗ್ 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 ತಗೊಳ್ಳಿ. ಸುರೋಜ್ ಶೂಟಿಂಗ್ ಶುರು. ಏನಿವತ್ತು ಇಷ್ಟೊಂದ್ ಖುಷಿಯಾಗಿದ್ಯಾ? ಏನ್ ಸಮಾಚಾರ? ಹೌದು, ಇವತ್ತು ಫುಲ್ ಖುಷಿಯಾಗಿದ್ದೀನಿ. ನಿನ್ ಕನ್ಸು, ನನ್ನ ಆಸೆ ಎರಡು ಈಡೇರ್ತು, ಅದಕ್ಕೆ ಫುಲ್ ಖುಷಿಯಾಗಿದ್ದೀನಿ. ಹೌದಾ? ಇಷ್ಟು ದಿನ ಪಟ್ಟಿದ ಕಷ್ಟಕ್ಕೆ ಈಗ ಪ್ರತಿಫಲ ಸಿಕ್ತು, ತುಂಬಾ ಖುಷಿ ಆಗ್ತಾ ಇದೆ. ಅದಕ್ಕೆ ನನ್ನ ರಾಣಿಗೆ ಏನೋ ತಂದಿದ್ದೀನಿ. ಅದೇನು ಅಂತ ತೋರಿಸು. ಎಲ್ಲಿ ಕಣ್ಣು ಮುಚ್ಕೋ. ಸರಿ. ವಾವ್, ಕಾಲ್ ಗೆಜ್ಜೆ ತುಂಬಾ ಚೆನ್ನಾಗಿದೆ. ಕಾಲ್ ಮೇಲಿಡು. ಕಾಲ್ ಇಡಮ್ಮ ಪ್ಲೀಸ್. ನಿನ್ನ ಕಣ್ಣ ನೋಟ ಅಲೇ. ಲೈ, ಪ್ರಪಂಚದಲ್ಲಿ ಎಲ್ಲರಿಗಿಂತ ಚೆನ್ನಾಗಿ ಕಾಣೋದು ಅಂದ್ರೆ ನೀನೆ ಕಣೆ. ನನ್ ಕನ್ಸು ಈಡೇರಿದ ಖುಷಿಲಿ ನಿನ್ಗೇನಾದ್ರೂ ಕೊಡ್ಬೇಕು ಅನಿಸ್ತು, ಅದಕ್ಕೆ ಈ ಕಾಲ್ಗೆಜ್ಜೆ ತಗೋಬಂದಿದ್ದೀನಿ. ಅಚ್ಚರಿ, ಕಾಲ್ಗೆಜ್ಜೆನೆ ಯಾಕೆ ತಂದೆ? ಈ ಕಾಲ್ಗೆಜ್ಜೆನಲ್ಲಿ ಕಟ್ಕೊಂಡು ನೀ ನಡೆಯೋ ಪ್ರತಿ ಹೆಜ್ಜೆಯಲ್ಲೂ ಈ ಗೆಜ್ಜೆ ಶಬ್ದ ಮಾಡ್ತಿರ್ಬೇಕು. ಚಲ್ ಚಲ್ ಅನ್ನೋ ಶಬ್ದ ನನ್ನ ಎದೆಗ್ ನಾಟಿ ನಿನ್ನ ಹೆಸರು ಸದಾ ನನ್ನ ಹೃದಯದಲ್ಲಿ ಹಸರಾಗಿರ್ಬೇಕು. ನನ್ ಕಂಡ್ರೆ ನಿನ್ಗೆ ಅಷ್ಟೊಂದಿಷ್ಟನ? ಮೀನ್ಗೆ ನೀರ್ ಇಷ್ಟನಾ ಅಂತ ಕೇಳ್ತೀಯಾ? ಮೀನ್ಗೆ ನೀರ್ ಹೆಂಗ್ ಜೀವನೋ ಹಂಗೆ ನೀನು ನನ್ನ ಜೀವ. ಸರಿ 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 ಮನದಲ್ಲಿ ನಿನ್ನದು ಸರಿ.
ಅದ್ಯಾರೋ ಹೇಳ್ತಾ ಇದ್ರು ಜಡೇಗೌಡ ಏನ್ ಕಿತ್ತಾಕ್ತಾನೆ, ಸಿನಿಮಾ ಬೇರೆ ಮಾಡಾಕಿಲ್ಲ ಅಂತ ಹೇಳ್ತಾ ಇದ್ರು. ಚಿಕ್ಕ, ಸಿನಿಮಾ ತೆಗೆಯೋದು ಅಷ್ಟೊಂದು ಸುಲಭ ಅಂತ ತಿಳ್ಕೊಂಡಿದ್ಯಲ್ಲ. ಲೇ ದಡ್ಡನ ಮಗನೇ, ಆನೆ ಕಿವಿನಲ್ಲಿ ಗುಗ್ಗೆ ತೆಗಿಯಕಾಗತ್ತೇನಲ್ಲ. ಗೌಡ್ರೆ, ಆ ಜಡೇಗೌಡ ನಿಮ್ ನಿದ್ರ ಹಾಕೊಂಡು ಪಿಕ್ಚರ್ ತೆಗಿಯಕಾಗದೆ ಇರೋ ಬರದಲ್ಲ ಕಳ್ಕತ್ತವನೆ. ಗೌಡ್ರೆ, ಅವ್ನ್ ಬಂದ್ಮೇಲೆ ಕೇಳ್ಬಿಡಿ, ಜಮೀನ್ ಗಿಮೀನ್ ಮಾರ್ತಾನ, ಅವ್ನ್ ಮಾರಂಗಿದ್ರೆ ನಾವೇ ನಾವ್ ಕಸ್ಕೊಟ್ ತಗೊಂಬಿಡೋಣ. ಏನು ಆಸ್ತಿನ ಮಾರಾಟ ಕಿಟ್ಟವನ? ಹಂಗಂತ ಸುದ್ದಿ ಗೌಡ್ರೆ? ಇನ್ನಿ ಒಂದ್ ಕತೆ ಮುಗೀತು. ಇವ್ರಪ್ಪ ಇವ್ರ ತಾತ ಗಾಣ ಸುತ್ತಿ ಸಂಪಾದನೆ ಮಾಡಿದ್ನೆಲ್ಲ ಇವನು ರೀಲ್ ಸುತ್ತಿ ಕಲಿತಾ ಇದ್ದಾನೆ. ಪಿಕ್ಚರ್ ತೆಗಿತಾನಂತೆ. ಪಿಕ್ಚರ್ ಅದೆಂಗ್ ತೆಗಿತಾನೋ ನಾನು ನೋಡ್ತೀನಿ. ಗೌಡ್ರೆ, ಎಂಎಲ್ಎ ಟಿಕೆಟ್ ಏನಾಯ್ತು? ಈ ಊರ್ನಲ್ಲಿ ನನ್ನ ಬಿಟ್ರೆ ಯಾವ ನನ್ನ ಮಗನಿಗೆ ನಿಂತ್ಕೊಳ್ಳೋದಕ್ಕೆ ಧೈರ್ಯ ಇದೆಯೋ? ಅದು ನಿಜ ಕಣಿ, ಹೇಳಿ ಮಾಡೋದೇನು ಬಂತು? ಎಂಎಲ್ಎನು ನೀವಯ್ಯ, ಎಂಪಿಯು ನೀವಯ್ಯ, ನೀವು ಎಲ್ಲೋ ಹೊಂಟೋಗ್ಬಿಟ್ರಿ. ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದೀನಿ. ಏನಿದು ಮದುವೆ ಗಂಟೆ ಡ್ರೆಸ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೀರಾ? ಮುಹೂರ್ತ ಅಲ್ವೇ ನಂಬಿಕ. ನೀವೇ ಒಳ್ಳೆ ಗೆಸ್ಟ್ ಇದ್ದೀರಾ, ನೀವೇ ಕ್ಲಾಪ್ ಹೊಡೆದು ಬಿಡಿ. ಅಯ್ಯಯ್ಯೋ, ಈ ಒಡಿಯೋ ಕೆಲಸ ಎಲ್ಲ ಹೇಳ್ಬಿಡಿ ಸ್ವಾಮಿ. ನಮ್ಗೇನಿದ್ರು ಮುಟ್ಟೋದು ಹೋಗ್ಬಿಟ್ಟಂಗೆ ಚಡ್ಡಿ ಸಮೇತ ಇದು ಅದು ನನಗೆ ಪರ್ಸನಲ್ ಆಗಿ ಈ ಮಂಡ್ಯ ಕಡೆ ಕಬ್ಬಿನ ಗದ್ದೆಯಲ್ಲಿ ಸೆನ್ಸರ್ ಹೋಗಮ್ಮ ನೀನು ಸಾಯಂಕಾಲ. ಹೌದ್ರೆ ಈಗ ನಿಮ್ಗೆ ಇವ್ರಿಲ್ವಾ ಹಂಗೆ ಆ ಹುಡುಗಿ ನನ್ಗೆ ಈ ತರನ. ನೋಡಿ ಈಗ ಫಸ್ಟ್ ಶಾಟ್ ಏನ್ ಗೊತ್ತಾ, ನೀವು ಕ್ಯಾಮ್ರಾ ಕಡೆ ಟರ್ನ್ ಆಗ್ತೀರಾ. ಜೀಪ್ ಅಲ್ಲ, ಜಿಮ್ಮಿ ಜಿಪ್ ಅಂದ್ರು ಶೇಖ್ ಆಗಲ್ಲ, ಈ ಶೇಖ್ ಅಬ್ದುಲ್ಲಾ. ಇದು ಡೈಲಾಗ್. ಓಕೆ ಸರ್, ಓಕೆನಾ, ಬನ್ನಿ ಲೊಕೇಶನ್ ಹೋಗೋಣ. ಏ ಬಾರಮ್ಮ, ನೀನು ಡೈರೆಕ್ಟರ್ ಹಂಗಂತೆ ಇರ್ಬೇಕು. ಬಾ ಬಾರ ಹೇಳಿ ನೋಡಯ್ಯ. ಇಲ್ಲಿಂದ ನೀನು ಸರ್ ಇಲ್ಲ. ಓ ಇಲ್ಲ, ಭಯ ಆಗ್ತಿದೆ ಸರ್, ಭಯ ಆಗ್ತಿದೆ. ಯಾಕೆ? ತುಂಬಾ ಆಳ ಇದೆ ಸರ್. ಅಲ್ಲ ಕಣಯ್ಯ, ಈ ಹಳ್ಳಕ್ಕೆ ಭಯ ಪಟ್ಕೊಂಡ್ಬಿಟ್ಟಿದ್ಯಾ ನೀನು? ಇಲ್ಲಿ ಸಿನಿಮಾದಲ್ಲಿ ಹೀರೋ ಆಗಕ್ ಬಂದಿದ್ಯಾ? ಗಾಂಧಿನಗರದ ಇದಕ್ಕಿಂತ ದೊಡ್ಡ ದೊಡ್ಡ ಹಳ್ಳಗಳೆಲ್ಲ ಇದೆ, ಅದನ್ನ ಹೆಂಗ್ ಹ್ಯಾಂಡಲ್ ಮಾಡ್ತೀಯ ನೀನು? ಹೀರೋ ಮಾಡೋದು? ಅಯ್ಯೋ ಸರ್, ಬದುಕಿದ್ರೆ ಹೇಳ್ಬೇಕಾದ್ರೆ ಅನ್ನ ತಿನ್ಬೋದು ಸರ್. ಯಾವ ತಿನ್ನೋದಲ್ಲ ಕಣಯ್ಯ ಇಂಪಾರ್ಟೆಂಟು, ಚೆನ್ನಾಗಿ ಬದುಕೋದು ಇಂಪಾರ್ಟೆಂಟು. ಅಲ್ಲ ಕಣಯ್ಯ, ಹೀರೋ ಆಗಕ್ ಬಂದಿದ್ಯಾ? ಧೈರ್ಯ ತಗೋಬೇಕು. ಅರ್ಥ ಆಯ್ತಾ? ಅದು ಸ್ವಾಮೀಜಿಗಳು ಕೊಟ್ಟಿರೋ ಮುಹೂರ್ತ ಮೀರೋಗ್ತಾ ಇದೆ, ಬೇಗ ಬಂದು ಮುಹೂರ್ತ ಮಾಡಿ ಸರ್. ಎರಡೆರಡು ನಿಮಿಷ ಸರ್, ಮಾನಿಟರ್ ಎಡ್ ಮಾಡ್ಬಿಟ್ಟು ಇಮ್ಮಿಡಿಯೇಟ್ ಟೇಕ್ ಮಾಡ್ಬಿಡ್ತೀನಿ ಸರ್. ಫಸ್ಟ್ ಟೇಕ್ ಮಾಡಿ ಸರ್, ಆಮೇಲೆ ಮಾನಿಟರ್. ಮಾನಿಟರ್ ಸರ್, ನೀವು ಹೋಗಿ ಸರ್, ನಾನು ಮಾಡ್ತೀನಿ. ನಾನೆಲ್ಲ ನೋಡ್ಕೊತಾ ಇರ್ತೀನಿ. ಇಲ್ಲ, ನೀವು ಹೋಗಿ ಸರ್, ಮಾಡ್ತೀನಿ. ಇವ್ರಿಗೆ ಸರ್ ಹೇಳ್ಕೊಡಿ. ನೀವು ಹೋಗಿ ಸರ್. ಪ್ರೊಡ್ಯೂಸರ್ ನೋಡು, ನಾನೇ ನಿಂಗೆಲ್ಲ ಮಾಡಿ ತೋರಿಸ್ತೀನಿ. ಅಲ್ಲಿ ಹೋಗಿ ನಿಂತ್ಕೊ ನೀನು. ಏ ಹೋಗಮ್ಮ, ಕ್ಯಾಮ್ರಾ ಎಲ್ಲ ರೆಡಿ ಮಾಡ್ಸು. ಗಾಡಿ ರೆಡಿನಾ? ನೋಡು, ಏ ರೆಡಿ. ಹೇ, ಜೀಪ್ ಅಲ್ಲ, ಜಿಮ್ಮಿ ಜಿಪ್ ಅಂದ್ರು ಶೇಕ್ ಆಗಲ್ಲ, ಈ ಶೇಕ್ ಅಬ್ದುಲ್ಲ. ಲೇ ಬಿರ್ಲಾ, ನಿನ್ ಮನೆ ಆಳಾಗ ಹೋಗ, ನನಗಿಂತ ಗಂತಿ ಮಾಡ್ಬಿಟ್ಟಲ್ಲಪ್ಪ. ಡೈರೆಕ್ಟರ್ ಇಲ್ದೆ ಹೆಂಗಪ್ಪ ಶೂಟಿಂಗ್ ಮಾಡೋದು? ಸ್ವಲ್ಪ ಇದೀಗ ಅವ್ರೆ, ಹೊಸ ಡೈರೆಕ್ಟರ್ನ ಬರ ಕೇಳಿದೀನಿ. ಏನು ಹೊಸಬ್ರ, ನನ್ಗೆ ಅಡ್ಜಸ್ಟ್ ಆಗ್ತಾರ? ಎಲ್ಲಾರ್ಗು ಅಡ್ಜಸ್ಟ್ ಆಗ್ತಾರ. ಏನ್ ಹೆಸರು? ಯಾರೋ ಓಮ ಗಿಮ್ ಅನ್ಕೊಂಡು ಕುದುರೆ ಲಾಲ ಪಾಟನ ಒಳಗ್ ಬಿಡಿದ್ರೆ ಪ್ರೊಡ್ಯೂಸರ್ ತರ ಕಾಣ್ತಾನೆ ಇಲ್ಲ. ಪ್ರೊಡ್ಯೂಸರ್ ಅಂದ್ರೆ ಏನ್? ಕಂತ ಕಂತ ನೋಡ, ಕತ್ತು ನೇತಕ ಓಡಾಡ್ತಾರೆ. ಸರಿ, ಇದಕ್ಕಿಂತ ಯಾವ್ದು ಮಾಡಿದಿರಿ? ಯಾವ ನೀ ಗೊತ್ತು? ಯೋ, ನೀನ್ ಪಿಕ್ಚರ್ ಮಾಡಿದ್ಯ, ನಿಂಗೆ ಗೊತ್ತಿಲ್ಲ ಯಾವ್ದು ಅಂತ? ಅದೇ ಕಣೆ, ಯಾವ ನೀ ಗೊತ್ತು? ಏ, ಯಾವನಿಗೆ ಗೊತ್ತು ಅಂದ್ಮೇಲೆ ನೀನ್ ಯಾಕೆ ಒಳಗ್ ಬಂದೆ? ನಿನ್ ಡೈರೆಕ್ಟರ್ ತಾನೆ, ಹೇಳ ಏನ್ ಹೆಸರು? ನಾನ್ ಡೈರೆಕ್ಷನ್ ಮಾಡಿರೋ ಪಿಕ್ಚರ್ ಹೆಸರೇ ಯಾವ ನೀ ಗೊತ್ತು? ಫಸ್ಟ್ ಹೇಳ್ಬೇಕು ತಾನೆ ಇದ. ಅಯ್ಯೋ, ಯಾವ್ದಾದ್ರೊಂದು ಕತೆ ಇದ್ರೆ ಹೇಳಪ್ಪ.
ಯಾವ ರೀತಿ ಕತೆ ಬೇಕು ಕೇಳಿ ಹೇಳ್ತೀನಿ. ಅಲ್ಲ ಯಾವ್ದಾದ್ರು ಒಳ್ಳೆ ಕತೆ ಇದ್ರೆ ಹೇಳಪ್ಪ, ಇವತ್ತು ಎತ್ಕೊಂಬೋಣ. ಲವ್ ಸ್ಟೋರಿ ಸಿಕ್ಕಪಟ್ಟೆ ಕುಯ್ದು ಕುಯ್ದು ಊರಿನ ಹಳ್ಳ ಕೇಳಿಸ್ತಾರೆ. ಹೇಗಿದೆ ನನ್ನ ಕತೆ? ಪಕ್ಕಾ ಚಿತ್ಕೊಂಡೋಯ್ತದೆ. ಚೆನ್ನಾಗಿದೆಯಲ್ಲ ಕತೆ. ಆದ್ರೆ ಬಜೆಟ್ ಜಾಸ್ತಿ ಆಯ್ತಲ್ಲ, ಎರಡು ಎಕರೆ ಮಾರ್ತಾರ ಬಿಡ್ರೆ. ನೀವೇನು ಭಯ ಪಡಬೇಡಿ, 70 ಲಕ್ಷದಲ್ಲಿ ಮುಗಿಸ್ಬಿಡ್ತೀನಿ. ಅದಕ್ಕೂ 4 ಎಕರೆ ಮಾರ್ಬೇಕಲ್ಲ. ಸರಿ, ಪಿಕ್ಚರ್ ಹೆಸರು? ಕೆರೆಗೆ ಆಹಾರ. ರೇ ಅದಾಗ್ಲೇ ಬಂದೋಯ್ತಲ್ರಿ. ಬೇಡ ಬುಡಿ, ಕೆರೆಗೆ ಆಹಾರ ಅಂತ ಇಟ್ಕೊಂಡ್ರೆ ಆಯ್ತು, ಸೂಪರ್ ಆಗಿರ್ತದೆ. ಸೂಪರ್ ಆಗಿದೆ ಕತೆ. ನಾಳೆ ಶೂಟಿಂಗ್ ಇಟ್ಕೊಂಡ್ಬೇಡ. ನಾಳೆಯಿಂದ ಆಗಲ್ಲ. ಯಾಕೆ? ಯಾಕಂದ್ರೆ ಡೈರೆಕ್ಟರ್ ಸತ್ತೋದ್ನೆಲ್ಲ ಒಂದ್ ತಿತಿ ಅದೆಲ್ಲ ಅವ್ರು ದುಡ್ಡು ಕೊಟ್ಟಿದೀವಿ, ಅವ್ರವ್ರ ಮನೆಯವ್ರು ಅವ್ರು ನೋಡ್ಕೋತಾರೆ. ನಾಳೆ ಶೂಟಿಂಗ್ ಸ್ಟಾರ್ಟ್ ಮಾಡದೆ. ಹಾ, ನಾಳೆಯಿಂದ ಶುರು ಹಚ್ಕೊಂಬಿಡಿ ಡೈರೆಕ್ಟ್ರೆ. ಕ್ಯಾಮ್ರಾ ಅದು ಅಲ್ನೋಡಿ ಅಲ್ಲಿ. ಡೈರೆಕ್ಟ್ರೆ, ಒತ್ತು ಮುಳುಗಕ್ ಮುಂಚೆ ನೀವು ಶೂಟಿಂಗ್ ಎತ್ಬಿಟ್ರೆ ನಾವು ಸುರಕ್ಷಿತ. ನೀವೇನು ವರಿ ಮಾಡಬೇಡಿ, ಶಾರ್ಟ್ ಬೈ ಶಾರ್ಟ್ ಶಾರ್ಟ್ ಬೈ ಶಾರ್ಟ್ ಪಟ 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 ಅಂತ ತೆಗೆದು ಬಿಡ್ತೀನಿ. ಕಡ್ಡಿ ಕರ್ಪೂರ ಕುಂಬಳಕಾಯಿ ಎಲ್ಲ ರೆಡಿ ಇದೆಯೇನಪ್ಪ? ಅಯ್ಯೋ, ನಾವೇನು ಆಯುಧ ಪೂಜೆನ ಮಾಡ್ತೀವಿ? ಪಿಕ್ಚರ್ ಜಲ್ದಿ ಸ್ಟಾರ್ಟ್ ಮಾಡಿ. ಓಪನಿಂಗ್ ಶಾಟ್ ಏನು ಅಂತ ಹೇಳ್ಬಿಟ್ರೆ ನಾನು ಹೋಗಿ ಲೈಟ್ ಎಲ್ಲ ಹಾಕೊಂಡ್ಬಿಡ್ತೀನಿ. ಲೈಟ್ ಹಾಕ್ತೀಯಾ? ಅದೇ ರಿಫ್ಲೆಕ್ಟರ್ ಅಲ್ಲಿ ಹಾಕೊಂಡ್ಬಿಡ್ತೀನಿ ಅಂದೆ. ಸರಿ ಸರಿ, ಏನಿಲ್ಲ, ಆಕ್ಷನ್ ಅಂದ ಇಟ್ಕೆ ಹೀರೋಯಿನ್ ಓಡ್ ಬಂದು ನೀರೊಳಗಡೆ ಪುಸ್ಕ್ ಅಂತ ಬಿದ್ದು ಬಿಡ್ತಾಳೆ. ಓಕೆ ಸರ್, ರೆಡಿ. ಅಷ್ಟೇ ಅಲ್ರಿ, ಹೀರೋನು ಓಡ್ ಬಂದು ನೀರೊಳಗಡೆ ಡುಬುಕ್ ಅಂತ ಬಿದ್ದು ಬಿಡ್ತಾನೆ. ಹೀರೋನು ಮುಗಿದೋಯ್ತು, ಪಿಕ್ಚರ್ ಮೂವತ್ತು ಶಾಟ್ ಮುಗಿತು ಕಣ್ರಿ. ರೀ ಡೈರೆಕ್ಟ್ರೆ, ಇದನ್ ಬಿಟ್ಟು ಬೇರೆ ಏನು ಮಾಡಕ್ ಹಾಕಿಲ್ವಾ? ರೀ ತಿರುಪ್ತಿ ಅವ್ರೆ, ಯಾವ ಶಾಟ್ ಯಾವಾಗ ತೆಗಿಬೇಕು, ಯಾವ ಶಾಟ್ ತೆಗೆದ್ರೆ ನ್ಯೂಸ್ ಆಗುತ್ತೆ ಅಂತ ನಿಮ್ಗಿಂತ ಚೆನ್ನಾಗಿ ನನಗ್ ಗೊತ್ತು. ಒಚ್ಚಿ ತೆಪ್ಪು ಕೂತ್ಕೋತೀರಾ? ಡೈರೆಕ್ಟ್ರೆ ಏನಾರ ಮಾಡಿ, ಹುಷಾರಾಗಿ ಮಾಡಿ, ಒಳ್ಳೇದಾಗಬೇಕಷ್ಟೇ. ಡೈರೆಕ್ಟ್ರೆ ಯಾರನ್ ಬೇಕಾದ್ರೂ ಮುಳುಗಿಸ್ಕೊಳ್ಳಿ, ನಮ್ ಗೌಡ್ರು ಮುಳುಗಿಸ್ಕೊಳ್ಸ್ಬಿಡಿರ. ಹೌದಾ ಗೌಡ್ರೆ, ನೀವೇನು ವರಿನೇ ಮಾಡ್ಕೋಬೇಡಿ, ನಿಧಾನಕ್ಕೆ ಆನಂದವಾಗಿ ನೋಡ್ತಾ ಇರಿ. ಏನ ಶೂಟಿಂಗ್? ಹಿಂಗೆ ನೋಡ್ತಾ ಇರಿ ನೋಡ್ತಾ ಇರಿ ನೋಡಿಸ್ಬಿಟ್ನಪ್ಪ ಒಬ್ಬ. ಗೌಡ್ರೆ, ನೀವು ನನ್ ನಂಬಿ, ನಾನು ಕ್ರಿಯೇಟಿವ್ ಡೈರೆಕ್ಟರ್. ಅದಕ್ಕೆ ಅಲ್ವಾ ನೀನು ಕರ್ಕೊಂಬಂದು ಕೆರೆ ಹತ್ರ ಬಿಟ್ಟಿರೋದು. ಇದೇನ್ ಲೊಕೇಶನ್ ಗೌಡ್ರೆ? ತಣ್ಣೀರ್ ಕೆರೆ. ಕೆರೆ ನೀರ್ ತಣ್ಣಗಿರ್ದೇನೆ ಬಿಸಿನ ಇರ್ತದೆ. ಲೇ ಬಾಯಿ ಮುಚ್ಕೊಂಡ್ ಕೂತ್ಕೋತೀಯ ಸ್ವಲ್ಪ. ಏನ್ ಗೌಡ್ರೆ, ಇವನು 6 ತಿಂಗಳು ಕುಡ್ತಂತಾರ ಅಂತನಲ್ಲ. ಲೇ, ಈ ಲೊಕೇಶನ್ ಹೆಸರು ತಣ್ಣೀರ್ ಕೆರೆ ಅಂತ. ಈ ಜನ್ಮದ ಜೋಡಿ ಎಲ್ಲ ಶೂಟಿಂಗ್ ಮಾಡ್ಲಿಲ್ವಾ? ಇಲ್ಲಿಯೇ ಮಾಡಿದ್ದು. ಶೂಟಿಂಗ್ ನೋಡಕ್ ಬಂದ ರೀ? ಆ ಪಿಕ್ಚರ್ಗೆ ಹೊಸ ಹೊಸ ಡೈರೆಕ್ಟರ್ ಕಣ್ರಿ ನಾನು. ಹೋಗ್ರಿ ಶೂಟಿಂಗ್ ಮಾಡಿ. ಓ, ನೀನ್ ಶೂಟಿಂಗ್ ಮಾಡು, ನಾನು ಮಾಡಪ್ಪ. ಪಾರ್ಲೆಟ್ ಪ್ರಕಾಶ್ ಅವರೇ ಶೂಟಿಂಗ್ ಮಾಡೋಣ. ಹುಷಾರಾಗಿ ಎತ್ಕೊಳ್ರಪ್ಪ. ಸೀನು ಬ್ಯೂಟಿಫುಲ್ ಅಷ್ಟೇ, ತೆಗೆದ್ರೆ ಚೆನ್ನಾಗಿ ಬರ್ತದೆ. ರೀ, ನಾನು ತಗಿಯಕ್ಕೆ ಕಣ್ರಿ ಬಂದಿರೋದು. ಎಲ್ಲ ರೆಡಿ ಇದೆಯಾ? ರೆಡಿ ಸರ್. ಬಾಯ್ಲಿ. ಅವನು ಯಾವನೇ ಮೇಕಪ್ ಮ್ಯಾನು? ಇಲ್ಲೆಲ್ಲ ಸ್ಕ್ರಾಚಸ್ ಇದೆಯಲ್ಲಮ್ಮ. ಏನ್ ಬಿ ಗಾಡಿ ಇದು ಸ್ಕ್ರಾಚಸ್ ಆಗಕ್ಕೆ? ಮೂತಿ ನೋಡು, ಸ್ಕ್ರಾಚಸ್ ಸರ್ ಅದು. ರೀ ಏನು, ಈಗ ಡೈಲಾಗ್ ರೆಡಿನಾ? ಎಲ್ಲ ರೆಡಿ ಇದೆ. ನೋಡಮ್ಮ ಗಂಗೆ, ನೀನು ಓಡ್ ಬಂದು ದುಮುಕ್ಬೇಕು. ನೋಡಪ್ಪ ಇರೋ, ನೀನು ಓಡ್ ಬಂದು ಗಂಗೆ ಗಂಗೆ ನಿನ್ನ ನೀರ್ ಪಾಲಾಗಕ್ ಬಿಡಲ್ಲ ಅಂತ ಹೇಳ್ಬೇಕು ಸರ್. ಅದೇ ಗಂಗೆ ನಿನ್ನ ಗಂಗೆ ಪಾಲಾಗಕ್ ಬಿಡಲ್ಲ ಅಂತ ಓಡ್ ಬಂದು ನೀರೊಳಗಡೆ ದುಮುಕ್ಬೇಕು. ಏನಮ್ಮ ನಿನ್ಗೆ ಸ್ವಿಮ್ಮಿಂಗ್ ಬರುತ್ತಾ? ಸ್ವಿಮ್ಮಿಂಗ್ ಅಲ್ಲಿ ನನ್ ಗೋಲ್ಡ್ ಮೆಡಲಿಸ್ಟ್ ಸರ್. ಏನಪ್ಪ ನಿನ್ಗೆ ಸ್ವಿಮ್ಮಿಂಗ್ ಬರುತ್ತಾ? ಅಯ್ಯೋ ಸರ್, ನಂಗೆ ನೀರ್ ಜಲಗಂಡ ದೋಷ ಇದೆ ಸರ್. ನೀರಲ್ಲಿ ಕೆಳಗಂಡ ದೋಷನಾ? ಜಲಗಂಡ ದೋಷ. ಹೀರೋ ಅಂದ್ಮೇಲೆ ಕೆರೆಗೂ ಆಡ್ಬೇಕು, ಕುದುರೆ ಮೇಲೆ ಕೂತ್ಕೋಬೇಕು, ಅವಕ್ಕೆಲ್ಲ ಎದುರ್ಕ ಬರ್ತಾನೆ. ಈಗ ಪೂಜೆಗೆಲ್ಲ ರೆಡಿ ಇದೆಯಲ್ಲ. ಅಯ್ಯೋ, ಈ ಪಿಕ್ಚರ್ ನ ಸ್ಟಾರ್ಟ್ ಮಾಡಿದ್ರೆ ಡೈರೆಕ್ಟರ್ ಅವ್ನ್ ಗೊಟ್ಟಾಕನ್ಬಿಡ. ಈಗ ಮತ್ತೆ ಶುರು ಆಗಿರೋದು ಪೂಜೆ. ಹಂಗೆ ಮೆತ್ತಿಗ್ ಸುಳಚ್ಕೊಂಡ್ಬಿಡಿ. ಹಂಗಂತೀಯ? ಓಕೆ ಓಕೆ ಓಕೆ. ಏನಪ್ಪ ಹೀರೋ, ನೀರ್ ಒಳಗಡೆ ಬೀಳಕ್ಕೆ ರೆಡಿನಾ? ಸಾರ್, ನೀರ್ ನೋಡ್ತಿದ್ದಂಗೆ ನನ್ ಬಾಯ್ ಎಲ್ಲ ಒಣಗೋಬಿಟ್ಟು ಎರಡನೇ ಹೆಂಡತಿ ಜ್ಞಾಪಕ ಬಂದ್ಬಿಟ್ಟ. ಎರಡನೇ ಹೆಂಡತಿನಾ? ಹಂಗಾರ ಮೊದಲನೇ ಹೆಂಡತಿ ನೀಲಿ ಬಾನು ಖಾಲಿ ಜೇಬು ಶೂಟಿಂಗ್ ಕರ್ಕೊಂಡ್ ಬಂದಿದೆ ಸರ್. ಪ್ಯಾಕಪ್ ಆದ್ಮೇಲೆ ವಿಲನ್ ಜೊತೆ. ಲೇ ಡಬ್ಬ, ನೀನ್ ಜೀವನದಲ್ಲಿ ಆಲ್ರೆಡಿ ಅಳ್ಳಕ್ ಬಿದ್ದಿದ್ಯಾ, ಇನ್ನ ಬೀಳಕ್ ಯಾಕೋ ಭಯ? ನೀವ್ ಯಾವ ಸೀಮೆ ಹೀರೋಗಳು? ಏ ನೋಡೋ, ನಾನು ಹೆಂಗ್ ಬೀಳೋದು ಅಂತ ತೋರಿಸ್ತೀನಿ, ನೀನ್ ನೋಡ್ಕೊ ಸರಿಯಾಗಿ. ಸರ್ ಬೇಡ ಸರ್, ಬಿಡೋಣ ಸರ್. ಫೈಟರ್ಸ್ ನ ಕರ್ಸ್ಬಿಡೋಣ ಸರ್. ರೀ ನಾನು ಕ್ರೀ ಹೀರೋ, ಏನ್ ಮಾಡಕ್ ಆಗಲ್ವೋ ಅದನ್ನ ನಾನ್ ಮಾಡಿ ತೋರಿಸ್ತೀನಿ. ಬಾರಮ್ಮ, ನಾನು ಹೆಂಗ್ ಬೀಳೋದು ಅಂತ ತೋರಿಸ್ತೀನಿ. ಎಂತ ಕ್ರಿಯೇಟಿವ್ ಡೈರೆಕ್ಟರ್.
ನಾವು ಕೆರೆ ನೀರೇನಾರ ಇಲ್ಲ ಸರ್, ಬಿಸ್ಲರಿ ಹಾಕಿದ್ದೀನಿ. ಹುಷಾರಪ್ಪ. ಅಯ್ಯನ್ ನೋಡ್ತಾ ಇದ್ರೆ ಯಾಕೋ ಕೆಲಸ ಕೆಡ್ತದೆ ಅನ್ಸ್ತದೆ. ಹೋಗಿ ತಡೀರಿ ಒಂಚೂರು. ಲೇಸ್ಕೊಂಡಿರ್ಲ ಬಾಯ, ಕ್ರಿಯೇಟಿವ್ ಡೈರೆಕ್ಟರ್ ಕಲ ನೋಡ್ಲ ಹೆಂಗ್ ಕೆಲಸ ಮಾಡ್ತವನೆ ನೋಡ್ಲ. ನೋಡು ನಾನ್ ಯಾವ ಪೋರ್ಷನ್ ಅಲ್ಲಿ ಬೀಳ್ತೀನಲ್ಲಿ ಕರೆಕ್ಟ್ ಆಗಿ ಬೀಳಕ್ಕೆ ಆ ಹೀರೋಗೆ ಏನಯ್ಯ ಈ ಚಿಕ್ ಚಿಕ್ ಶಾಟ್ಗಳೆಲ್ಲ ಮಾಡಕ್ಕೆ ಹೀರೋಗಳೆಲ್ಲ ಎದ್ರಕೋತವೆ. ನಾನ್ ಯಾವ ಪೋರ್ಷನ್ ಅಲ್ಲಿ ಬೀಳ್ತೀನಿ ಅದೇ ಪೋರ್ಷನ್ ಅಲ್ಲಿ ಕರೆಕ್ಟ್ ಆಗಿ ಬೀಳಕ್ಕೆ ಅವ್ನ್ ಹೇಳ್ಬೇಕು. ಅಯ್ಯೋ ನಮ್ ಡೈರೆಕ್ಟ್ರು ಎಲ್ಲ ಬಿದ್ದವನ್ ಬರಲ ಇಲ್ಲ ಕೆರೆ ಒಳಗೆ ಏನಾದ್ರೂ ಕ್ರಿ. ಸರ್ ನಮ್ ಡೈರೆಕ್ಟರ್ ಬಿದ್ದವ್ರ ಮೇಲ್ ಬರ್ಲೇ ಇಲ್ಲ. ನೋಡ್ದ ಪ್ರೊಡ್ಯೂಸರ್ ಕರೀರಿ. ಬರ್ಲ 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 ಏನು ಹೆಚ್ಚು ಕಡಿಮೆ ಮಾಡ್ಕೊಂಡಿರ್ತಾರ. ಡೈರೆಕ್ಟರ್ ನೀರು ಬಿದ್ದವ್ ಮೇಲ್ ಬರ್ಲೇ ಇಲ್ಲ ಬಿದ್ರಲ್ಲ ಒಳಗೆ ನಳ್ಳಿ ಗಿಳ್ಳಿ ಸಿಕ್ಕಿರ್ಬೇಕು ಹಿಡಿತಾ ಇರ್ಬೋದು. ಅಯ್ಯೋ ಬಿದ್ದೋನ್ ಬರ್ಲೇ ಇಲ್ವಾ ಸರ್? ಅವ್ನ್ ಅಯ್ಯೋ ಅವ್ನ್ ಯಾರೋ ನಾ ಡೈರೆಕ್ಟ್ರು ನಾನು ಪಿಚರ್ ತೆಗಿತೀನಿ ಪಿಚರ್ ತೆಗಿತೀನಿ ಪರಪಾದ ಸತೋದ ಕ್ರಿಯೇಟ್ ಮಾಡ್ತೀನಿ ಕೆರೆ ಬಿದ್ದು ಸತೋಗಿ ನನ್ನ ಮುಳುಗಿಸ್ಬಿಟ್ರಲ್ಲೋ. ಅಯ್ಯೋ ನಾನು ಯಾವಾಗ್ಲೋ ಎಮ್ ಎಲ್ ಎ ಸೀಟ್ಗೆ ನಿಂತ್ಕೊಳ್ಳೋದು ಯಾವಾಗ್ಲೋ ಎಮ್ ಎಲ್ ಎ ಆಗೋದು. ಅಯ್ಯೋ ಕಟ್ಟಿ ದುಡ್ಗಟ್ಟಂದ್ರಲ್ಲಪ್ಪ. ಅಯ್ಯೋ ಮೂಟೆ ಕೋಟ ಎಲ್ಲ ಓದ್ಕೊಂಡ್ರ ಇವ್ರ ಎದೆ ಮೇಲೆ ಗುಂಡೆ. ಮಗಳ ಮದ್ವೆಗೆ ಅಂತ ಇಟ್ಟಿ ದುಡ್ಡನ್ನೆಲ್ಲ ತಂದ್ ಕಟ್ಟದ್ನಲ್ಲಪ್ಪ. ಏನಾಯ್ತು? ಏನ ಕಟ್ಟಿ ದುಡ್ಡೆಲ್ಲ ಓದ್ಕೊಂಡೋದ್ರು ಕಣಪ್ಪ. ಹೌದಾ? ಅಯ್ಯೋ ಈಗೇನಪ್ಪ ಮಾಡೋದು ನೋಡ್ರಲ್ಲ, ಈ ಕಂಪ್ನಿಗೆ ದುಡ್ಡು ಕಳ್ಸಿದ್ದು ಶಂಕರ ಅವ್ರ ಮನೆ ತಕ್ಕೆ ಹೋಗ್ ಯಾರನ್ ಕೇಳ್ಕಟ್ಟಿದ್ರ ಕಾಸನ್ನ? ನನ್ನ ಕೇಳ್ಕಟ್ಟಿದ್ರಿ? ಅವನು ನನ್ನ ತಮ್ಮನೇ ಇರ್ಬೋದು, ಅವ್ನು ಮಾಡಿದ ತಪ್ಪಿಗೆ ನಾನ್ ಹೆಂಗಿರ್ಲ ಅವನ. ರಜಣ ನೀವ್ ಹಿಂಗಂದ್ರೆ ಹೆಂಗೆ? ಮತ್ತಿನ್ ಹೆಂಗನ್ಲಿ, ನನಗಿರೋ ಹೊಲ ನಿಮ್ ದುಡ್ಡು ಕೊಡೋದಕ್ಕೆ ನನಗೆ ನುಚ್ಚಿಡ್ದಿಲ್ಲ. ನೋಡಿ ನನ್ ತಮ್ಮ ಮೋಸಗಾರ ಅಲ್ಲ, ಅವನು ನಿಮ್ಮಂಗೆ ಮೋಸ ಹೋಗವನೆ. ಕಂಡವ್ರು ದುಡ್ಡು ತಿನ್ನೋ ಗತಿ ನಮ್ಗಿನ್ನು ಬಂದಿಲ್ಲ. ಶಂಕರ ಯಾರು ಗೊತ್ತು, ಒತ್ತಾರೆಯಿಂದ ನಾನು ಕಂಡಿಲ್ಲ. ಕಂಪ್ನಿ ಖಾಲಿ ಮಾಡ್ಬಿಟ್ನ ನೋಡ್ರ ಜನ, ನನ್ ಕೈ ಮಾಡ್ತೀನಿ. ಒಂದು ನನ್ ದುಡ್ಡು ತಂದು ಕೊಡ್ಬೇಕು, ಇಲ್ಲ ಸಾಯ ಗಂಟ ನಾನ್ ಬಿದ್ದಿರ್ಬೇಕು. ಕೈ ಸಿಗ್ತೇನೆ ಬಂದ್ರಲ್ಲ ಆಳ್ಬಾವಿ ಬಿಳ್ಸವನೆ ದುಡ್ಡೇನ ಇಲ್ಲಿ ಎರ್ಚಾಡ್ತದ ನೋಡ್ಕೊಳ್ಳದ ಬಂದ್ರಲ್ಲ ಬಂದ್ರಲ್ಲ ಬನ್ನಿ ಬನ್ನಿ. ಏನ್ಲಾ ಇದು? ಬನ್ನಿ ಬನ್ನಿ ಬನ್ನಿ. ಕೌಡ್ರೆ ಎದೆ ಬಗ್ಸಿ ಧ್ಯಾನ ಧ್ಯಾನದಲ್ಲಿದ್ದಾರೆ ಸ್ವಾಮಿ. ನಮಸ್ಕಾರ ನಮಸ್ಕಾರ ಸ್ವಾಮಿಗಳಿಗೆ ನಮಸ್ಕಾರ. ಪುಳುಕು ಪುಳುಕು ಪಾ ತಾಳ ಬೇರಿ ಬಿ ಕುಣಿಯತ ಬಾರೆ ಕುಂಬಿತ ಬೇರೆ ರೂಪಾಯಿ ನೋಟು ಕಂಡರೆ ಬಿಡುವನು ಅಲ್ಲ ಕಂಡರೆ ಪುಳುಕು ಪುಳುಕು ಪಾ ತಾಳ ಬೇರಿ ಬಿ ಕುಣಿಯತ ಬಾರೆ ಕುಂಬಿತ ಬೇರೆ ಅಮ್ಮ ನೀವು ಬಂದ ವಿಷಯ ಎಲ್ಲ ಅರ್ಥ ಆಯ್ತು. ಏನ್ ವಿಷಯ ಹೇಳಿ? ಏನು ಅಂತ ಹೇಳಿ ಸ್ವಾಮಿ, ನಮ್ಮ ಬಾಳು ಹೊಣಗಿದ್ ನಾಯ್ತೈತಿ. ಎಲ್ಲಾ ವಿಷಯ ನನ್ಗೆ ಅರ್ಥ ಆಯ್ತು. ಕಷ್ಟ ಅನ್ನೋದು ಮನುಷ್ಯ ಮರಕು ಬರುತ್ತೆ, ಅಂತ ಕಷ್ಟಗಳನ್ನ ಪರಿಹಾರ ಮಾಡೋದಿಕ್ಕೆ ನಾನಿರೋ. ನೀವೇನು ಯೋಚನೆ ಮಾಡಬೇಡಿ, ಎಲ್ಲ ವಿಷಯ ನಂಗೆ ಗೊತ್ತು. ಬಂದ ವಿಷಯ ಏನು ಸ್ವಾಮಿ? ನಮ್ ಪಿಕ್ಚರ್ ನನ್ಗೆ ಗೊತ್ತಿದೆ, ನನಗೆ ವಿಷಯ ಗೊತ್ತಿದೆ ಹೇಳಿ. ಈ ಪ್ರಪಂಚನೆ ನಾಟಕ ರಂಗ, ನಾವೆಲ್ಲ ಅದರಲ್ಲಿ ಪಾತ್ರಧಾರಿಗಳು. ಆಕ್ದಂಗೆ ನಾವೆಲ್ಲ ಸ್ಟೆಪ್ ಹಾಕ್ಬೇಕು ಅಷ್ಟೇ, ಇನ್ನೇನು ಮಾಡಕ್. ಡೈಲಾಗು ನೀವು ಬಂದ್ ವಿಷಯ ಹೇಳಿ, ನನ್ನಿಂದೇನ
ಅಯ್ಯೋ ಸ್ವಾಮಿಗಳೇ, ನಿಮ್ ಯೋಗ್ಯತೆ ಕಷ್ಟು ಅದೇ ಅಲ್ವಾ ನಾವ್ ಹೇಳಿದ್ದು. ನನಗ್ ಗೊತ್ತು, ನನಗ್ ಗೊತ್ತು ಅಂತೀರಿ, ನೀವ್ ಹೇಳಲ್ರು, ನಾವ್ ಹೇಳಕ್ ಬಿಡಲ್ರು. ಅಯ್ಯೋ ಅದ್ ನನಗ್ ಗೊತ್ತು, ನಿಮ್ ಮೈಗೂ ಹುಷಾರಿಲ್ಲ ಅಲ್ವೇ. ಸ್ವಾಮಿ, ನಾವು ಪಿಕ್ಚರ್ ಮಾಡ್ತಾ ಇದೀವಿ. ಮೊದಲನೇ ಡೈರೆಕ್ಟರ್ ಪರಪಾತಕ್ಕೆ ಬಿಚ್ಚೋದ, ಎರಡನೇ ಡೈರೆಕ್ಟರ್ ಕೆರೆಗೆ ಬಿಚ್ಚೋದ. ಅಯ್ಯೋ ಅದ್ ನನಗ್ ಗೊತ್ತು. ನೀವು ದುಡ್ಡು ಕಳ್ಕೊಂಡಿರೋದು ಗೊತ್ತು. ಆ ಪ್ರಾಜೆಕ್ಟ್ ಬಗ್ಗೆ ತಲೆ ಕೆಡಿಸ್ಕೊಂಡು ರಾತ್ರಿ ಎಲ್ಲ ನಿದ್ರೆ ಇಲ್ದೆ ಒದ್ದಾಡ್ತಾ ಇದ್ದೀರಾ, ಅದಕ್ಕೆ ಹೇಳಿದ್ದು ನಿಮ್ ಮೈಗ್ ಹುಷಾರಿಲ್ಲ ಅಂತ. ಆಹಾ, ಸ್ವಾಮಿಗಳು ಮಹಾಜ್ಞಾನಿಗಳು, ಇದ್ದದ್ನ ಇದ್ದಂಗೆ ಹೇಳ್ತಾವ್ರ. ಅದಕ್ಕೆ ಅಲ್ವೇ ನಾನು ಇಲ್ಲಿ ಕರ್ಕೊಂಡ್ ಬಂದಿದ್ದು. ಇದಕ್ಕೆ ನೀವೇ ಏನಾದ್ರೂ ಒಂದ್ ಪರಿಹಾರ ಹೇಳ್ಬಿಡಿ ಸಮಯ. ಆಹಾ ಆಹಾ ಆಹಾ, ಅದ್ಭುತ ಅದ್ಭುತ, ಮಹಾಕಾಯ ತಾಯಿ ಗಂಗಮ್ಮ, ಮಾರ್ಕೆಟ್ ಮುನಿಯಮ್ಮ, ಗೌರಿಪಾಳ್ಯದ ಗಂಗಮ್ಮ, ಆಹಾ ರಂಗಾಯಣ ಸಾಧು, ನೋಡಿ ನೋಡಿ ಜ್ಯೋತಿ. ಎಲ್ಲಿ ಬಂದವಳೆ? ದೀಪ ನೋಡಿ, ಅವಳು ಬಂದವಳ. ಕ್ಯಾಂಡಲ್ ನೋಡ್ರಿ, ಈಗ ಊದಿ ಊದ್ರಿ. ಅಯ್ಯೋ ಅಯ್ಯೋ, ಏನಾಯ್ತು ಏನಾಯ್ತು ಏನಾಯ್ತು? ಹಾರೋಯ್ತು. ಏನ್ ಹೋಯ್ತಾ ಇದೆ? ಹೊಗೆ ಹೋಯ್ತಾ ಇದೆ. ಅಂದ್ರೆ ಇನ್ನೂ ಒಬ್ರು ಹೊಗೆ ಆಡಿಸ್ಕೊಳ್ಳೋದ್ ಗ್ಯಾರಂಟಿ. ಮೂರನೇ ಡೈರೆಕ್ಟರ್ ಸತ್ತೋಗ್ತಾನ? ಚಿಂತೆ ಮಾಡಬೇಡಿ, ನಿಮ್ ಪಿಕ್ಚರ್ ಮೊದಲನೇ ಡೈರೆಕ್ಟರ್ ಸತ್ತಾಗ ನಿಮಗೆ ರಾಜಯೋಗ ಪ್ರಾರಂಭ ಆಗಿದೆ. ಎರಡನೇ ಡೈರೆಕ್ಟರ್ ಸತ್ತಾಗ 50% ರಾಜಯೋಗ ಬಂದಿದೆ. ಇನ್ನೊಂದ್ ಡೈರೆಕ್ಟರ್ ಸತ್ರೆ 100% ರಾಜಯೋಗ ಬರುತ್ತೆ. ಹಂಗಂತೀರಾ? ನೋಡಿ ಗೌಡ್ರೆ, ನಮ್ಮ ಜನಸಂಖ್ಯೆ ಬೇಕಾದ್ರೆ ಕಮ್ಮಿ ಆಗ್ಬೋದು, ಪೆಟ್ರೋಲ್ ರೇಟ್ ಬೇಕಾದ್ರೆ ಕಮ್ಮಿ ಆಗ್ಬೋದು, ಈ ವರ್ಷ ರಿಲೀಸ್ ಆಗೋ ಎಲ್ಲಾ ಪಿಕ್ಚರು ಬೇಕಾದ್ರೆ 100 ಡೇಸ್ ಓಡ್ಬೋದು, ಆದ್ರೆ ನಾನ್ ಇಟ್ಟರೋ ಮಾತ್ ಮಾತ್ರ ಯಾವತ್ತೂ ತಪ್ಪಾಗೋದೇ ಇಲ್ಲ. ನಾನು ಗುನ್ನ ಇಟ್ರೆ ಗುನ್ನ ಗ್ಯಾರಂಟಿ. ಸ್ವಾಮಿಗಳೇ, ನೀವು ಗುಣ ಪಣ್ಣ ನಮ್ಗೆ ಏನು ಇಡ್ಬೇಡಿ, ಮುಂದಕ್ಕೆ ನಾವ್ ಏನ್ ಮಾಡ್ಬೇಕು ಅದನ್ನ ಹೇಳಿ. ಮುಂದೇನ್ ಮಾಡ್ಬೇಕು ಅಂತ ನಾನ್ ಹೇಳ್ತೀನಿ, ಮುಂದಿನ ಅಮಾವಾಸ್ಯೆ ಒಳಗಡೆ ಒಂದು ಡೈರೆಕ್ಟರ್ನ ಹುಡುಕಿ ಶೂಟಿಂಗ್ ಶುರು ಮಾಡಿ. ಶೂಟಿಂಗ್ ಶುರುನಲ್ಲೇ ಡೈರೆಕ್ಟರ್ ಸತ್ತೋಯ್ತಾನೆ, ನಿಮ್ ಪಿಕ್ಚರು 100 ಡೇಸ್ 25 ವಾರ ಓಡಿದ್ರು ಹೋಗ್ಬೋದು, ಪೂರ್ಣ ಸಾಧ್ಯತೆಗಳಿದೆ. ಸ್ವಾಮಿಗಳೇ, ಡೈರೆಕ್ಟರ್ ಸತ್ಮೇಲೆ ಪಿಕ್ಚರ್ ಕಂಪ್ಲೀಟ್ ಆಗದೆ ಡೌಟ್, ಇನ್ 100 ಡೇಸ್ ಎಲ್ಲಿಂದ ಓಡುತ್ತೋ? ಆ ರೀತಿ ಎಲ್ಲ ಪ್ರಶ್ನೆ ಮಾಡಬಾರ್ದು, ಇದೆಲ್ಲ ದೇವರ ಆಟ. ನೋಡ್ದಲ್ಲ ಕ್ಯಾಂಡ್ಲು ಆಫ್ ಆಗಿದ್ದು, ಹೊಗೆ ಬಂದಿದ್ ನೋಡ್ದಲ್ಲ, ಹುಷಾರು. ಇದನ್ ತಗೊಳ್ಳಿ ಭಕ್ತಿಯಿಂದ ಎರಡು ಕೈಲು. ನುಗ್ಗೆಕಾಯಿ ಸಾರ್ಗೆ? ಏ ಹಾಗಲ್ಲ, ಇದನ್ನ ದಿಂಬ ಕೆಳಗಡೆ ಇಟ್ಕೊಂಡ್ ಮಲಿಕೊಳ್ಳಿ. ದಿಂಬ ಕೆಳಗೆ? ಅಲ್ಲ ಸ್ವಾಮಿ, ಎಲ್ರು ನಿಂಬೆ ಹಣ್ಣು ಕೊಡ್ತಾರೆ, ನೀವೇನ್ ನುಗ್ಗೆಕಾಯಿ ಕೊಟ್ಟಿದ್ದೀರಾ? ಅಯ್ಯೋ ದಡ್ಡ, ಅದು ಹಳೇದು, ನಿಂಬೆ ಹಣ್ಣು ಚುಚ್ಚುತ್ತೆ. ಇದು ಚುಚ್ಚಲ್ಲ, ಆರಾಮಾಗಿರುತ್ತೆ. ಆಮೇಲೆ ನಿಂಬೆ ಹಣ್ಣಿಗಿಂತ ಈ ನುಗ್ಗೆಕಾಯಿ ಬಹಳ ಪವರ್ಫುಲ್. ಇದು ಲೇಟೆಸ್ಟ್ ಗೌಡ್ರೆ. ತೋಳಿ ಸ್ವಾಮಿ, ನುಗ್ಗೆಕಾಯಿ ಅಲ್ಲ ದುಡ್ಡು ದುಡ್ಡು. ಅರ್ಪಿಸ್ಕೋಬೇಕು. ಇದೆಲ್ಲ ಯಾಕೆ ಬೇಕಿತ್ತು? ನೀವಿ ನೋಗ್ ಬನ್ನಿ, ಎಲ್ಲ ಒಳ್ಳೇದಾಗುತ್ತೆ. ಸರ್, ಇದು 420 ಆಫೀಸ್ ಅಲ್ವಾ? ತಾವ್ಯಾರು? ಸರ್, ನನ್ನ ಹೆಸರು ಶಂಕರ ಅಂತ, ಹಳ್ಳಿಂದ ಬಂದಿದ್ದೀನಿ. ಹಳ್ಳಿಂದ ಬಂದಿದ್ಯಾ? ಲೇ, ಅವನ್ ಯಾವನ ಡೈರೆಕ್ಟರ್ ಮುರಳಿ ಮೋಹನ ದುಡ್ಡು ಕೇಳಕ್ ಬಂದಿದ್ನಲ್ಲ ಆತರ ಅನ್ಕೊಂಡಲ್ಲೋ. ಏನಾಗ್ಬೇಕಿತ್ತು ಶಂಕರಣ್ಣ ಅವ್ರಿಗೆ? ಸರ್, ಈ ಕಂಪ್ನಿಗೆ ಮೇನ್ ಯಾರು? ಇವ್ರೇ ಜಡೇಗೌಡರು. ನನ್ನ ಪೊಡಜಿಯವ್ರ ತರ ಕಾಣ್ತಾ ಇಲ್ವಾ? ಸರ್,
ಏನ್ ಸರ್ ನೀವು ಮೂರ್ ಜನ ಎಲ್ಲ ಕಷ್ಟಪಟ್ಟು ಕೂಡಿಡ್ ದುಡ್ಡನ್ನೆಲ್ಲ ನಿಮ್ ಕಂಪ್ನಿನಾಗ ಹಾಕಿದೀವಿ, ಅದು ಅಲ್ದೆ ನನ್ ಮಾತ್ ಮೇಲೆ ನಂಬಿಕೆ ಇಟ್ಟು ಲಕ್ಷ ಲಕ್ಷ ದುಡ್ಡು ಕಟ್ಟವ್ರೆ. ನೀವು ನೋಡಿದ್ರೆ ರಾತ್ರೋ ರಾತ್ರಿ ಕಂಪ್ನಿ ಮುಚ್ಚಿಬಿಟ್ಟು ಇಲ್ಲಿ ಆರಾಮಾಗಿ ಕುಂದಿದ್ದೀರಲ್ಲ. ಕೆಟಗಿದ್ದ ನಿನ್ಗೆ ಯಾವ ಕಂಪ್ನಿ? ಹೋಗು, ನಾವ್ ಕಂಪ್ನಿ ಅವರೆಲ್ಲ ಪಿಕ್ಚರ್ ಮಾಡಕ್ ಬಂದಿರೋದು ಜಡಗೌಡ್ರು ಅಂತ. ಅಯ್ಯೋ ನಿನ್ ಮಕ್ಕೆ. ಅಯ್ಯೋ ಹೌದಾ? ಹಂಗಾರೆ ಇದು ಮನಿಸಿಂಗ್ ಕಂಪ್ನಿ 420 ರೂಮ್ ನಂಬರ್ ಅಲ್ವಾ? ಇದು ರೂಮ್ ನಂಬರ್ 420 ಕಂಪ್ನಿ ಅಲ್ಲ. ಅಯ್ಯೋ ಹಂಗಂದ್ರೆ ಹೆಂಗೆ ಸರ್ ಮತ್ತೆ ಈ ಮುಖಕಂಡ ಹೆಂಗ್ ಸರ್ ಊರಿಗೆ ಹೋಗ್ಲಿ? ಊರಿಗೇನ್ ಹೋಗ್ಬೇಡ, ಇಲ್ಲೇ ಯಾವ್ದಾದ್ರು ಕೆರೆ ಬಾವಿ ಇದ್ರೆ ಬಿದ್ದು ಸತ್ತೋಬಿಡು. ಶಂಕರಪ್ಪ ಏನಯ್ಯ ನೀನು, ಗೊತ್ತು ಗುರಿ ಇಲ್ದೆ ಇರೋನ್ಗೆ ದುಡ್ಡು ಹೆಂಗ ಹಾಕೊಟ್ಟೆ? ಅಲ್ಲ ನೀನ್ ಯಾಕೆ ಕಂಪ್ನಿ ದುಡ್ಡು ಕಟ್ಟಕ್ ಹೋಗಿದ್ದೆ ಅಂತ? ದುಡ್ಡು ಕಟ್ಟಿದ್ರೆ 1-2 ಕೊಡ್ತೀನಿ ಅಂದ್ರು. ಯಾರು ಸರ್ಯಾಗಿ ಟೋಪಿ ಹಾಕೋರು? ಅಲ್ಲ ಕಂಪ್ನಿಗೆ ನೀನ್ ಏನಾಗಿದ್ದೆ, ಎಷ್ಟು ಕಟ್ಟಿದ್ದೆ ದುಡ್ಡು? ಸರ್ ಲಕ್ಷ ಲಕ್ಷ ಕಟ್ಸಿವ್ನಿ ಆ ಏರಿಯಾಗೆ. ನಾನೇ ಡೈರೆಕ್ಟ್ರು. ಡೈರೆಕ್ಟ್ರ ಸಿಕ್ಕಾಕ್ಬಿಟ್ಟ. ಈಗೇನ್ ಮಾಡೋದು, ಬರಿಕೆಯಲ್ಲಿ ಊರಿಗೆ ಹೋದ್ರೆ ಸಾಯಿಸ್ಬಿಡ್ತಾರೆ, ಅದ್ರ ಬದಲು ನಾನೇ ಸಾಯೋದ್ ವಾಸಿ ಅನ್ಸುತ್ತೆ. ಗೌಡ್ರೆ ಡೈರೆಕ್ಟ್ರ್ ಸಿಕ್ತ ಎಲ್ಲಿ? ಇವನೇ. ಈಗ ನಿಮ್ ಕಂಪ್ನಿಯಲ್ಲಿ ಕೆಲಸ ಮಾಡಕ್ಕೆ ಯಾವ ಡೈರೆಕ್ಟರ್ ಬರ್ತಾ ಇಲ್ಲ. ಯಾಕನ್ನಿ? ಅವ್ರ ಮುಂದೆ ಕೆಲಸ ಮಾಡದೆ ಸತ್ತೋಗ್ಬಿಡ್ತಾರಂತ ಊರ್ ಜನ ಎಲ್ಲ ಅಬ್ಬಿಸ್ಬಿಟ್ಟವ್ರೆ. ಇವನ್ನೇ ಇಟ್ಕೊಂಡು ಕೆಲಸ ಮಾಡ್ಕೊಂಬಿಡೋಣ, ಜ್ಯೋತಿಯಲ್ಲಿ ನಾನಿದ್ದೀರಲ್ಲ. ಸತ್ತರೆ ಸಾಯ್ಲಿ ಬಿಡಿ, ಹೆಂಗ ಜ್ಯೋತಿಷ್ ಅವ್ನು ಹೇಳಿದಾನಲ್ಲ ಇನ್ನೊಬ್ಬ ಸತ್ತ ನಿಮ್ಗೆ ರಾಜಯೋಗ ಅಂತ. ಅದು ಶಂಕ್ರ ಕೂತ್ ಕೇಳ್ತೀನಿ. ಬೇಡ ಗೌಡ್ರೆ ನಾನು ಹೋಗ್ತೀನಿ. ಅಯ್ಯಾ ಕೂತ್ ಕೇಳ್ತೀನಿ ತನಗೆ ಒಂದ್ ನಿಮಿಷ. ಕೂತ್ಕೋ ಕೂತ್ಕೋ ಹೇಳ್ದಕ್ಕೆ ಕೂತ್ಕೋ ಬಾ ಕೂತ್ಕೋ. ಕೂತ್ಕೊಂಡ್ರೆ ಸ್ವಲ್ಪ ಸಮಾಧಾನ ಮಾಡ್ಕೋ. ನೋಡು ನಿನ್ನ ಕಥೆಯ ಕೇಳಿ ಜೀವನ ಚೈತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರು ಅಳ್ತಾರಲ್ಲ ಆ ರೇಂಜ್ಗೆ ನನಗೆ ದುಃಖ ಆಗೈತೆ. ನೀನ್ ಸಮಾಧಾನ ಮಾಡ್ಕೊಣ. ನೋಡು ಗೌಡ್ರು ಮಾಡ್ತಾರ ಪಿಕ್ಚರ್ಗೆ ನೀನೇ ಡೈರೆಕ್ಟರ್. ಅಯ್ಯೋ ನಂಗೆ ಅದೆಲ್ಲ ಬರಕಿಲ್ಲ ಸರ್. ಏನೋ ನಮ್ಮ ಹಳ್ಳಿ ನಂಗೆ ಮೇಟ್ ಹೇಳ್ಕೊಟ್ಟಂಗೆ 4 ಪದ ಹೇಳ್ಕೊಂಡು ಡ್ರಾಮಾದಲ್ಲಿ ಪಾರ್ಟ್ ಮಾಡ್ತಿದ್ದೆ ಅಷ್ಟೇ. ಅದನ್ನೆಲ್ಲ ಬಿಟ್ಟು ಈ ಡೈರೆಕ್ಷನ್ ಮಾಡೋದ್ ಬರಕಿಲ್ಲ ನಂಗೆ. ಸುಮ್ನೆ ಒಪ್ಕೋ, ಜೊತೆಲಿ ನಾವೆಲ್ಲ ಇದ್ದೀವಲ್ಲ. ಸುಮ್ನೆ ಹೂ ಅನ್ನಪ್ಪ, ಮಿಕ್ಕಿದ್ದೆಲ್ಲ ನಾವು ನೋಡ್ಕೋತೀವಿ. ಎಲ್ಲಿ ಹೆಂಗಿಡ್ಬೇಕು ಅಂತ ನಮಗ್ ಚೆನ್ನಾಗ್ ಗೊತ್ತು. ಪಾರ್ ಲೈಟ್ ಪ್ರಕಾಶ, ಲೈಟ್ ಇಲ್ದೆ ಶೂಟಿಂಗ್ ಮಾಡ್ತೀನಿ. ಯಾಕೋ ಸರಿ ಬರ್ತಿಲ್ಲ ಗೌಡ್ರೆ. ಯಾಕೆ ಸರಿ ಬರಕಿಲ್ಲ? ಲೇ ಬೀಸೋ ದೊಣ್ಣಕ್ ತಪ್ಸ್ಕೊಂಡ್ರೆ 100 ಆಯ್ಸು ಅಂತಾರೆ. ನೋಡು ಇಲ್ಲೇ ಇದ್ಕೊಂಡು ಡೈರೆಕ್ಷನ್ ಕಲ್ತ್ಕೊಂಡು ಒಂದ್ 4 ಕಾಸು ದುಡ್ಡು ಮಾಡ್ಕೊಂಡು ನಿನ್ಗೂ ಒಳ್ಳೇದಲ್ಲ. ಅಯ್ಯೋ ಸುಮ್ನೆ ಒಪ್ಕೋ ಶಂಕರಣ್ಣ, ಮಿಕ್ಕಿದೆಲ್ಲ ಅವ್ರು ನೋಡ್ಕೋತಾರೆ. ಅವ್ರು ನೋಡ್ಕೋತಾರೆ ಹೇಳಪ್ಪ. ಇಲ್ವಾ ಒಪ್ಕೋ? ಸರಿ ಗೌಡ್ರೆ ಹೇಳ್ದಂಗೆ ಆಗ್ಲಿ. ಇದಪ್ಪ ಮಾತಂದ್ರೆ ನಮಗೆ ರಾಜಯೋಗ ಬಂದಂಗ ಆಯ್ತು. ನಾಳೆಯಿಂದ ಶೂಟಿಂಗ್ ಸ್ಟಾರ್ಟ್. ಈ ಸರಿ ಅದು ಶೂಟಿಂಗ್ ಎಲ್ಲ ಚೆನ್ನಾಗಿ ಬೇಗ ಪಿಕ್ಚರ್ ಮುಗಿಯೋ ತರ ಮಾಡು ತಂದೆ. ಮೋಸ್ಟ್ಲಿ ಈ ಸಲ ಕಂಪ್ಲೀಟ್ ಆದ್ರೂ ಆಗ್ಬೋದು. ಅಪ್ಸಕ್ನ ಮುಂಡದೆ ಏನೋ ಮೋಸ್ಟ್ಲಿ ಪಿಕ್ಚರ್ ಮುಗಿದ್ರೆ ತಾನೆ ಮೀಟ್ಲ. ಈ ಸಲ ಕಂಪ್ಲೀಟ್ ಆಗೇ ಆಗುತ್ತೆ. ಬರೀ ಈ ತರ ಕೆಲಸಗಳೇ ಮಾಡ್ತಾ ಇರೋ ಪ್ರೊಡ್ಯೂಸರ್ ಉದ್ದಾರ ಆಗತ್ತಾರ, ಯಾವ ಕೆಲಸ ಮಾಡ್ಬೇಡಿ ನೀವು. ಅಪ್ಪ ನಾನು ಕಂಡಿದ್ದೀನಿ ಕಡ್ದು ಗುಡಿ ಹಾಕಿರೋದ್ನ. ಸಪ್ಪು ಕೂತ್ಬಿಟ್ಟವ್ ನೋಡಿ. ಯಾಕಲ ಶಂಕರ ಸಪ್ಪು ಕೂತ್ಕೊಂಡ್ಬಿಟ್ಟಿದ್ಯಾ? ಫಸ್ಟ್ ಟೈಮ್ ಅಲ್ವಾ, ಅದಕ್ಕೆ ಸ್ವಲ್ಪ ಹೆದರಿಕೆ ಆಗ್ತಾ ಇದೆ. ಚಿಕ್ಕ ಹುಡುಗ ಫಸ್ಟ್ ಟೈಮ್ ಮಾಡಿದಾಗ ಎಲ್ಲ ಹಿಂಗೆಯ ಮಾಡ್ತಾ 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 ಎಲ್ಲ ಸರಿ ಹೋಗ್ಬಿಡ್ತೆ. ಟವಲ್ ಹಾಕೋ, ಕ್ಯಾಪ್ ಹಾಕೋ, ಆಕ್ಷನ್ ಕಟ್ ಅಂತೇಳು. ಮಿಕ್ಕಿದೆಲ್ಲ ನಾವು ನೋಡ್ಕೋತೀವಿ. ಏನೋ ನಿಮ್ಮನ್ನ ನಂಬ್ಕೊಂಡಿದ್ದೀನಿ. ಶಂಕರ ನೀನೇನು ಎದ್ರಕೋಬೇಡ, ನೀ ಸುಮ್ನೆ ನಾವು ಹೇಳ್ದಂಗೆ ಕೇಳ್ಕೊಂಡಿರು, ನಿನ್ನ ಎಲ್ಲೋ ಕರ್ಕೊಂಡು ಹೋಗ್ಬಿಡ್ತೀವಿ. ಅರ್ಥ ಆಯ್ತು? ನೀನು ಹೋಗ್ಬಿಟ್ಟು ಫಸ್ಟು ಆ ಸ್ಕ್ರಿಪ್ಟು ಅದೇನೋ ಪೇಪರ್ ಹೇಳ್ತೀಯಲ್ಲ ಅದೆಲ್ಲ ರೆಡಿ ಮಾಡ್ಕೋ. ಆ ಚಿಕ್ಕಳ ಗೌಡ ಬರೋ ಟೈಮ್ ಆಯ್ತು, ಹೋಗು. ಏನೋ ಡೈರೆಕ್ಷನ್ ಮಾಡ್ತಾರೋ ಹಳ್ಳಕ್ಕೆ ಹಾಕ್ತಾರೋ ಗೊತ್ತಿಲ್ಲ. ಎಲ್ಲಿ ಕರ್ಕೊಂಡು ಹೋಗ್ತೀಯಪ್ಪ ನೀನು? ಎಲ್ಲಿಗಿಲ್ಲ, ಸುಮ್ಮನೆ ಫ್ಲೋಲ್ ಹೇಳ್ಬಿಟ್ಟೆ. ಇದೇ ಕೆಲಸ ಮಾಡ್ರು ಉದ್ಧಾರ ಆಗಲ್ಲ ನೀವು. ಓವರ್ ಆಕ್ಟಿಂಗ್ ಮಾಡಕ್ ಹೋಗ್ಬೇಡ, ಕಲಾವಿದ್ರವ್ರೆ ಅವ್ರು ಮಾಡ್ಕೋತಾರೆ. ಏನೋ ನಾನು ಬಂದ ತಕ್ಷಣ ಶೂಟಿಂಗ್ ಸ್ಟಾರ್ಟ್ ಕ್ಯಾಮ್ರಾ ಇಲ್ಲ, ಅದೇ ಕಿತ್ತೋಯ್ತು. ನನ್ನ ಮಕ್ಳ ಒಂದಿನ ನೀವು ಶೂಟಿಂಗ್ ಮಾಡಿರೋದು ನಾನು ನೋಡಿಲ್ಲ. ಶೂಟಿಂಗೇ ಮಾಡ್ತಿರೋ ಇಲ್ಲ ನನ್ನನ್ನು ಮುಳುಗ್ಸಕ್ಕೆ ಪ್ಲಾನ್ ಮಾಡಿದ್ರೋ ಗೊತ್ತಿಲ್ಲ. ಯಾಕ್ರೋ ಇನ್ನು ಶೂಟಿಂಗ್ ಸ್ಟಾರ್ಟ್ ಆಗಿಲ್ಲ.
ಹೀರೋ ಬಂದಿಲ್ಲ ಗೌಡ್ರೆ. ಹೀರೋ ಇನ್ನು ಬಂದಿಲ್ವಾ? ಅಯ್ಯೋ ನಿಮ್ ಯೋಗ್ಯತೆಗೆ ಹೀರೋ ಏನಾದ್ರು ಬಂದವಳ ಇಲ್ವಾ? ನಾನು ಯಾವ ಕಾಸ್ಟ್ಯೂಮ್ ಹಾಕೊಳ್ಳಿ ಅಮ್ಮ? ಇವತ್ ಭಾನುವಾರ, ಯಾವ ಬಟ್ಟೆನ ಹಾಕೊಳ್ದೆ ಆಕ್ಟ್ ಮಾಡಿದ್ರೆ ಚೆನ್ನಾಗಿರ್ತವೆ. ಎಲ್ಲದಕ್ಕೂ ಕಾರಣ ನೀನೆ ಅಬ್ಬ. ನನ್ ಹೀರೋ ಇನ್ನ ಹೊತ್ತಾಗ್ಲಿರೋ ನನಗೆ ಶೂಟಿಂಗ್ ಬರಕ್ಕೆ. ಸರ್ ನಾನು ಶೂಟಿಂಗ್ ಬರಲ್ಲ, ಬಿಟ್ಬಿಡಿ ಸರ್ ನನ್ನ. ಏನ್ ಹೇಳ್ತಾವ್? ಯಾಕೆ ಮಾತಾಡ್ತಾವ್? ಆಲ್ರೆಡಿ ಇಬ್ರು ಡೈರೆಕ್ಟರ್ ನಿಮ್ ಸಿನಿಮಾ ಮಾಡಿ ಹೋಗಿ ಹಾಕ್ಸ್ಕೊಂಡು. ಹಿಂಗಂದ್ರೆ ನಮ್ ಪಿಕ್ಚರ್ ಕತೆ? ಅಯ್ಯೋ ನಿಮ್ ಪಿಕ್ಚರ್ ಕತೆ ಏನಾದ್ರೆ ನನ್ಗೆ, ನಾನ್ ಬದುಕಿರ್ಬೇಕು ಅಷ್ಟೇ. ಗುಡ್ ಬೈ. ಏನಂತ ಅವ್ನ ಕತೆ? ಹೀರೋ ಬರಲ್ಲ ಅಂತ ಗೌಡ್ರೆ. ಯಾಕೆ ನಮ್ ಪಿಕ್ಚರ್ ಬೇಡವಂತೆ ಅವ್ನಿಗೆ? ಯಾಕೆ ಬೇಡವಂತೆ? ನಾವೇನ್ ಇಲ್ಲಿ ತಮಾಷೆ ಮಾಡಕ್ ಬಂದಿದೀವಾ? ಲೇ ಸಿನಿಮಾ ತೆಗಿಯಕ್ ಬಂದಿದೀವೋ? ನಾನ್ ನಿಮ್ ಕತೆ ಕೇಳಕ್ ನಾ ರೆಡಿ ಇಲ್ಲ ಕಣೋ. ಇಮಿಡಿಯೇಟ್ ಆಗಿ ಶೂಟಿಂಗ್ ಸ್ಟಾರ್ಟ್ ಆಗಿ ನನ್ನ ಸಿನಿಮಾ ಥಿಯೇಟರ್ ರಿಲೀಸ್ ಆಗ್ಬಿಡ್ಬೇಕಷ್ಟೇ. ಕಚಡ ನನ್ ಮಕ್ಕಳ ಆ ಕಡೆ ಎಮ್ ಎಲ್ ಎ ಸೀಟು ಇಲ್ಲ, ಈ ಕಡೆ ಗದ್ದೇನು ಇಲ್ಲ, ನನ್ನ ಜೀವನ ಹಾಳು ಮಾಡ್ಬಿಟ್ರಲ್ರಲ್ಲೇ. ಲೋ ಪ್ರಕಾಶ, ಯಾರಾದ್ರೂ ಬರು ಹೀರೋನ ತಗೊಂಬಾರೋ. ಯೋ ಅದೇನ್ ಕೊತ್ಮರಿ ಸೊಪ್ಪು ಕಂತೆ ಮಾರ್ಕೆಟ್ ಒಳಗಿಂದ ಹೋಗಿ ತಗೊಂಬಂದ್ಬಿಡಕ್ಕೆ? ಸರಿ ಕರ್ಕೊಂಬರಲ್ಲ. ಏ ಹಂಗೆಲ್ಲ ಸಡನ್ ಆಗಿ ಹೇಳಿದ್ರೆ ಆಗಲ್ಲ ಕಣ್ರಿ, ಸುಮ್ಮನೆ ಹೋಗಿ ಕರ್ಕೊಂಬಂದ್ಬಿಡಕ್ಕೆ? ನಾವು ನಿಮ್ಮ ಹತ್ರ ಎಷ್ಟು ಜನ ಹುಡುಗರು ಚಾನ್ಸ್ ಕಳ್ಕೊಂಡ್ ಬಂದಿರಲ್ಲ? ಹೌದು. ಅದ್ರಲ್ಲಿ ಎಷ್ಟು ಜನಕ್ಕೆ ಮುಂಡಾಯಿಸಿಲ್ಲ, ಅದ್ರಲ್ಲಿ ಯಾರಿಗಾದ್ರೂ ಕರ್ಕೊಂಬರಲ್ಲ. ಬರೇ ಹಂಗೆಲ್ಲ ಸಡನ್ ಆಗಿ ಹೇಳಿದ್ರೆ ಕರ್ಕೊಂಬರಕ್ ಆಗಲ್ಲ ರೀ. ಹಂಗನ್ಬೇಡ, ಪಿಕ್ಚರ್ ನಿಂತೋಗ್ಬಿಡತ್ತೆ. ಪಿಕ್ಚರ್ ನಿಂತೋಗ್ಬಿಟ್ರೆ ಮೀಟ್ರು ಮ್ಯಾಟ್ರು ಎಲ್ಲ ಹೋಗ್ಬಿಡ್ತೀವಿ ಕಣ್ಣೇ. ಮೀಟ್ರು ಮ್ಯಾಟ್ರು ಏನ್ರಿ, ಸುಮ್ನೆ ಎಲ್ಲ ಸೇರಿ ನಮ್ನ ಎದುರಿಸ್ತಾರೆ, ಬೇರೆ ಪಿಕ್ಚರ್ ಅವ್ರು ಮಾಡ್ತಿದ್ದೋ ನಾವು. ಸುಮ್ನೆ ಹಂಗೆಲ್ಲ ಹೇಳಿದ್ರೆ ಕರ್ಕೊಂಬರಕ್ ಆಗಲ್ಲ ಕಣ್ರಿ. ಇರ್ಲ ಅವ್ರೇ, ನಮ್ಗೆ ಹೀರೋ ಸಿಕ್ಕುದು. ಅವರೇ ನಮ್ ಹೀರೋ. ಅವನ್ ತಾನೇ ಈ ಪಿಕ್ಚರ್ ಡೈರೆಕ್ಟರ್. ಡೈರೆಕ್ಟರ್ ಕಮ್ ಹೀರೋ ಅಂದ್ರೆ? ಅಂದ್ರೆ ಎಷ್ಟು ಜನ ಹೀರೋಗಳು ಡೈರೆಕ್ಟರ್ ಆಗಿಲ್ಲ, ಡೈರೆಕ್ಟರ್ ಹೀರೋ ಆಗಿಲ್ಲ, ಇನ್ನು ಮುಂದಕ್ಕೆ ಆಗ್ತಾ ಇಲ್ಲ. ಗುಲ್ಜಾರ್ ಕಾಂತಾರ, ಗುಲ್ಜಾರ್ ಕಾನು ಅಂದ್ರೆ ಇವನು ಟೂ ಇನ್ ಒನ್. ಬಾ ಬಿಡ್ಸಾಕ ಬಿಡ. ಏನ್ರಿ ಬಿರ್ಲಾ ಅವರೇ, ಏನ್ ಅದೃಷ್ಟ ಬಂದಿದೆ ಅಲ್ಲ? ಇಂತ ಅದೃಷ್ಟ ಯಾರಿಗೂ ನೋಡೇ ಇರ್ಲಿಲ್ಲ ನಮ್ಮ ಲೈಫ್. ಅದು ನಮ್ ಗೌಡ್ರು ಪಿಕ್ಚರ್ ನೋಡ್ರಿ. ಗೌಡ್ರಿಗೆ ಹೇಳಿ ನ್ಯಾವ್ ಹೀರೋನು ಸೂಟ್ ಆಗಲ್ಲ, ಇವನೇ ಹೀರೋ ಆಗ್ಬೇಕು ಅಂತ ಹೇಳಿ ನಾನು ಸ್ವಂತ ಮಾಡಿಸಿದ್ದೀನಿ. ಏನೋ ನೀವ್ ಇದೀರ ಅಂದ್ಬಿಟ್ಟು ಹೆಗ್ಲ ಮೇಲೆ ಒಂದ್ ಟವಲ್ಲು, ತಲೆಗೆ ಒಂದ್ ಕ್ಯಾಪ್ ಹಾಕೊಂಡ್ರೆ ಡೈರೆಕ್ಟರ್ ಅಂತ ಅನ್ಕೊಂಡೆ. ಈಗ ನೋಡಿದ್ರೆ ನೀನೇ ಹೀರೋ ಆಗು ಅಂದ್ರೆ ಹಾಕಿಲ್ಲ ಸರ್. ನಾವೇನ್ ಪಾಯ್ಸನ್ ಕುಡಿಯಕ್ ಹೇಳ್ದವಾ? ಪಿಕ್ಚರ್ ಅಲ್ಲಿ ಹೀರೋ ಆಗಯ್ಯ, ಈ ಫೀಲ್ಡ್ ಅಲ್ಲಿ ಯಾರು ಏನ್ ಆಗ್ತಾರೆ ಅಂತ ಹೇಳಕ್ ಆಗಲ್ಲ. ಅದೃಷ್ಟ ನಿನ್ ಹುಡ್ಕೊಂಡ್ ಬಂದಿದೆ ನೋಡಯ್ಯ. ಎಷ್ಟೋ ಜನ ರಾತ್ರಿ ಒಂದ್ ರಾತ್ರಿ ಹೀರೋ ಆಗ್ತಾರ, ನೀನ್ ಆಗ್ಲಾಗ್ಲೇ ಹೀರೋ ಆಗ್ತಿದ್ಯಾ? ಊರ್ ಹೋಗ್ಬಿಟ್ಟು ಏನಯ್ಯ ಮಾಡ್ತೀಯ? ಹಳ್ಳ ತೋಡ್ಬಿಟ್ ನಾಟಿ ಆಗ್ತಿ ಅಷ್ಟೇ. ಇಲ್ಲಿ ಆಗ್ಲಾಗ್ಲೇ ಹೀರೋ ಆಗೋ ಅದೃಷ್ಟ ಬಂದಿದೆ, ಎಲ್ಲೋದ್ರೂ ಸಲ ಮಾಡಿದ್ರೆ ದೊಡ್ಡ ಹೀರೋ ಆಗೋಗ್ತೀಯ ನೀನು? ಸುಮ್ನೆ ಒಪ್ಕೋ, ಮಿಕ್ಕಿದ್ರೆ ನಾವ್ ನೋಡ್ಕೋತೀವಿ. ನಾವ್ ಇರ್ಬೇಕಾರೆ ಯಾಕೆ ಎದ್ರುಕೋತೀಯ? ನಾವ್ ನೋಡ್ಕೋತೀವಿ ಅಂತ ಹೇಳ್ತಾ ಇಲ್ವಾ? ಸರಿ ಸರ್, ಏನೋ ನೀವ್ ಇದ್ದೀರ ಅಂತ ಒಪ್ಕೊಂತೀನಿ. ಟೂ ಇನ್ ಒನ್. ಈಗ ಆ ಸೀನ್ ಮಾಡ್ಕೊಂಬಿಡದ? ಸೀನ್ ಮಾಡಕ್ಕಿನ್ನ ಕ್ಯಾಮ್ರಾ ಬಂದಿಲ್ಲ, ಅವ್ರಿಗೆ ಹೇಳಕ್ ಆಗಲ್ಲ. ಶಿಫ್ಟ್ ಅಂತ ಹೇಳ್ಬಿಡಿ, ಅಲ್ಲಿ ಚೇಸಿಂಗ್ ಮಾಡ್ಕೊಬಿಡವಾ. ಚೇಸಿಂಗ್? ಆ ಕೆರೆ ಹತ್ರ ಚೇಸಿಂಗ್ ಮಾಡ್ತಾರೆ, ರೋಡ್ ಅಲ್ಲಿ ಮಾಡ್ಬೇಕಂದ್ರೆ ಶಿಫ್ಟಿಂಗು. ಆ ರೆಡಿ ರೆಡಿ
ಸರ್, ಸಿನಿಮಾದಲ್ಲಿ ಕಾಮಿಡಿ ಇರೋದ್ರೂ ರಿಯಲ್ ಲೈಫಲ್ಲಿ ಒಳ್ಳೆ ಮಾಸ್ ಇರೋ ಥರ ಬಂದು ನಮ್ಮನ್ನು ಕಾಪಾಡಿದ್ದೀರಾ, ತುಂಬ ಥ್ಯಾಂಕ್ಸ್ ಸರ್. ನಮ್ಮ ಹೆಸರು ಶಂಕರ ಅಂತ ಸರ್. ನೋಡಿ ಶಂಕರ, ಹೀರೋ ಗೀರೋ ಅವೆಲ್ಲ ಏನು ಇಲ್ಲ, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋದು ಮನುಷ್ಯನ ಧರ್ಮ. ನಾನು ಆಂಧ್ರ ಶೂಟಿಂಗ್ ಅಂತ ಹೋಗ್ತಾ ಇದ್ದೆ, ಯಾರೋ ನಿನ್ನ ಹೊಡಿತಿರೋದು ನೋಡಿದೆ, ಅದಕ್ಕೆ ಇಲ್ಲಿಗೆ ಬಂದೆ. ಹೌದು, ಅವರೆಲ್ಲ ಯಾಕೆ ನೀನು ಹೊಡಿತಾ ಇದ್ರು, ಯಾರು ನಿನ್ನ ಸರ್? ಸರ್ ನನ್ನ ಕತೆ, ಈ ವಿಲನ್ಗಳು ಯಾರು, ಇವ್ರ್ಯಾಕೆ ನನ್ನ ಕೊಲ್ಲಕ್ಕೆ ಬಂದ್ರು, ಒಂದೂ ಗೊತ್ತಾಗ್ತಾ ಇಲ್ಲ ಸರ್. ಶಂಕರ್, ಡೋಂಟ್ ವರಿ ಶಂಕರ, ಕೆಲವು ಸರಿ ನಮಗೆ ಗೊತ್ತಿಲ್ಲದಂಗೆ ನಮ್ಮ ಸುತ್ತಮುತ್ತ ಈ ತರ ಏನೇನೋ ನಡೀತಿರುತ್ತೆ. ಈ ತರ ಸಾಧನೆ ಮಾಡ್ತಿರ್ಬೇಕಾದ್ರೆ ಈ ತರ ಅಡ್ಡಿ ಆತಂಕಗಳು ಎಲ್ಲವೂ ಸಹಜ. ಇದೆಲ್ಲಾನು ಹೆದರ್ಸಿ ಮುಂದೆ ಬರಬೇಕು, ನಾವೆಲ್ಲ ಹೊಸಿ ಅನುಭವಿಸಿದೀವ. ಅಯ್ಯೋ, ಓಕೆ ಶಂಕರ, ನಿನ್ನ ಸಿನಿಮಾನೇ ಮುಂದುವರ್ಸು, ನಾನಿದ್ದೀನಿ. ರೋಷನ್ ಅವರ, ಈಗ ನನ್ನ ಜೊತೆ ಬನ್ನಿ. ಅಣ್ಣ, ನಿನ್ನ ನಂಬ್ಕೊಂಡು ಈ ಸಿನಿಮಾ ರಂಗಕ್ಕೆ ಬಂದು ಈ ಪಿಕ್ಚರ್ನ ತೆಗಿತಾ ಇವನೆ, ಎಲ್ಲದಕ್ಕೂ ನಿನ್ನ ಆಶೀರ್ವಾದ ಬೇಕು. ನಮ್ಮ ಸಿನಿಮಾ 100 ದಿನ ಓಡ್ಲಿ, 200 ದಿನ ಮಾಡ್ಲಿ, ಎಲ್ಲ ನಿನ್ನ ಆಶೀರ್ವಾದನೇ. ಅಂಬರೀಷ್ ಅಣ್ಣನ್ಗೆ, ಮಂಡ್ಯದ ಗಂಡು ಅಂಬರೀಷ್ ಅಣ್ಣನ್ಗೆ, ಏಯ್ ನೀವು ಹಚ್ಕೊಡ್ರಲ್ಲ. ಸಿನಿಮಾ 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 ಸಿನಿಮಾ. ಕಸರತ್ತು ಮಾಡಲೇಬೇಕು ತಮ್ಮ, ಜೀವನವೇ ಒಂದು ಸಿನಿಮಾ. ಬೆಳಕಲ್ಲೇ ಬಾಳಬೇಕು ತಮ್ಮ, ನೀ ಕತ್ಲಲ್ಲೇ ನೋಡಬೇಕು ಸಿನಿಮಾ. ಕಟೌಟು ಹಾಕುತ್ತಾರೆ ಅಭಿಮಾನಕ್ಕೆ, ಬಿಜಿಲಿ ಅಭಿಷೇಕ ಮೆರವಣಿಗೆ, ಸಾರ್ಥಕ ಆಗೋ ಹಾಗೆ ಜನ್ಮ. ಸಿನಿಮಾ ಎ ಸಿನಿಮಾ ಎ ಸಿನಿಮಾ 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 ಎ ಸಿನಿಮಾ ಎ ಸಿನಿಮಾ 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 ಎ ಸಿನಿಮಾ ಎ ಸಿನಿಮಾ ಸಿನಿಮಾ ಸಿನಿಮಾ. ಆ ಬ್ರಹ್ಮ ಕೊಟ್ಟಂತ ವರ ನಮಗೆ ಸಿನಿಮಾ ಸಿನಿಮಾ. ಕಸರತ್ತು ಮಾಡಲೇಬೇಕು ತಮ್ಮ, ಜೀವನವೇ ಒಂದು ಸಿನಿಮಾ. ಎಲ್ಲೋ ತಂತ್ರವಾ ಇಲ್ಲಿ ಯಾರು ಕಾಣರು, ತಗ್ಗಿ ಬಗ್ಗಿ ನಡೆಯು ಗುಣ ನಿನ್ನಲ್ಲಿದ್ದರೆ, ಯಾರು ಮರೆಯರು ನೀನೇನೆ ದೇವರು. ನಾನೇ ನಾನೇ ಅಂತ ಕಣ್ಣು ನೆತ್ತಿಲಿದ್ದರೆ, ಎಲ್ಲ ಹಾಳು ಮಾಡಿಕೊಂಡು ಬೀದಿಲ್ ನಿಲ್ಲುವೆ. ಕಲೆ ಉಳಿಸಿಕೋ ಬೆಳೆಸಿಕೋ ಸಹಿಸಿಕೋ ಬಡದೆ ಅಹಂ. ಸಿನಿಮಾ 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 ಸಿನಿಮಾ. ಕಸರತ್ತು ಮಾಡಲೇಬೇಕು ತಮ್ಮ, ಜೀವನವೇ ಒಂದು ಸಿನಿಮಾ. ಬೆಳಕಲ್ಲೇ ಬಾಳಬೇಕು ತಮ್ಮ, ನೀ ಕತ್ಲಲ್ಲೇ ನೋಡಬೇಕು ಸಿನಿಮಾ. ದಾರಿ ತೋರುವ ದೇವಗಂಗೆಯೇ ಈ ಸಿನಿಮಾ ಆಗಿದೆ. ಒಂದೇ ತಟ್ಟೆಯಲ್ಲಿ ಹಣವು ಹೆಸರು ಕೀರ್ತಿಯು, ಯಾರಿಗುಂಟು ಯಾರಿಗಿಲ್ಲ ಅನ್ನೋ ಜಾತಿಯು. ಕಲೆ ಉಳಿಸಿಕೋ ಬೆಳೆಸಿಕೋ ಸಹಿಸಿಕೋ ಬಡದೆ ಅಹಂ. ಸಿನಿಮಾ ಸಿನಿಮಾ
ತಮ್ಮ ಜೀವನವೇ ಒಂದು ಸಿನಿಮಾ. ಕಟೌಟು ಹಾಕುತ್ತಾರೆ ಅಭಿಮಾನಕ್ಕೆ, ಬಿಜಿಲಿ ಅಭಿಷೇಕ ಮೆರವಣಿಗೆ, ಸಾರ್ಥಕ ಆಗೋ ಹಾಗೆ ಜನ್ಮ. ಏನಮ್ಮ ಶಕೀಲಾ ಪಿಕ್ಚರ್ ತರ ಬರ್ದಿಟ್ಟಿದ್ಯಾ? ಹಾ, ಈ ಸೀನ್ ಮಾಡೋದ್ ಬೇಡಮ್ಮ. ಇಡೀ ಸೀನ್ ನೀನ್ ಬರ್ದಿಟ್ಟಿರೋ, ನಾನು ಹೋಗಿ ಅವ್ರಿಗೆಲ್ಲ ಹೇಳ್ಬಿಟ್ಟು ಬರ್ತೀನಿ. ಸರಿ ಸರ್, ಕಾಪಿ ಮಾಡ್ಬಿಡ್ತೀನಿ. ಅವನ್ ಹೇಳಿದ ಮಾತೆಲ್ಲ ನಂಬಕೋಬೇಡ. ಅವನೇ ಇನ್ನು ಏನಾಗ್ಬೇಕು ಅಂತ ಇನ್ನು ಅವನಿಗೆ ಕನ್ಫರ್ಮೇಶನ್ ಇಲ್ಲ. ಅಸಿಸ್ಟೆಂಟ್ ಡೈರೆಕ್ಟರ್ ಗಳಿದ್ದಾರೆ, ಕ್ಯಾಮ್ರಾ ವುಮನ್ ಇಲ್ಲ. ನಿನ್ನ ದೊಡ್ಡ ಕ್ಯಾಮ್ರಾ ವುಮನ್ ಮಾಡ್ಬಿಡ್ತೀನಿ. ನೀನ್ ಲೈಫ್ ಲಾಂಗ್ ನನ್ ಜೊತೆ ಇರ್ಬೇಕು. ಆಮೇಲೆ ಈ ರೋಬೋ ಗೊತ್ತಲ್ಲ, ರೋಬೋ, ಅದನ್ನ ಕನ್ನಡದಲ್ಲಿ ಮಾಡ್ತಾ ಇದ್ದೀನಿ. ಅದಕ್ಕೆ ನೀನೇ ಕ್ಯಾಮ್ರಾ ವುಮನ್, ಐಶ್ವರ್ಯ ರೈನು ಕರೆಸ್ತಾ ಇದ್ದೀನಿ. ಹೌದಾ? ಗೊತ್ತಾ, ಹಂಗೆ ಪಕ್ಕದಲ್ಲಿ ರೂಮ್ ಮಾಡ್ಕೊಡ್ತೀನಿ, ಸಂಸಾರ ಮಾಡ್ಕೊಂಬಿಡಿ. ಹ್ಮ್, ರೂಮು ಮಾಡ್ಕೊಡ್ತಾರೆ. ಏನಮ್ಮ ಕನ್ನಡದಲ್ಲಿ ರೋಬೋ ಮಾಡ್ತೀನಿ ಅಂತ ಹೇಳ್ದ? ಹೌದು ಸರ್. ಐಶ್ವರ್ಯ ರೈನ ಕರೆಸ್ತೀನಿ ಅನ್ನ, ನೀನೇ ಕ್ಯಾಮರಾಮನ್ ಅಂತ ಹೇಳ್ದ? ಉಮನ್ ಉಮನ್ ಸರ್. ಹೋಗ್ಬಿಟ್ಟು 24 ಲೆನ್ಸ್ ರೆಡಿ ಮಾಡ. ಏನಕ್ಕೆ ಸರ್? ತಲೆಮೇಲೆ ಹಾಕೊಳಕ್ಕೆ ಕ್ಯಾಮ್ರಾಗ. ಹುಡುಕ್ತೀನಿ ಸರ್. ಅಮ್ಮ ಪಿಂಪಲ್ಲು ಮಾಡೋ ಕೆಲಸ ಬಿಟ್ಟು ಎಲ್ಲ ಮಾಡ್ತಾರೆ ನೀನು. ಸಾರಿ ಸರ್. ಉದ್ಧಾರ ಅಂತ ಆಗ್ಬೇಡ ನೀನು. ರೀ, ಶಂಕರ ಎಲ್ಲವನೇ ಅನ್ನೋದೇನಾದ್ರೂ ಗೊತ್ತಾಯ್ತಾ? ಅವನ ಜೊತೆಲಿದ್ದವ್ರಿಗೆ ಯಾರಿಗಾದ್ರೂ ಕೇಳಿದ್ರೆ ಚೆನ್ನಾಗಿತ್ತು. ಕೇಳಿದೆ ಕಣೆ, ಆದ್ರೆ ಅವನ್ ಎಲ್ಲವನೇ ಅಂತ ಅವ್ರಿಗೂ ಗೊತ್ತಿಲ್ವಂತೆ. ಎಲ್ಲೋನು ಏನೋ, ಊಟ ಮಾಡಿದ್ನೋ ಇಲ್ವೋ ಒಂದು ಗೊತ್ತಿಲ್ಲ. ಅಲ್ಲ, ಯಾರಾದ್ರೂ ಮಾಟ ಗೀಟ ಮಾಡಿಸ್ಬಿಟ್ಟವ್ರ? ಮಾಟ ಮಾಡ್ಸೋರಂತೆ ಮಾಟವ? ಸ್ವಲ್ಪ ಸುಮ್ಕಿರ್ತೀಯ? ಮಾಡಿದ್ದು ನಮ್ಮ ಮರಾಯ ಅಂದಂಗೆ ಅದೇನು ಕಿತ್ತಾಕ್ತೀನಿ ದಬ್ಬಾಕ್ತೀನಿ ಅಂತ ಊರ್ ಜನರ ಹತ್ರ ಎಲ್ಲ ಆಳದ ಕಂಪ್ನಿಗೆ ದುಡ್ಡು ಕಟ್ಸಿ ನಮ್ಮನೆ ಮರ್ಯಾದೆ ಹಾಳು ಮಾಡ್ಬಿಟ್ಟ. ನಾನು ಎಷ್ಟು ಬಡ್ಕೊಂಡ್ರು ನನ್ನ ಮಾತೆ ಕೇಳಲಿಲ್ಲ. ಅವನು ನನ್ನ ಮಾತು ಕೇಳದೆ ಇರೋದಕ್ಕೆ ನೀನೇ ಕಾರಣ. ಈಗ ಹತ್ರ ಏನ್ ಸುಖ? ಓದೋನು ತಿರುಗಿ ಬಂದಾನ? ಶಂಕರ ಎಲ್ಲವನ್ನೂ ಹುಡುಕೊಡಿ ಅಂತ ಪೊಲೀಸ್ ಅವ್ರಿಗೆ ತಿಳಿಸಿದ್ರೆ? ಆ ಕೆಲ್ಸನ ಈಗಾಗ್ಲೇ ಊರ್ ಜನ ಮಾಡೋರೆ. ಆ ಕಂಪ್ನಿ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟವ್ರಂತೆ, ಶಂಕರಂದೆ ತಪ್ಪು ಅಂತಾನು ಹೇಳೋರಂತೆ. ಪೊಲೀಸ್ ಅವ್ರು ಹುಡುಕ್ತಾವ್ರೆ, ಆದ್ರೆ ಇನ್ನೂ ಯಾರು ಸಿಕ್ಕಿಲ್ಲ. ನನ್ಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ. ಈಗ ಭಯ ಪಟ್ಕೊಂಡ್ರೆ ಏನೇ ಪ್ರಯೋಜನ? ಮಾತ್ ಮಾತ್ಗೂ ಅವನು ಸಪೋರ್ಟ್ ಮಾಡ್ತಿದ್ಯಲ್ಲ, ಆಗಿರ್ಬೇಕಿತ್ತು ನಿನಗ್ ಬುದ್ಧಿ. ಹೆಂಗೋ ಅವನೆಲ್ಲೋ ಚೆನ್ನಾಗಿದ್ರೆ ಅಷ್ಟೇ ಸಾಕು. ಆ ಮಂಜುನಾಥ ಸ್ವಾಮಿಗೆ 100 ತೆಂಗಿನಕಾಯಿ ಹೊಡಿತೀನಿ ಅಂತ ಅರ್ಕೆ ಕಟ್ಕೋತೀನಿ. ನಾನೇನ್ ನೆಮ್ಮದಿಯಾಗಿದ್ದೀನಿ ಅಂತ ತಿಳ್ಕೊಂಡಿದೀಯಾ? ನನಗೂ ಅವಂದೇ ಯೋಚನೆ ಆಗ್ಬಿಟ್ಟೈತೆ. ಒಟ್ನಲ್ಲಿ ಅವನಿಗೇನೂ ತೊಂದರೆ ಆಗದೆ ಅವನು ಕ್ಷೇಮ ಮನೆ ಬಂದ್ಬಿಟ್ರೆ ಅಷ್ಟೇ ಸಾಕು. ಗೊತ್ತಾಯ್ತು ಮಲಕು. ಸ್ವಾಮಿಗಳೇ ಹೆಂಗಿದ್ದೀರಾ? ಯಾರು? ನಾನು ಸ್ವಾಮಿಗಳೇ ಗೌಡ. ನಮಸ್ಕಾರ ನಮಸ್ಕಾರ ಗೌಡ್ರೆ, ಹೇಗಿದ್ದೀರಿ? ನಾನ್ ಚೆನ್ನಾಗಿದ್ದೀನಿ ಸ್ವಾಮಿಗಳೇ. ನಮ್ಮ ಡೈರೆಕ್ಟರ್ ಯಾಕೋ ಸಾಯ್ಲೇ ಇಲ್ವೇ? ಅಯ್ಯೋ, ಆ ವಿಷಯ ನಮಗ್ ಬಿಡಿ ಸ್ವಾಮಿ. ಅವನ್ ಸಾಯೋದ್ ಗ್ಯಾರಂಟಿ. ನಾನ್ ಬದುಕಿದ್ರೆ ಅವನ್ ಸತ್ತೇ ಸಾಯ್ತಾನೆ. ಏರ್ಪಾಟ್ ನಾನ್ ಮಾಡ್ತೀನಿ, ನನಗ್ ಗೊತ್ತು. ಯಾಕೆ ತಲೆ ಕೆಡಿಸ್ಕೋತೀರಾ? ಸ್ವಲ್ಪ ದಮ್ ತಡ್ಕೊಳ್ಳಿ ಸ್ವಾಮಿಗಳೇ. ದಮ್ ಹಿಡ್ಕೊಂಡ್ರೆ ನಾನ್ ಸಾತ್ ಹೋಗ್ತೀನಿ. ಹೆಂಗೋ ನಿಮ್ ದಯಿಂದ ಬದುಕಿವ್ನಿ. ಹೆಂಗಾರ ಮಾಡಿ ಆ ಡೈರೆಕ್ಟರ್ನ ಸಾಯಿಸ್ಬಿಟ್ರೆ ನನಗೆ ರಾಜಯೋಗ ಬಂದ್ಬಿಡುತ್ತೆ ಸ್ವಾಮಿಗಳೇ. ಆದ್ರೆ ಯೋಚನೆ ಬಿಡಿ ಗೌಡ್ರೆ, ನಾಳೆ ನೋಡ್ತಾ ಇರಿ ಅವನ್ ಹೆಂಗ್ ಸಾಯ್ತಾನೆ ಅಂತ. ಅದೇ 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 ಅದೇ, ಅಷ್ಟು ಮಾಡಿ ಸ್ವಾಮಿಗಳೇ. ಆಮೇಲೆ ಒಳ್ಳೇದಾಗ್ಲಿ. ನಮಸ್ಕಾರ. ಹಲೋ ಹಲೋ, ಫೋನ್ ಕಟ್ ಮಾಡ್ಬಿಟ್ಟ. ಅಲ್ಲ, ಮನೆಗೆ ಸ್ವಲ್ಪ ದಿನಸಿ ಸಾಮಾನು ತರಕಾರಿ ಎಲ್ಲ ಹೇಳೋಣ ಅಂತಿದೆ, ಅಷ್ಟ್ರಲ್ಲಿ ಫೋನ್ ಕಟ್ ಮಾಡ್ಬಿಟ್ಟು.
ಏ ಛತ್ರಿ ಸರಿಯಾಗಿಡಿಯೋ. ಹಾಯ್ ಸರ್. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಹಲೋ ಸರ್. ಕೂತ್ಕೊಳ್ಳಿ. ಥ್ಯಾಂಕ್ ಯು ಸರ್. ಈಗ ಕತೆ ಏನಪ್ಪ ಕೂತ್ಕೊಂಡು ಹೇಳಿ ಸರ್. ಸಾರಿ ಸರ್. ಏ ಸೆವೆನ್ ಸ್ಟಾರ್ ಕರಿಗಣ ಸರ್ ಚೇರ್ ಕೊಡಯ್ಯ. ಯಾವನೇ ಅವನು ಬೆಳಬೆಳಗ್ಗೆ ಏನಯ್ಯ ನಿಂದು? ಸಾರಿ ಸರ್, ಸಾರಿ ಹೇಳದ್ನಲ್ಲ, ಇನ್ನೇನು ನೋಡ್ತೀರಾ? ಈಗ ಕತೆ ಏನಪ್ಪ ಅಂದ್ರೆ ನಾನು ಗೊತ್ತಿಲ್ಲ ಸರ್, ನೀವು ಇಡೀ ಕತೆ ಹೇಳ್ಕೊಂಡು ಕೂತ್ಕೊಬೇಡಿ. ಸೀನ್ ಹೇಳಿ ಇವತ್ತಿಂದು. ಹಾ ಸೀನು ಸೀನು ಸೀನು. ಈಗ ಸೀನ್ ಏನಪ್ಪ ಅಂದ್ರೆ ನೀನ್ ಆ ಹುಡುಗಿನ ಮನೆಯಿಂದ ಕರ್ಕೊಂಡು ಕಾಲೇಜ್ಗೆ ಹೋಗೋ ಸೀನ್. ಈ ರೋಡ್ ಮಧ್ಯೆ ನಡೆಯೋ ರೊಮ್ಯಾಂಟಿಕ್ ಫೀಲು ಅದು ಇದು ಗಲೀಜುಗಳನ್ನ ಈ ಕ್ಯಾಮ್ರಾಮ್ಯಾನ್ ಸೆರೆ ಹಿಡಿತಾರೆ. ಈಗ ನೀನ್ ಏನ್ ಮಾಡ್ತೀಯ ಅಂದ್ರೆ ಒಂದು 120 ಸ್ಪೀಡ್ ಅಲ್ಲಿ ಈ ಅಮ್ಮನ ಕರ್ಕೊಂಡು ಸ್ಕೂಟರ್ ಅಲ್ಲಿ ಕೊಸಕ್ಕಂತ ಹೋಗ್ಬಿಡಿ. ನಾನು ಹೋಯ್ತೀನಿ ಕ್ಯಾಮ್ರಾ ಹಿಡ್ಕೊಂಡು ಕೊಸಕ್ಕಂತ. ಹೆಂಗ್ ಹೋಗಕ್ಕಾಯ್ತದೆ? ನಿಧಾನಕ್ಕೆ ಹೋಗಕ್ ಹೇಳಿ. ಹಾ ಇಲ್ಲ ಅಂದ್ರೆ ಗಾಡಿನ ಉಳ್ಕೊಂಡು ಯಾರು ಹೋಯ್ತಾರ? 120 ಇಲ್ಲ ಏನೋ ಹೋಗಕ್ ಹೇಳ್ರಿ ಸಾಕು. 120 ಅಲ್ಲಿ ಹೆಂಗ ತೆಗಿತೀಯಾ? ಏ ನಾವು ತೆಗಿತೀವಿ ನಮ್ಗೆ ಗೊತ್ತು. ಸರಿ ಒಂದು 40. ನಿಮ್ಮಿಷ್ಟ ಹೇಳಿ. ಅತ್ಲಾಗ ಒಂದು 40 ಸ್ಪೀಡ್ ಅಲ್ಲಿ ಅದೇ ತರ ಅದನ್ನ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ರೆ ನಿಮ್ಗಿಬ್ಬರ ಒಂದು ಸ್ಪಂದನ ಆ ಫೀಲಿಂಗು ಅದನ್ನೆಲ್ಲ ಶೂಟ್ ಮಾಡ್ತೀವಿ. ಅದನ್ನ ಮಾಡ್ತಾರೆ ಬಿಡಿ ಸರ್, ಅವ್ರು ಮಾಡ್ತಾರೆ. ನಾನೆಲ್ಲ ಹೋಗಿ ರೋಡ್ ಅಲ್ಲಿ ರೆಡಿ ಮಾಡ್ಕೊತಾ ಇರ್ತೀನಿ. ನೀನೆಲ್ಲ ತಗೊಂಡ್ಬಿಡ್ತೀನಿ. ಚೇರು ಟೇಬಲ್ ಎಲ್ಲ ತಗೊಂಬಂದು ಏನೇ ಮಾಡ್ತೀಯಲ್ಲ ತಗೊಂಬರಯ್ಯ. ಮತ್ತೆ ನನಗೆ ಗೊತ್ತಿಲ್ವಲ್ರಿ ಯಾವಾಗ್ಲೇ ಹೀಗೇನಾ? ಏನಾಯ್ತು? ಗಾಳಿ ಹೊಂಟೋಯ್ತು. ಆಹಾ, ನಾನ್ ನೋಡ್ ತಕ್ಷಣ ಗಾಳಿ ಹೊಂಟೋಯ್ತಾ? ನಿನ್ ನೋಡ್ ತಕ್ಷಣ ಗಾಳಿ ಹೊಂಟೋಗಿಲ್ಲ, ಪಂಚರ್ ಆಗಿದೆ ಅಷ್ಟೇ. ಹೌದಾ? ಲೋ ಶಂಕರ, ನನ್ನು ನಿನ್ ಬೈಕ್ ಅಲ್ಲಿ ಕಾಲೇಜ್ ಕರ್ಕೊಂಡು ಹೋಗೋ. ನಾನು ನಿನ್ನ ಬೈಕ್ ಅಲ್ಲಿ? ಲೋ ಹುಡುಗಿಯಾಗಿ ನಾನೇ ಬರ್ತೀನಿ ಅನ್ಬೇಕಾದ್ರೆ ನಿನ್ ಕರ್ಕೊಂಡು ಹೋಗಕ್ ಏನ್ ಭಯ? ನನಗೇನ್ ಭಯ? ಸರಿ ಬಾ ಕುತ್ಕೋ. ಗಾಡಿಲಿ ಯಾವ ಹುಡುಗಿನೂ ಕುರ್ಕೊಂಡು ಹೋಗಿಲ್ಲ, ನೀನೇ ಫಸ್ಟ್. ಗೊತ್ತಾಗ್ತದೆ ಹೆಂಗೆ? ನಿನ್ ಗಾಡಿ ನಿಧಾನ ಕೋರ್ಸ್ವಾಗ್ಲಿ ಅನ್ಕೊಂಡೆ, ಇದೇ ಫಸ್ಟ್ ಟೈಮು ಅಂತ. ನನಗೂ ಗೊತ್ತಾಗ್ತದೆ ನೀನು ಬೈಕಲ್ಲಿ ಫಸ್ಟ್ ಟೈಮ್ ಹೋಗ್ತಾ ಇರೋದು ಅಂತ. ಅದೆಂಗೋ ನೀನ್ ಬೈಕ್ ಅದ್ ಕುತ್ಕೊಂಡಿಯಲ್ಲ, ಆಗ್ಲೇ ಗೊತ್ತಾಯ್ತು ನಮ್ಮಿಬ್ರು ಮಧ್ಯ ಒಂದ್ ಮಗನ್ ಕೂರ್ಸೋ ಜಾಗ ಬಿಟ್ಟಿಯಲ್ಲ, ಅರ್ಥ ಆಯ್ತು. ಹಲೋ ಹಲೋ ಹಲೋ. ಏನು ಆಗ್ಲಿ ಇಮ್ಯಾಜಿನೇಷನ್? ಏನು ಇಲ್ಲ, ಈ ಸೀನ್ ಬಗ್ಗೆ ಯೋಚನೆ ಮಾಡ್ತಿದ್ದೆ ಅಷ್ಟೇ. ಸೀನ್ ಇನ್ನೂ ಆಗಿಲ್ಲ, ಇವಾಗ ಮಾಡ್ಬೇಕು. ಬನ್ನಿ ರೆಡಿ ಆಗೋಣ. ಹಾಳು ಮಾಡ್ಬಿಟ್ರು ನನ್ ಮಕ್ಕಳು. ಹೆಂಗೋ ಹಳ್ಳಿಯಲ್ಲಿ ಬದನೆಕಾಯಿ ಬೆಳೆಸ್ಕೊಂಡು ಹೆಂಗೋ ಜೀವನ ಮಾಡ್ತಾರೆ ಗೌಡ್ರೆ. ಅಯ್ಯೋ ನಿನ್ ನಮಸ್ಕಾರಕ್ಕೆ ಬೆಂಕಿ ಹಾಕ. ಇದ್ಯಾಕೆ ಗೌಡ್ರೆ ಇಷ್ಟೊಂದು ಟೆನ್ಷನ್ ಆಗಿದ್ದೀರಾ? ಫಿಲಮ್ ಅಂದ್ಮೇಲೆ ಇದೆಲ್ಲ ಮಾಮೂಲು ಟೆನ್ಷನ್ ಇದ್ದಿದ್ದೆ. ನೋಡೋ ನನ್ನ ಶರೀರಕ್ಕಿಲ್ಲ, ಅದೇನೋ ಹುಲ್ ತೋರಿಸಿ ಹಾಲು ಕರ್ಕೊಂಡ್ರೆ ಅಂದಂಗೆ ಆಯ್ತು ನನ್ನ ಜೀವನ. ಆ ಕ್ವಾಲಿಸ್ ಬಾಬಾ ಹೇಳಿದ್ನಲ್ಲೋ, ಆ ನಿರ್ದೇಶಕ ಸತೋಗ್ತಾನೆ ನಿನಗೆ ರಾಜಯೋಗ ಬರುತ್ತೆ ಅಂತ. ಅವ್ನ ಸಾಯ್ನಿಲ್ಲ, ನಂಗೆ ರಾಜಯೋಗ ಬರಲಿಲ್ಲ. ಕ್ವಾಲಿಸ್ ಬಾಬಾ ದುಡ್ಡು ಕಿತ್ಕೊಳ್ಳೋದು ನಿಲ್ಲಿಲ್ಲ ಗೌಡ್ರೆ. ಅವ್ನು ಸತ್ಬಿಟ್ರೆ ರಾಜಯೋಗ ಬರಲ್ಲ ಬಿಡಿ. ಯಾಕಲ್ಲ ರಾಜಯೋಗ ಬರಲ್ಲ, ದರಿದ್ರ ರೋಗ ಬರುತ್ತೆ. ಯಾಕೋ? ಈಗಾಗಲೇ ನಿಮ್ಮ ಸಿನಿಮಾ ಮುಕ್ಕಾಲು ಭಾಗ ಮುಗಿತಾ ಬಂತು, ಇವಾಗ ಏನಾದ್ರೂ ಅವ್ನು ಸತ್ತರೆ ನಿನ್ನ ಸಿನಿಮಾ ಅಷ್ಟೇಯ. ಹೌದು ಗೌಡ್ರೆ, ಶಂಕರ ಏನಾರು ಸತ್ತೋಗ್ಬಿಟ್ರೆ ನೀವು ಇಷ್ಟು ದಿನ ಮಾಡಿದ್ದೀರಲ್ಲ ಅದೆಲ್ಲ ಒಣೆಯಲ್ಲಿ ಹುಣ್ಸೆಣ್ ತೊಯ್ದಂಗೆ ಆಗ್ಬಿಡ್ತದೆ. ಫಸ್ಟು ಪಿಕ್ಚರ್ ಮುಗ್ಸೋದು ನೋಡೋಣ, ಆಮೇಲೆ ಮಿಕ್ಕಿದ್ದೆಲ್ಲ ನೋಡ್ಕೊಂಡ್ರೆ ಆಯ್ತು. ಶಂಕರ ಬಂದಿದ್ದ ದಿವಸದಿಂದ ಶೂಟಿಂಗ್ ಚೆನ್ನಾಗಿ ನಡೀತಾ ಇದೆ, ಇವಾಗ ಯಾಕೆ ಅವ್ನು ಸಾಯೋ ವಿಷಯ? ಅದೇಪ್ಪ. ಹೌದೇನ್ರು? ಹಂಗಾರೆ ಬನ್ರ, ಆ ಕ್ವಾಲಿಸ್ ಬಾಬನ ಹತ್ರ ಹೋಗಿ ನಮ್ಮ ಶಂಕರನಿಗೆ ಏನೂ ಆಗಬಾರ್ದು ಅಂತ ಕೇಳ್ಕೊಂಬಂದ್ಬಿಡೋಣ. ಬರ್ರಿ ಬರ್ರಿ ಬರ್ರಿ. ಗೌಡ್ರು ಏನ್ ಫೋನ್ ಮಾಡದೆ ಬಂದ್ಬಿಟ್ಟಿದ್ರಿ? ಫೋನ್ ಮಾಡಿದ್ದು ಒಳ ಬರುವ ಕರೆಗಳು ನಿಷೇಧಿಸಲಾಗಿದೆ ಅಂತ ಬಂದಿತ್ತು, ಅದಕ್ಕೆ ನಾವೇ ಡೈರೆಕ್ಟ್ ಆಗಿ ಬಂದ್ಬಿಟ್ಟು. ಗೌಡ್ರು ನೀವೇ ಕಾಪಾಡ್ಬೇಕು ಸ್ವಾಮಿ. ನನ್ಗೆಲ್ಲ ವಿಷಯ ಗೊತ್ತು, ನೀವೇನು ಯೋಚನೆ ಮಾಡಬೇಡಿ. ಮೊನ್ನೆ ಪಾಕಿಸ್ತಾನ ಯುದ್ಧ ಆಯ್ತಲ್ಲ, ಅದೇ ಕತೆ ಆಯ್ತು. ಅದೇ ಕ್ರಿಕೆಟ್ ಆಯ್ತಲ್ಲ, ಕ್ರಿಕೆಟ್ ಇಂಡಿಯಾ ಪಾಕಿಸ್ತಾನ ಗೆಲ್ಲೋದಕ್ಕೆ ನಾನೇ ಕಾರಣ.
ಈ ಬೌಲಿಂಗ್ ಮಾಡ್ತಾರಲ್ಲ ಆ ಬಾಲ್ ಎಲ್ಲ ಬೌಂಡ್ರಿ ಆಚೆ ಹೋಗೋಂಗೆ ಬಂಧನ ಮಾಡ್ಬಿಟ್ಟಿದೆ. ಅಯ್ಯೋ ಯಾವ್ದು ಹೆಂಗ ನಾಳೆ ಹೋಗ್ಲಿ ಸ್ವಾಮಿ, ನಮ್ ಸಿನಿಮಾ ಚೆನ್ನಾಗಿ ನಡೀತಾ ಇದೆ, ನಮ್ಮ ಡೈರೆಕ್ಟರ್ ಸಿನಿಮಾ ಚೆನ್ನಾಗಿ ಮಾಡ್ತವ್ರೆ, ನಮ್ಮ ರಾಜವರ್ಧನ ಸಾಯ್ಬಾರ್ದು ಸ್ವಾಮಿ, ಬದುಕಿರ್ಬೇಕು. ನನಗೆಲ್ಲ ಅರ್ಥ ಆಯ್ತು ಬಿಡಿ, ರಾಜವರ್ಧನ ಬದುಕ್ಬೇಕು ತಾನೆ, ಬದುಕ್ತಾನ್ ಬಿಡಿ, ನನಗ್ ಗೊತ್ತು. ಹೌದು ಸ್ವಾಮಿಗಳೇ, ಹೇಗಾದ್ರೂ ಬದುಕಿಸ್ಕೊಡಿ ಸ್ವಾಮಿಗಳೇ. ಅವನು ಬದುಕ್ಬೇಕು, ಶೂಟಿಂಗ್ ಎಲ್ಲ ಮುಗಿದು ಪಿಕ್ಚರ್ ಸೂಪರ್ ಆಗಿ ಓಡಬೇಕು. ಹಂಗಾದ್ರೆ ಒಂದ್ ಸ್ಪೆಷಲ್ ಪೂಜೆ ಮಾಡಿಸ್ಬೇಕು, ಸಾಮಾನ್ ಲಿಸ್ಟ್ ಹೇಳ್ತೀನಿ. ಕಾಜು ಬರ್ಫಿ 5 ಕೆಜಿ, ಸ್ಪೆಷಲ್ ಮೈಸೂರ್ ಪಾಕು ಅದ 5 ಕೆಜಿ, ಆಮೇಲೆ ತುಪ್ಪದ ಲಾಡು ಅದೊಂದ್ 5 ಕೆಜಿ. ಇದೇನ್ ಬರೀ ಮಿಠಾಯಿಗಳು ಕೇಳ್ತಾ ನಮ್ಮೂರ್ಲೇ ಸಿಗ್ತಾವಪ್ಪ. ಸೊ ಬರೀ ಸ್ವೀಟ್ ಕೇಳ್ತಾ ಇದ್ರಲ್ಲ, ದೇವ್ರಿಗೆ ಶುಗರ್ ಬರಲ್ವೇ? ಹಂಗೆಲ್ಲ ಮಾತಾಡ್ಬಾರ್ದು, ನಮ್ ದೇವಿಗೆ ಖಾರ ಅಂದ್ರೆ ಆಗದೇ ಇಲ್ಲ. ಅದಕ್ಕೇನೆ ನೋಡಿ, ಎಲ್ಲ ಮಾತಾಡ್ಬೇಡಿ, ಹೋಗಿ ಸಾಮಾನ್ ತಗೊಂಬನ್ನಿ, ನಾನ್ ಪೂಜೆಗೆ ರೆಡಿ ಮಾಡ್ಕೋಬೇಕು. ಎಲ್ಲನೂ ತಂದ್ಕೊಡ್ತೀವಿ, ನಾವಿನ್ ಬರ್ತೀವಿ, ಹೇಗಾದ್ರೂ ಮಾಡಿ ನಮ್ಮ ರಾಜವರ್ಧನ ಬದುಕಿಸ್ಕೊಡಿ ಸ್ವಾಮಿ. ನನ್ಗೆಲ್ಲ ಗೊತ್ತಿದೆ, ನೀವೇನು ಯೋಚನೆ ಮಾಡ್ಬಿಡಿ, ನಿಶ್ಚಿಂತೆಯಾಗಿ ಹೋಗಿ ಬನ್ನಿ. ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯ ಶಿವೇ ಶರ್ಮಾರ್ಥ ಸಾಧಿಕೆ ಶರಣ. ಇವತ್ತು ಪಾರ್ಟಿಗೆ ಗೆಸ್ಟ್ ಸ್ವಲ್ಪ ಜಾಸ್ತಿನೇ ಕರಿ, ಸ್ವೀಟು ಸ್ವಲ್ಪ ಜಾಸ್ತಿನೇ ಬರುತ್ತೆ. ಆ ಗಣ್ಣವ್ರು ಬಂದ್ರು ಬಂದ್ರು ಬಂದ್ರು. ನಮಸ್ಕಾರ. ನಮಸ್ಕಾರ. ನಮಸ್ಕಾರ ರೀ, ಇಳಿರಿ. ನಮಸ್ತೆ ಅಮ್ಮ. ನಮಸ್ತೆ. ನಮಸ್ಕಾರ. ಬನ್ನಿ ಒಳಗಡೆ ಬನ್ನಿ ಬನ್ನಿ ಬನ್ನಿ. ಪ್ರಯಾಣ ಎಲ್ಲ ಆರಾಮಾಗಿತ್ತ? ಎಲ್ಲ ಆರಾಮಾಗಿತ್ತು. ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿದ್ಯಾ? ಆಗಿಲ್ಲ. ಮನೇಲಿ ಎಲ್ಲರೂ ಕ್ಷೇಮನ? ಎಲ್ಲ ಚೆನ್ನಾಗಿದ್ದಾರೆ. ಲೇ ಗೌರಿ, ರಾಧನ್ ಕರ್ಕೊಂಬಾ. ಅಳ್ಬೇಡ ರಾಧಾ, ಸಮಾಧಾನ ಮಾಡ್ಕೊಳ್ಳಿ. ಹೆಂಗೆ ಸಮಾಧಾನ ಮಾಡ್ಕೊಳ್ಳಿ ರಾಧಾ? ನೀನ್ ಇನ್ನೂ ರೆಡಿ ಆಗಿಲ್ವಾ? ಗಂಡವ್ರು ಬಂದ್ ಎಷ್ಟೊತ್ತಾಯ್ತು, ಬಾ ಅಮ್ಮ ಬೇಗ. ಅಮ್ಮ ನೀನಾದ್ರೂ ಅಪ್ಪಂಗೆ ಹೇಳಮ್ಮ, ನನ್ಗೆ ಈ ಮದ್ವೆ ಇಷ್ಟ ಇಲ್ಲ ಅಂತ. ಅಲ್ವೇ, ಹತ್ತಾರು ಸಂಬಂಧ ಹುಡುಕಿ ಒಳ್ಳೆ ಸಂಬಂಧ ಮನೆಗೆ ಹುಡ್ಕೊಂಡ್ ಬಂದಿದೀವಿ. ನೀನಿನ್ನು ಹಾಳ ಶಂಕರ ನೆನ್ಪಲ್ಲಿ ಹೀಗ ಅಳ್ತಾ ಇದ್ರೆ ಹೇಗಮ್ಮ? ಬಾ ಅಮ್ಮ ಹೋಗೋಣ. ಮನ್ಸು ಒಬ್ಬನು ಕೊಟ್ಟು ಮದುವೆ ಬೇರೆಯ ಜೊತೆ ಮಾಡ್ಕೊಳ್ಳ. ಅದೆಲ್ಲ ನನ್ಗೇನು ಹೇಳ್ಬೇಡ, ನಮ್ ಮನೆ ಮಾನ ಮರ್ಯಾದೆ ನಿನ್ ಕೈಯಲ್ಲಿದೆ. ನೀನೇನಾದ್ರೂ ಈ ಮದ್ವೆಗೆ ಒಪ್ಲಿಲ್ಲ ಅಂದ್ರೆ ನಾನು ನಿಮ್ಮಪ್ಪ ಹೊತ್ತುಟ್ಟಕ್ ಮುಂಚೆ ಈ ಮನೆ ತೊಲೆಗ್ ನೇತಾಕೊಂಡ್ಬಿಡ್ತೀವಿ. ಅದನ್ ನೋಡಿ ನೀನು ಖುಷಿ ಪಡು. ಏ ಗೌರಿ, ಏನ್ ಮಾಡ್ತಿದ್ದೀರಿಬ್ರು? ಬೇಗ ರಾಜನ್ ಕರ್ಕೊಂಬಾ. ಬಾಮ್ಮ ಹೇಳಿದ್ ಮಾತ್ ಕೇಳು, ಬಾ ಎದ್ದು ಬಾ, ಕಾಯ್ತಾ ಇದಾರೆ ಬಾ. ಎಷ್ಟೇ ಆಗ್ಲಿ ಹೆಣ್ಣು ಮಕ್ಳಲ್ವೇ, ರೆಡಿ ಆಗೋದು ತಡವಾಯ್ತದೆ, ನಿಧಾನಕ್ಕೆ ಬರ್ಲಿ ಬಿಡಿ. ನಮ್ಗೆ ಒಪ್ಪಿಗೆ ಆಗೈತೆ, ಮುಂದಿನ ಮಾತುಕತೆ ಮಾಡಿ ಮುಗಿಸ್ಬಿಟ್ರೆ ಅಷ್ಟೇ ಸಾಕು. ನರಸಪ್ಪನವ್ರೆ ಬಹಳ ಸಂತೋಷ. ಮುಂದಿನ ಅಮಾವಾಸ್ಯೆ ಕಳೆದ್ಮೇಲೆ ಒಂದು ಒಳ್ಳೆ ದಿನ ನೋಡಿ ಲಗ್ನ ಇಟ್ಕೊಂಡ್ಬಿಡೋಣ, ಆಗ್ಬೋದಾ? ಸಂತೋಷ, ನಾವಿನ್ ಬರ್ತೀವಿ. ಆಗ್ಲಿ, ಬರ್ತೀವಿ. ನಮಸ್ಕಾರ. ಬನ್ನಿ, ಒಳ್ಳೇದಾಗ್ಲಿ.
ಭಾವ ಜೀವಲೋಕ ಕನಸಿಲ್ಲದೆ ಕಣ್ಣು ಮುಚ್ಚಬೇಕ ನೀನೆ ಉಳಿಸಿಕೋ ಪುನಃ ಪುನಃ ಮರೆತರುಣ ನೀನಿಲ್ಲದೆ ಮರೆವಿಲ್ಲ ನಿನ್ನ ವಿನಃ ಬದುಕಿದರು ನಾನಂತೂ ನಾನಲ್ಲ ನೀನೇ ಕಣು ನನ್ನ ಜೀವನ ನೀನಿಲ್ಲದೆ ನೀನಿಲ್ಲದೆ ಈ ವೇದನೆ ಅಲವಾಪನೆ ಮಾತಾಡ್ಬೇಕು ಅಂತ ಹೇಳಿದ್ಯಲ್ಲ ಏನ್ ವಿಷಯ ಹೇಳ ತುಂಬಾ ಹೊತ್ತಾಯ್ತಾ ಬಂದು ನೋಡೋ ನನಗೆ ನಿನ್ ಜೊತೆ ಹರಟೆ ಹೊಡ್ಕೊಂಡು ಕುತ್ಕೊಂಡು ಮಾತಾಡೋಕೆ ಟೈಮ್ ಇಲ್ಲ ಏನ್ ವಿಷಯ ಹೇಳು ಕೋಪ ಎಲ್ಲಿರುತ್ತೋ ಪ್ರೀತಿ ಅಲ್ಲಿದ್ದೇ ಇರತ್ತಲ್ವಾ ಹಾಗಂತ ನೀನ್ ಅನ್ಕೊಂಡ್ರೆ ಅದ್ ನಿನ್ ತಪ್ಪು ಹಾಗಾದ್ರೆ ನಿನ್ನನ್ನ ಪ್ರೀತಿಸ್ತಾ ಇಲ್ವಾ ಪ್ರೀತಿನ ಹಿಂದೇನು ಪ್ರೀತಿಸಿಲ್ಲ ಮುಂದೇನು ಪ್ರೀತಿಸಲ್ಲ ನನಗ್ ಸಿಗ್ದೇ ಇರೋ ಪ್ರೀತಿ ಇಡೀ ಪ್ರಪಂಚದಲ್ಲಿ ಯಾರಿಗೂ ಸಿಗ್ಬಾರ್ದು ಸೂಪರ್ ಆಗಿ ಬಂತಲ್ವಾ ನನ್ಗೆ ನಂಗೆ ಅನ್ಸ್ಲಿಲ್ಲ ಹೇಳ್ತಿರ್ಕ್ರೇನು ಎಷ್ಟು ಚೆನ್ನಾಗಿ ಮಾಡ್ಬೇಕಲ್ವ ಥ್ಯಾಂಕ್ ಯು ಎಲ್ಲೂ ಹೋಗಿದ್ದಮ್ಮ ಅಷ್ಟಿನ ನಿನ್ನಂತ ಹೀರೋಯಿನ್ ಬೇಕಾಗಿತ್ತು ಸೂಪರ್ ಸೂಪರ್ ಅಲ್ಲಿ ಚೆನ್ನಾಗಿಲ್ಲ ಅಂದೆ ದೂರದಿಂದ ಹಂಗ್ ಕಾಣಿಸ್ತು ಹತ್ರ ಬಂದ್ಮೇಲೆ ಚೆನ್ನಾಗಿ ಕಾಣಿಸ್ತು ಎಮೋಷನ್ ತಗೊಂಬಂದಿಡ್ರು ತಂದಿಟ್ಬಿಡೆ ಸರಿ ಸರ್ ಅಲ್ಲ ಸರ್ ಅದ್ ಬಂದು ಸರ್ ನೆಕ್ಸ್ಟ್ ಅಡ್ಗೆ ಕ್ಯಾಮ್ರಲ್ಲಿ ತಗೊಂಬಂದಂತ ತಲೆ ಮೇಲಿಡು ರಾಧಾ ರಾಧಾ ಪಕ್ತೂರ್ ನಗ ಸಂಕ್ರ ಕಣ್ಣಂತೆ ದೇವ್ರ ಕಟ್ಟೆ ಹತ್ರ ಮಾತಾಡ್ತಾ ಇದ್ರೆ ಕೇಳಿದ ತಕ್ಷಣ ಓಡ್ ಬಂದೆ ಹೌದಾ ಯಾವಾಗ ಈಗ ತಾನೇ ಮಾತಾಡ್ತಾ ಇದ್ರೆ ಕೇಳಿದ ತಕ್ಷಣ ಓಡ್ ಬಂದೆ ನಿಜವಾಗ್ಲು ನಾನು ಹೇಳಿಲ್ವಾ ಸಂಕ್ರ ನಿನ್ಗೆ ಸಿಕ್ಕೇ ಸಿಗ್ತಾನೆ ಅಂತ ಹೂ ಚೊಟ್ಟು ಚೊಟ್ಟು ನಾನು ಅಲ್ಲಿ ಹೋಗ್ಬೇಕು ಕರ್ಕೊಂಡು ಹೋಗ್ತೀನಿ ಬಾ ಆದ್ರೆ ಹುಷಾರು ನಾವ್ ಅಲ್ಲಿ ಹೋಗೋದು ಯಾರು ಗೊತ್ತಾಗ್ಬಾರ್ದು ಆಯ್ತು ನಾ ಮುಂದೆ ಹೋಗ್ತೀನಿ ನೀ ಹಿಂದೆ ಬಾ ಎರಡು ವಿಕೆಟ್ ಉದ್ರೋದ್ರು ಲಕ್ಷ ಲಕ್ಷ ಖರ್ಚು ಮಾಡಿ ಈ ಮದುವೆ ಸೀನ್ ತೆಗಿತಾ ಇರೋದು ನನ್ನ ಎಂಎಲ್ಎ ಯಾಕೆ ಕಲ್ವೇನ್ಲ ಲೈ ಬೇಗ ಎತ್ರ ಅರ್ಧ ಮಂಡ್ಯ ನಂದೇ ಇತ್ತು ಈ ಸಿನಿಮಾ ತೆಗಿಯಕ್ ಹೋಗಿ ಅರ್ಧ ಎಕರೆನೂ ಇಲ್ದಂಗ ಆಯ್ತು ಇನ್ನರ್ಧ ಮಂಡ್ಯ ತಗೊಳ್ಬಿಡಿ ಪಿಕ್ಚರ್ ರಿಲೀಸ್ ಆದ್ಮೇಲೆ ತಗೊಳ್ಳೇಬೇಕಲ್ಲ ಈ ಸಿನಿಮಾ ರಿಲೀಸ್ ಆದ್ಮೇಲೆ ನಾನೇ ಕಲ ಎಂಎಲ್ಎ ಹಂಗೆ ದುಡ್ಡ ಬಾಚ್ಕೋತಾ ಇರ್ತೀನಿ ಬಾಚ್ಕೋತಾ ಇರ್ತೀನಿ ಗೌಡ್ರಿ ಇಲ್ಲ ಅವ್ರೆ ಕೊಟ್ಟೆ ಪಾರ್ಟಿ ಆ ಪಾರ್ಟಿ ಅಲ್ಲ ಎಲೆಕ್ಷನ್ ಪಾರ್ಟಿ ಅವರು ಎಲೆಕ್ಷನ್ ಪಾರ್ಟಿ ಇವ್ರ ಯಾಕೆ ಫೋನ್ ಮಾಡಿದ್ರು ಇನ್ನು ಸಿನಿಮಾ ತೆಗೆದ್ಮೇಲೆ ಅಲ್ವೇನ್ಲ ಪಾರ್ಟಿ ನಿಂತ್ಕೋತೀನಿ ಪ್ರಚಾರ ಅಲ ಅಲೋ ಯಾರೋ
ನಾನು ಮಾತಾಡ್ತೀನಿ ಪೂಜಾರ್ರೆ. ಮಂತ್ರಾಲಿ ಮಂತ್ರಾಲಿ ಅನ್ಬಿಟ್ಟು ನಾವು ಆಕ್ಷನ್ ಹೇಳಿದ ತಕ್ಷಣ ತಾಳಿ ಕಟ್ಸ್ಬಿಡಿ. ಓಕೆ ಫಸ್ಟ್ ಆಕ್ಷನ್ ಹೇಳ್ರಿ. ನಾನು ಹೇಳಿದ್ರೆ ನೀನು ಸ್ಟಾರ್ಟ್ ಮಾಡ್ಬೇಕಷ್ಟೇ, ನಿನ್ ಗೊತ್ತಿಲ್ವಾ? ನನ್ಗೇನು ಗೊತ್ತು, ಇದು ಆ ಶಂಕರ್ ಲವರ್ ಇರ್ಬೇಕು. ಕ್ಯಾಮರಾ ಆಫ್ ಮಾಡ್ಬಿಡ, ಹಂಗೆ ರೆಕಾರ್ಡ್ ಮಾಡು. ನಿಜವಾದ ಪಿಕ್ಚರ್ ಅಲ್ಲಿ ನಿಜವಾಗಿ ಮದುವೆ ಆದ ಹೀರೋ ಅಂತ ಪಬ್ಲಿಸಿಟಿ ತಗೊಂಡ್ಬಿಡೋಣ. ಸರಿ, ನೀನ್ ನನ್ನ ಪ್ರೀತಿ, ಈಗ ಇನ್ನೊಂದು ಮದ್ವೆ ಆಗ್ತಿದ್ದ. ಮಾತಾಡ್ಬೇಡ ನೀನು. ನೀನ್ ಊರಿಂದ ಬಂದ್ಮೇಲೆ ಒಂದಲ್ಲ ಒಂದಿನ ವಾಪಸ್ ಬರ್ತೀಯ ಅಂತ ನಿನ್ ಬಗ್ಗೆ ಹಗಲು ರಾತ್ರಿ ಕನ್ಸ್ ಕಟ್ಕೊಂಡ್ ಕಾಯ್ತಾ ಇದ್ದೆ. ಛೀ, ಆದ್ರೆ ನೀನು ರಾಧಾ ಪ್ಲೀಸ್ ನೋಡಿ, ಶಂಕರ ನಿಮ್ಮನ್ನ ಪ್ರೀತಿಸಿದ್ದು ನಿಜ, ಪ್ರೀತಿಸ್ತಾ ಇರೋದು ನಿಜ. ನೀವ್ ಅನ್ಕೊಂಡಿರೋ ತರ ಇದ್ ನಿಜವಾದ ಮದ್ವೆ ಅಲ್ಲ, ಇಲ್ಲಿ ನಡೀತಿರೋ ಶೂಟಿಂಗ್ ಮದ್ವೆ, ಅರ್ಥ ಮಾಡ್ಕೊಳ್ಳಿ. ರಾಧಾ, ನಾನು ಊರು ಬಿಟ್ಟು ಬಂದ್ಮೇಲೆ ಸಿನಿಮಾಗ್ ಸೇರ್ಕೊಂಡೆ. ನಾನೇನೇ ಆದ್ರೂ ನಿನ್ನ ಹಳೆ ಶಂಕರನೇ. ಪ್ಲೀಸ್ ನಾನು ನಂಬು, ನಿನ್ ಪ್ರೀತಿ ಸಿಗ್ದೆ ನಾನು ಎಷ್ಟು ಕೊರತಾ ಇದ್ದೆ. ಏನ್ ಸರ್ ಹಿಂಗ್ ಟ್ವಿಸ್ಟ್ ಕೊಟ್ಬಿಟ್ರಿ, ಸೂಪರ್ ಕ್ಲೈಮ್ಯಾಕ್ಸ್, ರಿಯಲ್ ಕ್ಲೈಮ್ಯಾಕ್ಸ್. ನಮ್ ಪಿಕ್ಚರ್ ಹಿಟ್ ಆಗೋ ಲಕ್ಷಣಗಳಿದೆ. ಅದಕ್ಕೆ ನಾನೇನಾದ್ರೂ ಸಾಧನೆ ಮಾಡಿ ನಿಮ್ ಮುಂದೆ ಬರ್ಬೇಕು ಅನ್ಕೊಂಡೆ, ಅದಕ್ಕೆ ನಾನು ಊರಿಗೆ ಬರ್ಲಿಲ್ಲ. ಶಂಕರು, ನಿನ್ ಬೇರೆ ಹುಡುಗಿ ಜೊತೆ ಮದ್ವೆ ಆಗೋದು ನನ್ ಕೈಯಲ್ಲಿ ನೋಡಕ್ ಆಗ್ಲಿಲ್ಲ, ಅದಕ್ಕೆ ತಪ್ಪಾಗಿ ಮಾತಾಡ್ಬಿಟ್ಟೆ. ನಿನ್ನ ಶಂಕರ ಮದ್ವೆ ಇದೇ ಮುಹೂರ್ತದಲ್ಲಿ ಆಗೋದು. ಸರಿ ನಡೀರಿ, ಅವ್ರ ಯಾರೇ ಆಗಿರ್ಲಿ ನಮ್ ಜೀವಕ್ ಜೀವ ಕೊಟ್ಟ ಗೌಡ್ರನ್ ಕಾಪಾಡಿನೇ ಮದ್ವೆ ಆಗೋದು. ಸಬಾಸ್ ಶಂಕರ, ನೀನ್ ಬರೀ ಪರದೆ ಮೇಲೆ ಹೀರೋ ಆಗಿದ್ದೆ, ಇವಾಗ ನಿಜವಾದ ಹೀರೋ ಆಗೋ ಸಮಯ ಬಂದಿದೆ. ಏನು ನಡಿ ಶಂಕರ, ಫಸ್ಟ್ ಪ್ರೊಡ್ಯೂಸರ್ ಕಾಪಾಡೋಣ. ನಾನೇ ನಾನೇ ಜಡೇಗೌಡ, ನಿನ್ನ ಸರ್ವನಾಶಕ್ಕೋಸ್ಕರ ಕಾಯ್ತಾ ಇರೋ ಪರಮಾತ್ಮ, ಶನಿ ಪರಮಾತ್ಮ. ನಾನು ಏನ್ಲ ನಿನ್ಗೆ ಅನ್ಯಾಯ ಮಾಡಿದ್ದೆ? ಏನ್ಲ ಅನ್ಯಾಯ ಮಾಡಿದೆ? ಇಡೀ ಊರ್ನಾಗೆ ನನ್ನ ಮುಂದೆ ಎಲ್ರೂ ನಿಂತ್ಕೊಳ್ಳೋದಿಕ್ಕೆ ಗಡ್ಡ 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 ಅಂತ ನಡುಕ್ತಾ ಇದ್ದೆ, ಆದ್ರೂ ನೀನ್ ನಿಂತ್ಕೊಂಡೆ. ಏನಾಯ್ತು? ಗೆದ್ದಿದ್ದು ನಾನೇ. ಪಿಕ್ಚರ್ ತೆಗಿತೀನಿ ಅಂತ ಪ್ರಚಾರ ಗಿಟ್ಟಿಸ್ಕೊಂಡು MLA ಸೀಟ್ ತಗೊಂಡ್ರೆ ನನಗೆ ಮೆಣಸಿನ್ಕಾಯಿ ಇಟ್ಟಂಗ ಆಗಲ್ವಾ? ಲೈ, ಈ ರೀತಿ ದ್ವೇಷ ಅಸೂಹೆ ನಿನ್ನೇ ನಾಶ ಮಾಡ್ತೀವಿ ಕಣೋ. ಈ ಸಿನಿಮಾ ತೆಗಿಯಕ್ಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾನೆ ನಿನಗೆ? ಗೊತ್ತು ಕಣೋ, ಈ ತರ ಕಷ್ಟಗಳು ಕೊಟ್ಟವನು ನಾನೇ. ಶತಾಯ ಗತಾಯ ನಿನ್ ಸಿನಿಮಾನ ನಿಲ್ಲಿಸ್ಲೇಬೇಕು ಅಂತ GP ಕಟ್ಟಿರೋ ಹಗ್ಗನ ಬಿಚ್ಚಿ ಡೈರೆಕ್ಟರ್ ಸಮೇತ ಪ್ರಪಾತಕ್ಕೆ ತಳ್ಳಿ ಬಿಸಾಕ್ತೆ. ನನ್ನ ಮಗ ಗಟ್ಟಿ ಪಿಂಡ, ಯಾವುದೋ ಕೊಂಬೆ ಸಿಗಾಕೊಂಡು ಬಚಾವಾಗ್ಬಿಟ್ಟ. ನಾನು ಬಿಡ್ತೀನ ಎತ್ತ ಹಾಕೊ ಮುಂದೆ. ನಿನ್ನ ಎರಡನೇ ಡೈರೆಕ್ಟರ್ನ ನೀರಲ್ಲಿ ಮುಳುಗಿಸಿ ಸಾಯಿಸ್ದೆ. ಆದರೂ ನನ್ನ ಮಗ ನೀನು ಶೂಟಿಂಗ್ನ ಕಂಟಿನ್ಯೂ ಮಾಡಿದೆ, ನಿನ್ನ ಹೀರೋನ ಎದುರಿಸಿ ಶೂಟಿಂಗಿಗೆ ಬರದಂಗೆ ಮಾಡಿದೆ. ಆದರೂ ಬಡ್ಡಿ ಮಗ ನೀನು ಜಗ್ದಂಗೆ ಶೂಟಿಂಗ್ನ ಕಂಟಿನ್ಯೂ ಮಾಡೇ ಬಿಟ್ಟೆ. ಆದ್ರೆ ನಾನೇನು ಮಾಡಿದೆ ಗೊತ್ತಾ? ಫೈಟಿಂಗ್ನಲ್ಲಿ ರಿಯಲ್ ಗೂಂಡಾಗಳನ್ನ ಬಿಟ್ಟು ಅವನ್ನ ಮುಗಿಸ್ಬೇಕು ಅಂತ ಪ್ರಯತ್ನ ಪಟ್ಟೆ. ಅಷ್ಟರಲ್ಲಿ ರಿಯಲ್ ಹೀರೋ ಬಂದು ಅವ್ರನ್ನ ಬಚಾವ್ ಮಾಡೇ ಬಿಟ್ಟ. ಅದಕ್ಕೆ ನಿನ್ನ ಮುಗಿಸ್ಬೇಕು ಅಂತ ಇಲ್ಲಿಗೆ ಎತ್ತಾಕೊಂಡ್ ಬಂದಿರೋದು. ಏಯ್ ಮುಖ ಏನ್ ನೋಡ್ತೀರ, ಹೊಡೆದು ಬಿಸಾಕ್ರೋ. Don't stop, don't stop.
ನಾನು ಮಂಡ್ಯದವನೇ ಕಲ್ಲಲೇ ವಾಗ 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 ಫೋನ್ ಬರ್ತೀರ ಅಮೃತ ಅಮೃತ ಶಿವಪುರದಲ್ಲಿ ಎಂ ಎಲ್ ಎ ಸೀಟ್ ಸಿಗದಕ್ಕಲ್ಲ ನಮ್ ಪಿಕ್ಚರ್ ಕ್ಲೈಮ್ಯಾಕ್ಸ್ ಮುಗಿಸೋದ್ ಹತ್ರಲ್ಲಿ ನೀವ್ ಎಷ್ಟು ಫೇಮಸ್ ಆಗ್ಬಿಟ್ರೆ ಅಂತ ಪಿಕ್ಚರ್ ಮೈ ಮೇನ್ ಅದು ಇದೇ ಖುಷಿಲಿ ನಮ್ ಶಂಕರಂಗೋಳ್ಗೂ ಮದುವೆ ಮಾಡ್ಬಿಡಣ ಹುಡುಗಿ ರೆಡಿ ಆಗಿ ನಿಂತವಲ್ಲ ಕಲ ಯಾರಲ್ಲ ಹುಡುಗಿ ಇವ್ರ ಹುಡುಗಿ ಏ ತಾಳಿ ಅಲ್ಲಲ್ಲ ಎಲ್ಲಿದೆ ತಾಳೆ ಮದುವೆ ಮನೆಯಿಂದ ಎತ್ತಾಕ ಬಂದ್ಬಿಟ್ಟೆ ತಾಳಿ ರೆಡಿ ಹುಡುಗಿ ರೆಡಿ ಹುಡುಗ ರೆಡಿ ತಾಳಿಯ ಕೋಸ್ಕೊಡಿ ಅಭಿಮಾನಿಗಳಿಂದ ಕೋಸ್ಕೊಡಿ ನಮಸ್ಕಾರ ಸಿನಿಮಾ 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 ಸಿನಿಮಾ